आद्यस्य यथोन्वयादितरतश्चार्थेष्वभिज्ञस्वरात् तेने ब्रह्म हृदाय आदिकवये मुझन्ति यं सूरयः तेजोवारिमृदां यथा विनिमयो यत्र त्रिसर्गो मृषा धाम्ना स्वेन सदा निरस्तकुहकं सत्यं परं धीमहि ओष्ठापिधाना नकुली दन्तैः परिवृता पविः सर्वस्यै वाच ईशानः चारु माम इह वादयेत् समस्त गुरुभ्यो नमः हरि ओम। निन्ने भागवतद ಒಂದು ವಿಶೇಷವಾದ ಘಟ್ಟ ಕಲಿಯ ಸ್ಥಾನ ಕಲಿಯ ನಿಗ್ರಹ ಎರಡು ಮಾತು ನಾವು ಕಾಣ್ತಾ ಇದ್ವಿ। ಕಲಿ ಇರುವ ಸ್ಥಾನ ಯಾವುದು, ಕಲಿ ಹುಟ್ಟಿಸುವ ಭಾವನೆಗಳು ಯಾವುದು, ಲೋಭ ಅನೃತ ಚೌರ್ಯ ಲೋಭೋನೃತಂ ಚೌರ್ಯಮನಾರ್ಯಮೋಹೋ ಲೋಭ ಅನೃತ ಚೌರ್ಯ ಅನಾರ್ಯತ ದಂಭ ಕಲಹ ಇವು ಕಲಿಯಿಂದ ಹುಟ್ಟುವ ಭಾವನೆಗಳು। ಪರೀಕ್ಷಿತ ತನ್ನ ರಾಜ್ಯದಲ್ಲಿ ಕಲಿಯನ್ನು ನೀನು ಪ್ರವೇಶ ಮಾಡಬೇಡ, ನೀನು ಬರಬೇಡ, ನೀನು ಇರಬೇಡ, ನೀನು ಬಂದರೆ ಏನಾಗುತ್ತೆ, ನೀನು ರಾಜರಲ್ಲಿ ಪ್ರವೇಶ ಮಾಡ್ತೀನಿ, ಆಡಳಿತ ವರ್ಗ ಶುದ್ಧ ಇರಬೇಕು, ಆಡಳಿತ ವರ್ಗದಲ್ಲಿ ಏನಾದರೂ ಕೂಡ ದೋಷ ಬಂದರೆ ಕುಂಚಿಯ ಮಾತು ವಿರಲೋಪಾಖ್ಯಾನದಲ್ಲಿ ಕಾಲೋ ವಾ ಕಾರಣಂ ರಾಜ್ಞಃ ರಾಜ ವಾ ಕಾಲ ಕಾರಣಂ ಇತಿ ಚೇ ಸಂಶಯವೂ ಮಾಭೂತ್। ರಾಜ ಕೆಟ್ಟ ಎಲ್ಲರೂ ಕೆಡ್ತಾರೆ, ಅವನು ಒಳ್ಳೆಯವನಾದ ಎಲ್ಲರೂ ಒಳ್ಳೆಯವನಾಗ್ತಾರೆ, ಅವನ ಕುಟುಂಬದಲ್ಲಿ ಯಜಮಾನ ಒಳ್ಳೆಯವನಾದರೆ ಪರಿವಾರಕ್ಕೆಲ್ಲ ಒಳ್ಳೆಯದಾಗತ್ತೆ, ಎಲ್ಲರೂ ಒಳ್ಳೆಯವರಾಗ್ತಾರೆ, ಇದು ಕುಂತಿಯ ಮಾತು। ಹಾಗೆ ಕೃಷ್ಣ ಬಹಳ ಸುಂದರವಾಗಿ ಒಂದು ಮಾತು ಹೇಳ್ತಾನೆ, ಸಮಾಜ ಯಾರನ್ನು ಧುರೀಣ ಅಂತ ಒಪ್ಪಿ ಅವನನ್ನು ಗೌರವಿಸ್ತದೆ ಅವನು ಹೇಗಿರಬೇಕು, ರಾಜ ಅಥವಾ ಲೀಡರು ಅಥವಾ ಧುರೀಣ ನೋಡು। ನಾಣ್ಯತ್ರ ಬುದ್ಧಿ ಕ್ಷಾಂತಿಭ್ಯಾಂ, ನಾಣ್ಯತ್ರ ಇಂದ್ರಿಯ ನಿಗ್ರಹ, ನಾಣ್ಯತ್ರ ಧನ ಸಂತ್ಯಾಗಾತ್, ಗಣ ಸಂಘೆ ಅವತಿಷ್ಠತೆ। ನಾಣ್ಯತ್ರ ಬುದ್ಧಿ ಕ್ಷಾಂತಿಭ್ಯಾಂ, ಒಬ್ಬ ವ್ಯಕ್ತಿಯಲ್ಲಿ ಸಮಾಜ ವಿಶ್ವಾಸ ಮಾಡಬೇಕಾದ್ರೆ ಮೊದಲು ಇರಬೇಕಾದ ಅರ್ಹತೆ ಯಾವುದು, ಬುದ್ಧಿ, ವಿಲಕ್ಷಣವಾದ ಬುದ್ಧಿವಂತಿಕೆ ಇರಬೇಕು, ಬುದ್ಧಿ ಕ್ಷಾಂತಿ ತಾಳ್ಮೆ ಸಹನಶೀಲತೆ ಭಾಳ ಬೇಕು, ಅಂದರೆ ಅವನು ಧುರೀಣ ರಾಜ ಅಥವಾ ಆಡಳಿತಗಾರ ಆಗಲಿಕ್ಕೆ ಸಾಧ್ಯದೆ। ನಾಣ್ಯತ್ರ ಬುದ್ಧಿ ಕ್ಷಾಂತಿಭ್ಯಾಂ, ನಾಣ್ಯತ್ರ ಇಂದ್ರಿಯ ನಿಗ್ರಹ, ಚಾರಿತ್ರ ಸಂಪನ್ನತೆ ಇದು ಬಹಳ ದೊಡ್ಡ ಗುಣ। ಧುರೀಣನಲ್ಲಿ ರಾಜನಲ್ಲಿ ಆಡಳಿತಗಾರನಲ್ಲಿ ಈ ಚಾರಿತ್ರ ಸಂಪನ್ನತೆ ಇರಲಿಲ್ಲ, ಸಮಾಜ ಎಂದೂ ಅವನನ್ನು ಒಪ್ಪುವುದಿಲ್ಲ, ಅವನ ಮೇಲೆ ವಿಶ್ವಾಸ ಮಾಡುವುದಿಲ್ಲ, ಇದು ನಿಮಗೆ ಗೊತ್ತದೆ ಅಲ್ಲ, ಈ ಎರಡು ಮೂರು ದಿವಸದಿಂದ ಎಲ್ಲರಿಗೂ ಗೊತ್ತದೆ। ನಾಣ್ಯತ್ರ ಬುದ್ಧಿ ಕ್ಷಾಂತಿಭ್ಯಾಂ, ನಾಣ್ಯತ್ರ ಇಂದ್ರಿಯ ನಿಗ್ರಹ, ಇದು ಬಹಳ ದೊಡ್ಡ ಗುಣ। ನಾಣ್ಯತ್ರ ಧನ ಸಂತ್ಯಾಗ, ತ್ಯಾಗದ ಪ್ರವೃತ್ತಿ ಇದ್ದರೆ ಸಮಾಜ ವಿಶ್ವಾಸ ಮಾಡ್ತದೆ, ಭೋಗದ ಪ್ರವೃತ್ತಿಗೆ ತಲೆ ಬಾಗುವುದಿಲ್ಲ ಜನ, ಭೋಗದ ಪ್ರವೃತ್ತಿ ಇರುವ ವ್ಯಕ್ತಿಯನ್ನು ಸಂಗ್ರಹದ ಪ್ರವೃತ್ತಿ ಇರುವ ಜನರನ್ನು ಧುರೀಣ ಅಂತ ಯಾರೂ ಒಪ್ಪುವುದಿಲ್ಲ। ನಾವು ಕೊಟ್ಟದ್ದೆಲ್ಲ ಅವನು ನುಂಗಿ ಹಾಕುವನಾದರೆ ಅವನು ಬೇಡೇ ಬೇಡ ಅಂತ, ಇದು ಈ ನಾಲ್ಕು ವಿಚಾರಗಳನ್ನು ತಿಳ್ಕೊ ಅಂತ ಕೃಷ್ಣ ಹೇಳಿದ। ಇಲ್ಲಿ ಕಲಿ ಎಲ್ಲ ಆಡಳಿತಗಾರರಲ್ಲಿ ರಾಜರಲ್ಲಿ ಪ್ರವೇಶ ಮಾಡಿದ ಅಂದರೆ ಅವರಲ್ಲಿ ಬೆಳೆಯುವ ಮೊದಲ ಸ್ವಭಾವ ಯಾವುದು,
लोभ, लोभो अनृतम लोभ, लोभ अंदरे ಎಲ್ಲವೂ ತನಗೆ ಬೇಕು, ತನ್ನದ್ದು ಯಾವುದೂ ಖರ್ಚಾಗಬಾರದು, ಎರಡು ಥರದ ಭಾವನೆಗಳಿಗೆ ಲೋಭ ಅಂತ ಇರ್ತಾರೆ. ಲೋಭ ಬಂದರೆ ಬಹಳ ವಿಚಿತ್ರ, ಇದು ಮನುಷ್ಯನ ಅಪರಾಧಗಳಿಗೆ ಒಂದೇ ಒಂದು ಕಾರಣ, ಅದು ಲೋಭ. ಮಹಾಭಾರತ ಬಹಳ ಚಂದ ಹೇಳ್ತದೆ, ಒಂದು ಇತ್ತೀಚಿನ ಕಥೆ. ಕಾಶಿಯಲ್ಲಿ ದೊಡ್ಡ ಶಾಸ್ತ್ರಿ, ದೊಡ್ಡ ಹೆಸರು ಅವ್ರದ್ದು, ಮಹಾಪಂಡಿತರು, ನೂರಾರು ಜನ ಶಿಷ್ಯರು ಗಂಗಾ ಸ್ನಾನ ಮಾಡಿ ಬರ್ತಾ ಇದ್ದಾರೆ. ಹರ ಹರ ಮಹಾದೇವ ಅಂತ ಶಿಷ್ಯರು ಅಂತ ಇದ್ದಾರೆ. ಆವಾಗ ಒಬ್ಬ ಊರಿನ ಗೃಹಸ್ಥ, ಒಳ್ಳೆಯ ಗೃಹಸ್ಥ, ಧಾರ್ಮಿಕ, ಅವನು ಬಂದು ನಮಸ್ಕಾರ ಮಾಡಿ ಒಂದು ಕೇಳಿದ, ಶಾಸ್ತ್ರಿಗಳೇ ನನಗೆ ಒಂದು ಸಮಸ್ಯೆ ಬಂದಿದೆ. ಏನು? ಏನಿಲ್ಲ, ಪಾಪದ ತಂದೆ ಯಾರು ಅಂತ ನನಗೆ ಸಮಸ್ಯೆಯಾಗಿದೆ ಅಂತ. ಶಾಸ್ತ್ರಿ, ನಾನು ನೋಡ್ತೀನಿ ಎಂದು ಭಾಗವತ ತಿರುವಿದರು, ಪುಸ್ತಕವನ್ನು ನೋಡಿದರು, ಗ್ರಂಥಗಳನ್ನು ಅಧ್ಯಯನ ಮಾಡಿದರು. ಪಾಪದ ತಂದೆ ಯಾರು? ದೇವರೇ ಅನ್ಬೇಕೆ? ಅಲ್ಲ, ದೇವರಿಗೆ ಇಂಥ ಮಗ ಅಂತ ಹೇಗೆ ಒಪ್ಪೋದು? ಇನ್ನೊಬ್ಬರು ಹೇಳಬೇಕೆ ಯಾರವರು ಅಂತ ಸಮಸ್ಯೆ. ಅದು ವಿಚಾರ ಮಾಡ್ತಾ ಹೋಗ್ತಾ ಇದ್ರು. ಮರದೂ ಸಹ ಸ್ನಾನ ಮಾಡಿ ಆ ಊರಿನ ಪ್ರಸಿದ್ಧ ನರ್ತಕಿ ಅವಳ ಮನೆ ಮುಂದೆ ಹಾಯ್ದು ಹೋಗಬೇಕಾಗ್ತಿತ್ತು ಅವ್ರ ತಮ್ಮ ಗುರುಕುಲಕ್ಕೆ. ಅವಳು ಒಳಗಿಂದ ಶಾಸ್ತ್ರಿಗಳಿಗೆ ನಮಸ್ಕಾರ ಮಾಡ್ತಾಯಿದ್ರು. ಅವಳು ನೋಡಿದ್ಲು, ಯಾಕೋ ಎರಡು ದಿನ ಆಯಿತು ಶಾಸ್ತ್ರಿಗಳ ಮುಖದ ಮೇಲೆ ಏನೋ ಚಿಂತೆ ಕಾಣ್ತಾ ಇದೆ ಅಂತ ಅವಳು ನೋಡಿದ್ಲು. ದಾಸಿ ಕಡೆಯಿಂದ ಹೇಳಿ ಕಳಿಸಿದ್ರು, ಹೋಗಿ ನಮಸ್ಕಾರ ಮಾಡು ಶಾಸ್ತ್ರಿಗಳಿಗೆ, ಮುಖದ ಮೇಲೆ ಏನೋ ಚಿಂತೆಯ ಗರಿ ಕಾಣ್ತಾ ಇದೆ, ಏನು ಸಮಸ್ಯೆ ಇರಬೇಕು ಅವರಿಗೆ? ಇರೋದೇನಿನ ಆರ್ಥಿಕ ಸಮಸ್ಯೆ ಇರಬಹುದು, ಹೋಗಿ ಹೇಳು ಅವರಿಗೆ, ನಾನು ಅದನ್ನು ಪೂರೈಸ್ತೀನಿ ಅಂತ. ಬಂದು ನಮಸ್ಕಾರ ಮಾಡಿದ್ರು. ಯಾರು ನೀನು? ಕೇಳಿದರು. ಹಿಂಗೆ ದಾಸಿಯ ನಾನು, ಅವಳ ದಾಸಿ, ಶ್ರೀಮಂತಳಿದ್ದಾಳ ಗ್ರಹ ನರ್ತಕಿ, ಅವಳ ದಾಸಿ. ಸರಿ, ಯಾಕೆ? ಏನಿಲ್ಲ, ನಮ್ಮ ಸ್ವಾಮಿನೇ ಕೇಳಿದ್ಲು, ನೀವು ಎರಡು ಮೂರು ದಿನಗಳಿಂದ ಚಿಂತಾಕ್ರಾಂತರಾಗಿ ಹೋಗ್ತಾ ಇದ್ದೀರಿ, ನಿಮಗೆ ಏನು ಚಿಂತೆ ಇದೆ ಅಂತ ಕೇಳಬೇಕಾಗಿತ್ತು. ಅದಕ್ಕೆ ಕೆಲಸ, ನನಗೆ ಪಾಪದ ತಂದೆ ಯಾರು ಅಂತ ಒಬ್ಬ ಕ್ವಶನ್ ಕೇಳಾನೆ, ನನಗೆ ಅದನ್ನು ಉತ್ತರ ಹುಡುಕ್ತಾ ಇದ್ದೇನೆ, ಮತ್ತೊಂದೇನಿಲ್ಲ ಚಿಂತೆ ಅಂತ ಹೋಗಿ ಹೇಳಿದ್ಲು. ಅವಳು ನಕ್ಕಳು, ನಾನು ಒಂದು ಎರಡು ಮೂರು ದಿನಗಳಲ್ಲಿ ಅದರ ಉತ್ತರ ಹೇಳ್ತೀನಿ ಅಂತ ಹೇಳ ಅವ್ರಿಗೆ ಅಂತ. ಅವಶ್ಯವಾಗಿ ಆಗಲಿ, ಉತ್ತರ ಹೇಳಿ, ಅದರ ಒಂದು ಕಂಡೀಷನ್, ನಮ್ಮ ನದಿಯ ದಂಡೆಯಿಂದ, ಗಂಗೆಯ ಪವಿತ್ರವಾದ ದಡದಿಂದ ಆರೇಳು ಅರಮನೆಗಳವೆ. ನೀವು ನದಿಯ ಸಮೀಪಕ್ಕೆ ಇರುವ ಅರಮನೆಯಲ್ಲಿ ಇರಬಹುದು ಎರಡು ದಿವಸ. ಏನು ಬೇಕು ಅದೆಲ್ಲ ಪದಾರ್ಥಗಳನ್ನು ಕೊಡ್ತೇವೆ, ಅಡುಗೆಯನ್ನು ಮಾಡಿಕೊಂಡು ನೀವು ಮತ್ತೆ ಎರಡು ದಿವಸ ಇರುವುದಾಗಿ ಹೇಳ್ತೀನಿ. ಆಯಿತು ಅಂದರು. ಅವತ್ತು ನದಿ ಸ್ನಾನ ಮಾಡಿ ಬಂದರು, ಒಳ್ಳೆಯ ಅಡುಗೆಯನ್ನು ಮಾಡಿದರು, ಶುದ್ಧವಾಗಿ ಗಂಗಾ ನೀರಿನಿಂದ ಊಟಕ್ಕೆ ಕೂಡಬೇಕು, ನೈವೇದ್ಯ ಮಾಡಿಕೊಂಡ್ರು. ಒಂದು ಐದು ತೊಲಿ ಬಂಗಾರದ ನಾಣ್ಯಗಳನ್ನು ಹಾಕಿ ಕೃಷ್ಣಾರ್ಪಣ ಅಂದಲು, ಊಟ ಕೂತು ಸಾಯಂಕಾಲ ಅಷ್ಟೇ ಮಾಡಿದ್ರು. ಎರಡು ದಿನ ಆಯಿತು, ಮೂರನೇ ದಿವಸ ಹೇಳಿದರು ಶಾಸ್ತ್ರಿಗಳೇ, ನೀವೇ ಸ್ವಯಂ ಪಾಕಿಗಳು, ನೀರನ್ನು ಹೊತ್ತು ತರ್ತೀರಿ, ನೀವು ಇಷ್ಟು ಶ್ರಮ ಪಡ್ತೀರಿ, ಗಂಗೆ ಜಗತ್ತನ್ನೇ ಪಾವನಗೊಳಿಸುವ ತಾಯಿ, ಪವಿತ್ರ ಜಲ, ನಮ್ಮೆಲ್ಲರ ಶ್ರದ್ಧೆಯ ಕೇಂದ್ರರು, ನಾನು ಸ್ನಾನ ಮಾಡ್ತೇನೆ, ಪವಿತ್ರಳಾಗಿ ಗಂಗೆ ನೀರನ್ನು ತಂದು ವಜ್ರಿಯಿಂದಲೇ ಬಂದು ಮತ್ತೆ ನೀರನ್ನು ಬಳಸೋದೇ ಇಲ್ಲ, ತುಪ್ಪದಲ್ಲಿ ಕರಿತೇನೆ, ಹಾಲಿನಲ್ಲಿ ಬೇಯಿಸ್ತೇನೆ, ತಿನ್ನಬಹುದಲ್ಲ. ಆಯಿತು ಅಂದರು. ಸ್ನಾನ ಮಾಡಿ ಬಂದು ಒದ್ದೆ ಬಟ್ಟೆಯಲ್ಲಿ ಪದಾರ್ಥವನ್ನು ಮಾಡಿದ್ಲು, ಅದು ಯಾವುದೋ ಶಿರಾನೋ ಏನೋ ಮಾಡಿದ್ಲು. ಒಂದು ಇಪ್ಪತ್ತಲ್ಲಿ ಬಂಗಾರದ ನಾಣ್ಯ ಹಾಕಿದ್ಲು. ಶಾಸ್ತ್ರಿಗಳು ಊಟಕ್ಕೆ ಕೂಡಬಹುದು ಅಂದರು. ಇನ್ನೇನು ಅವ್ರು ಊಟಕ್ಕೆ ಕೂಡಬೇಕು, ಕೈ ಹಿಡಿದ್ರು. ಬೇಡ, ನೀವು ಕೇಳಿದ್ರಿ ಪಾಪದ ತಂದೆ ಯಾರು ಅಂತ, ಈ ಲೋಭ, ನೀನು ಕೊಡ್ತೀವಿ ಬಂಗಾರದ ನಾಣ್ಯ ಅಂದರೆ ನಾನು ಸಿದ್ಧಾಂತ ಎಲ್ಲ ನಾನು ಬಿಡಲಿಕ್ಕೆ ಸಿದ್ಧ ಅದೆ. ಬಹುದಿನಗಳಿಂದ ಸಂಪಾದನೆ ಮಾಡಿದ ನನ್ನ ನಿಯಮಗಳಿಗೆ ಭಂಗ ತಂದುಕೊಂಡೆ, ಯಾಕೆ ಅಂದರೆ ಲೋಭ. ಅದಕ್ಕಾಗಿ ನೀವು, ಇದೇ ಪಾಪದ ತಂದೆ ಮನುಷ್ಯನ ಲೋಭ, ಅದಕ್ಕೆ
ಪರೀಕ್ಷಿತ ರಾಜನ ಫಿಲಾಸಫಿ, ಕಲಿ ಪ್ರವೇಶ ಮಾಡಿದ್ದಾನೆ ಇವರಲ್ಲಿ ಅಂತ ನಾವು ತಿಳಿಯುವ ಬಗೆ ಹಾಗೆ ಅವರ ಪ್ರವೃತ್ತಿಗಳಲ್ಲಿಯೇ ಬದಲಾವಣೆ. ತ್ಯಾಗದ ವ್ಯಕ್ತಿಯಲ್ಲಿ ಭೋಗದ ಪ್ರವೃತ್ತಿ, ಎಲ್ಲಿ ನೀಡುವ ಸಂದರ್ಭದಲ್ಲಿ ಸಂಗ್ರಹದ ಪ್ರವೃತ್ತಿ. ಅವ ಸಂಗ್ರಹ ಮಾಡಲಿಕ್ಕೆ ಹತ್ತ ಅಂದರೆ ಮುಗೀತು ಅವ. ಅದು ಇದೇ ಕಲಿ ಪ್ರವೇಶದ. ಅದರಲ್ಲಿಯೂ ಯಾರು ಆಡಳಿತಗಾರ ಅವನಲ್ಲಿ ಸಂಗ್ರಹ ಆದರೆ ಏನಾಗಬೇಕು? ಇದು ಭಾಗವತದ ಮಾತು, ಇವತ್ತು ಭಾರತದಲ್ಲಿ ಜೀವಂತದ. ಅಂತೆ ನಾವು ಲೋಕಾಯುಕ್ತ ಅಂತ ಒಂದು ಮಾಡಿದ್ದೇವೆ ಇತ್ತೀಚೆಗೆ. ಪರಿಣಾಮ ಏನಾದರೂ ಗೊತ್ತಿಲ್ಲ. ಪೇಪರ್ನಾಗಂತೂ ಆಗಿಂದಾಗ ಒಳ್ಳೆಯ ರಂಜಕವಾದ ಸುದ್ದಿಗಳು ಮಾತ್ರ ಬರ್ತಾ ಇವೆ. ಇದು ಏನಿದು? ಇದೇ ಲೋಭ. ಯಾವುದೇ ಅಧಿಕಾರಿ ಬಂದ ಮೇಲೆ ಬಾಳುವುದು ಕೆಲಸಕ್ಕಿಂತ ಸಂಗ್ರಹ. ಕೃಷ್ಣ ಇದನ್ನೇ ಹೇಳಿದ, ನಾಣ್ಯತ್ರ ಧನ ಸಂಖ್ಯಾಗ ಗಣ ಸಂಘೆ ಅವತಿಷ್ಠತೆ. ತ್ಯಾಗದ ಸಂಗ್ರಹ ಪ್ರವೃತ್ತಿ ಬಂತು ಸಮಾಜ ಕೆಟ್ಟು ಹೋಗ್ತದೆ. ಅದಕ್ಕೆ ಭಾಗವತದ ಎಕನಾಮಿಕ್ಸು, ಯಾವತ್ ಭ್ರಿಯೇತ ಜಠರಂ ತಾವತ್ ಸ್ವತ್ವಂ ಹಿ ದೇಹಿನಾಂ. ನಮ್ಮ ನಮ್ಮ ಅವಶ್ಯಕತೆಗಳು ಎಷ್ಟವ ಅಷ್ಟನ್ನು ಪೂರ್ಣ ಮಾಡಲಿಕ್ಕಾಗಿ ಎಷ್ಟು ಬೇಕೋ ಅಷ್ಟು ಸಂಗ್ರಹ ಮಾಡಲಿಕ್ಕೆ ನಮಗೆಲ್ಲರಿಗೂ ಅಧಿಕಾರ. ಅಧಿಕಂ ಯಹ ಅಭಿಮನ್ಯೇತ ಸಸ್ತೇನ. ಇದಕ್ಕೂ ಹೆಚ್ಚಿಗೆ ಬೇಕು ಅಂತ ಯಾವನಾದರೂ ಅಪೇಕ್ಷೆ ಪಟ್ಟ ಅವನು ಮಹಾ ಕಳ್ಳ, ಅವನು ಸಾಮಾಜಿಕ ಕಳ್ಳ, ಅವನಿಗೆ ದಂಡ ಬರಹತಿ ಅಂತ ಭಾಗವತ. ಅದರಿಂದ ಲೋಭ ಅಪಾರವಾದ ದ್ರವ್ಯದ ಸಂಗ್ರಹದ ಆಸೆ ಇವೆಲ್ಲ ಗೊತ್ತದೆ ಎಲ್ಲರಿಗೂ. ಅದಕ್ಕಾಗಿ ಕೆಲವು ಬ್ಯಾಂಕ್ ನಿರ್ಮಾಣ ಆಗ್ಯಾವ. ಈ ಲೋಭಕ್ಕೆ ಆಧಾರ ಅವನು ಬೇಕಲ್ಲ. ಅದೆಲ್ಲ ಸುಮ್ಮನೆ ಅಂತ ಗೊತ್ತಿರ್ತದೆ, ಯಾಕೆ ಹೇಳ್ಬೇಕು ಸುಮ್ಮನೆ ಇರಲಿ. ಅಂತೂ ಮನುಷ್ಯನ ಲೋಭಕ್ಕೆ ಅದು ದೊಡ್ಡದು, ಭಾಳ ದೊಡ್ಡ ದೋಷ. ಕಲಿ ಬಂದ ಅಂದರೆ ಇದೇ ಆಗುತ್ತೆ ಲೋಭ. ಅಂತ ತನ್ನ ಲೋಭ ಅದನ್ನು ತುಂಬಿಕೊಳ್ಳಿಕ್ಕೆ ಪ್ರಾಮಾಣಿಕತೆ ಸಾಲೋದಿಲ್ಲ. ನಮ್ಮ ಬೇಕು ಇಷ್ಟು ಬೆಳೆದಿದೆ ಸಾಕು ಅನ್ನುವ ಪ್ರವೃತ್ತಿ ಇಲ್ಲ. ಆದರೆ ಇರುವ ವೃತ್ತಿಯಲ್ಲಿ ಪಡೆಯುವ ಸಂಬಳದಲ್ಲಿ ನಮ್ಗೆ ನಮ್ಮ ಲೋಭ ಅದರ ಒಂದು ದೊಡ್ಡ ಕಂದಕವನ್ನು ಮುಚ್ಚಲು ನಮ್ಮಿಂದ ಆಗ್ತಾ ಇಲ್ಲ, ಆಗುವುದಿಲ್ಲ. ಅದಕ್ಕೆ ಏನು ಬೇಕು ಅಂದರೆ ಸುಳ್ಳು ಬೇಕು, ಅನೃತ ಸುಳ್ಳು, ಅಪ್ರಾಮಾಣಿಕತೆ, ವಂಚನೆ, ಮೋಸ. ಇದು ಲೋಭದ ಜೊತೆಗೆ ಹುಟ್ಟುವ ಅವರ ತಮ್ಮ ಲೋಭೋ ಅನೃತಂ. ಬರೀ ಸುಳ್ಳು ಸಾಲೋದಿಲ್ಲ, ಕಳ್ಳತನ ಬೇಕೇ ಬೇಕು. ಅದಕ್ಕೆ ಅದು ಮೂರನೇದಂತೆ ಪರೀಕ್ಷಿತ ಹೇಳ್ತಾನೆ, ಲೋಭೋನೃತಂ ಚೌರ್ಯಂ ಕಳ್ಳತನ. ಅವನ ಮೂರನೇ ತಮ್ಮ ಇವನಿಗೆ. ಅದು ನಾಲ್ಕನೇದ್ದು ಯಾವುದು? ದಂಭ ಅಹಂಕಾರ. ಇದು ನಾಲ್ಕನೇದ್ದು. ಅನಾರ್ಯತ, ದೊಡ್ಡವರು ಸಣ್ಣವರು ಒಳ್ಳೆಯದು ಕೆಟ್ಟದ್ದು ಈ ವಿವೇಕವನ್ನೇ ಕಳ್ಕೊಂಬುದು. ಕಲಹಶ್ಚ, ಮುಂದೆ ಜಗಳ ಎಲ್ಲರ ಜೊತೆಗೂ ದ್ವೇಷ. ಇವೆಲ್ಲ ನಿನ್ನ ಕಾರ್ಯ, ನಿನ್ನಿಂದ ಆಗುವ ಸ್ವಭಾವದ ಪರಿಣಾಮಗಳು. ಅದಕ್ಕೆ ನೀನು ನನ್ನ ರಾಜ್ಯದಲ್ಲಿ ರಾಜರಲ್ಲಿ ಪ್ರವೇಶ ಮಾಡಬೇಡ, ಆಡಳಿತಗಾರನಲ್ಲಿ ಪ್ರವೇಶ ಮಾಡಬೇಡ. ಒಬ್ಬ ಸಾಮಾನ್ಯ ವ್ಯಕ್ತಿ ತನ್ನ ಕುಟುಂಬ ಪಾಲನೆಗೆ ತನಗೇನು ಬೇಕೋ ಅದನ್ನು ಸಂಗ್ರಹ ಮಾಡ್ತಾನೆ. ಆದರೆ ರಾಜ, ಆಡಳಿತಗಾರ ಅಥವಾ ಒಬ್ಬ ನಾಯಕ, ಒಬ್ಬ ಧುರೀಣ, ಅವ ಸಾವಿರಾರು ಜನರ ಆರ್ಥಿಕ ಸಾಮಾಜಿಕ ಭವಿಷ್ಯವನ್ನು ತನ್ನ ಕೈಯಲ್ಲಿ ಇಟ್ಟುಕೊಂಡಿರ್ತಾನೆ, ಮಾಡುವ ಅಧಿಕಾರವನ್ನು ಹೊಂದಿರ್ತಾನೆ. ಅವನೇ ದೂಷಿತನಾದರೆ ಸಮಾಜ ಕೆಟ್ಟಕ್ಕೆ ಎಷ್ಟು ವೇಳೆ ಹಿಡಿತದೆ? ಅದಕ್ಕೆ ಕಲಿ ನೀನು ಏಕೆ ಇರಬೇಡ ಅಂತ ಹೇಳ್ತೀನಿ ನಾನು, ಇದಕ್ಕಿರಬೇಡ ಅಂತ ಹೇಳ್ತೀನಿ. ಅದೇ ನನ್ನ ರಾಜ್ಯದಲ್ಲಿ ಯಾರಲ್ಲಿ ನೀನು ಪ್ರವೇಶ ಮಾಡಬೇಡ. ವೈಯಕ್ತಿಕವಾಗಿ ಕಲಿ ಪ್ರವೇಶ ಆದರೆ ನಾವು ಏನು ಕೇಳ್ತೀವಿ? ಕಲಿ ದುರ್ಯೋಧನ, ಮಹಾಭಾರತ ಹೇಳ್ತದೆ. ದುರ್ಯೋಧನ ಅಂದರೆ ಏನು, ಕಲಿ ಅಂದರೆ ಏನು? ಕಾಮ, ಕ್ರೋಧ, ಲೋಭ, ಮೋಹ ಇವುಗಳ ದೋಷಗಳ ಒಂದು ಸಮಷ್ಟಿಯ ಸಂಕೇತ ಇದು ಕಲಿ. ಇದು ಮಹಾಭಾರತದ ವಚನ ಶಬ್ದ. ಇದು ಕಲಿ, ನೀನು ಒಬ್ಬ ವ್ಯಕ್ತಿಯೊಳಗೆ ಪ್ರವೇಶ ಮಾಡಿದೆ ಅಂದರೆ
ಕ್ರೋಧ ಬರ್ತದೆ ಅವನಿಗೆ, ಭಾರಿ ಸಿಕ್ತು. ಅದಕ್ಕೆ ಮಹಾಭಾರತ ಹೇಳ್ತದೆ, ದುರ್ಯೋಧನು ಮನ್ಯುಮಯೋ ಮಹಾ ದ್ರುಮ. ದುರ್ಯೋಧನ ಅಂದರೆ ಒಂದು ಶಿಕ್ಷಿನ ಗಿಡ, ತುಂಬ ಶಿಕ್ಷು ತುಂಬಿದ ಗಿಡ. ಶಿಕ್ಷು ಬಂತು, ಈರ್ಷ ಮಾತ್ಸರ್ಯ ದ್ವೇಷ ಇವೆಲ್ಲ ಅದರ ಸಂತಾನ, ಅದರ ಪರಿವಾರ ಅವೆಲ್ಲ ಬಂದುಬಿಡ್ತಾವೆ. ಮತ್ತು ಇದು ವೈಯಕ್ತಿಕವಾದ ಅಧಃಪತನಕ್ಕೆ ನೀನು ಹುಟ್ಟಿಸುವ ಭಾವನೆಗಳೇ ಕಾರಣ. ರಾಜಕೀಯ ಅಧಃಪತನಕ್ಕೆ ನೀನು ಅವರಲ್ಲಿ ಹುಟ್ಟಿಸುವ ಲೋಭಾದಿಗಳೇ ಕಾರಣ. ಅದಕ್ಕೆ ದಯವಿಟ್ಟು ಕ್ಷೇತ್ರೇ ಮದೀಯೇ ನನ್ನ ಕ್ಷೇತ್ರದಲ್ಲಿ ನವರ್ತಿತವ್ಯಂ ಭವತಾ ಕಥಂಚನೆ, ನನ್ನ ರಾಜ್ಯದಲ್ಲಿ ನೀನು ದಯವಿಟ್ಟು ಇರಬೇಡ. ನೀನು ಬಂದು ಜನ ಕೆಡ್ತಾರೆ. ಅದಕ್ಕೆ ಕಲಿಯ ನಿಗ್ರಹ ಯಾವಾಗ ಆಗ್ತದೆ, ಯಾವುದರಿಂದ ಆಗ್ತದೆ? ಜ್ಞಾನದಿಂದ, ವಿವೇಕದಿಂದ. ನಮ್ಮಲ್ಲಿ ನುಸುಳುವ ಈ ಭಾವನೆಗಳು, ಕಲಿಯ ದೋಷಗಳು, ಇವುಗಳ ಬದಲಾವಣೆ ಆಗ್ತದೆ. ಇದು ಭಾಗವತದ ಇಂಗಿತ. ಅದಕ್ಕೆ ನಮ್ಮ ಜೀವನದೊಳಗೆ ಗುಣಾತ್ಮಕವಾದ ಬದಲಾವಣೆ, ಪರಿವರ್ತನೆ, ಇದು ಭಾಗವತ ಬಯಸುವ ಪರೀಕ್ಷಿತ ತನ್ನ ರಾಜ್ಯದಲ್ಲಿ ಬಯಸುವ ಅಪೇಕ್ಷೆ ವ್ಯಕ್ತಿಶಃ. ಅದಕ್ಕೆ ದುರ್ಯೋಧನ ಪಾಂಡವರ ರಾಜಸೂ ಯಾಗವನ್ನು ನೋಡಿ ಬಂದ, ಹೇಳ್ತಾನೆ ಅವರು ಸೋದರ ಮಾವನನ್ನು ಕರೆದು, ಮಾಮ ಅಂದ. ಏನು ದುರ್ಯೋಧನ, ಈದೃಶಂ ಪಾಂಡವೈಶ್ವರ್ಯಂ ದೃಷ್ಟ ಕೋನಾಮ ಜೀವತಿ. ಅಲ್ಲ, ಪಾಂಡವರಿಗೆ ಇಷ್ಟ ಐಶ್ವರ್ಯ ಬಂದದ್ದನ್ನು ನೋಡಿದರೆ ನನಗೆ ತಡ್ಕೊಳ್ಳಿಕ್ಕೆ ಆಗೋದಿಲ್ಲ, ಹ್ಯಾಕೆ ಬದುಕಲಿಕ್ಕೆ ಸಾಧ್ಯ ಇದೆ? ಯಾಕೆ ಇನ್ನೊಬ್ಬರು ಮುಂದುವರಿಬಾರ್ದ? ಎಂದೂ ಒರಿಬಾರ್ದು. ಇನ್ನೊಬ್ಬರು ಮುಂದೆ ಬಂದರೆ ಜಗತ್ತಿನೊಳಗೆ ಹೆಂಗೆ ಈ ದ್ವೇಷದ ಕಲಿ ಪ್ರವೇಶ? ಅದಕ್ಕೆ ಭಾರತ ಬಹಳ ಮುಂದೆ ಬಂದದ್ದು. ಅನೇಕ ರಾಷ್ಟ್ರಗಳಿಗೆ ಸಮ್ಮತಿ ಇಲ್ಲ. ಯಾಕೆ ಸಮ್ಮತಿ ಇಲ್ಲ ಅಂದರೆ ಇದು ಕಲಿಯ ಗುಣ, ಕಲಿಕಾಲದ ಗುಣ, ಕಲಿ ಕಲಿತವ್ರ ಗುಣ ಇವು. ಅದೇ ಮಾಶ್ಚರ್ಯ ಅಂತ ಕರೀತಾರೆ. ಕೆಲ ಮಂದು ಮುಂದೆ ಒಬ್ಬ ವ್ಯಕ್ತಿ ಮುಂದೆ ಬಂದರೆ ಸಂತೋಷ ಪಡಬೇಕು. ಅದು ಕಲಿ ಇದ್ದ ಅಂದರೆ ಅದೇ ಹೇಳ್ತದೆ, ಈದೃಶಂ ಪಾಂಡವೈಶ್ವರ್ಯಂ ದೃಷ್ಟ ಕೋನಾಮ ಜೀವತಿ. ಹಾಗಾದ್ರೆ ಏನು ಮಾಡಬೇಕು? ಅವರೆಲ್ಲ ಐಶ್ವರ್ಯ ಹೋಗ್ಬೇಕು, ಅವರು ಬೀದಿಯ ಭಿಕಾರಿಗಳಾಗಬೇಕು. ಇದು ನನ್ನ ಇಂಗಿತ. ನನಗೆ ಇನ್ನೊಬ್ಬರು ನನಗಿಂತ ಮುಂದೆ ಅಧಿಕಾರ ಐಶ್ವರ್ಯ ಶ್ರೀಮಂತಿಕೆ ಕೀರ್ತಿ ಮುಂದೆ ಹೋದರೂ ನನಗೆ ಸಹನಾಗೋದಿಲ್ಲ. ಸ್ವಚ್ಛ ನನ್ನ ದುರ್ಯೋಧನ. ಇದೇ ಕಲಿ ವೈಯಕ್ತಿಕವಾಗಿ ನಮ್ಮ ನಿಮ್ಮಲ್ಲಿ ಪ್ರವೇಶ ಮಾಡಿದರೆ ನಮ್ಮ ಭಾವನೆಗಳು ಯಾವ ರೀತಿಯಲ್ಲಿ ಬದಲಾವಣೆ ಹೊಂದುತ್ತವೆ, ಇದರ ನಿಗ್ರಹ ವಿಚಾರದಿಂದ ವಿವೇಕದಿಂದ ನಾವು ಮಾಡ್ಕೋಬೇಕು. ಅದಕ್ಕೆ ಭಾಗವತ ಕೇಳಬೇಕಷ್ಟೇ. ರಾಜಕೀಯವಾಗಿ ಅವ್ರು ಯಾಕೆ ಮಾರ್ಗದರ್ಶನ ಅಂದರೆ ಅದೊಂದು ಕಸುಬು ಅಲ್ಲ, ಕಸುಬನ್ನು ಕಸುಬಲ್ಲ, ನಮ್ಮವ್ರ ಕಸುಬಿದು. ಕಸುಬು ಅಂದರೆ ವೃತ್ತಿ, ಸಂಗ್ರಹ ವೃತ್ತಿಗೆ ರಾಜಕೀಯ ಪ್ರವೇಶ, ಆಡಳಿತಕ್ಕಲ್ಲ. ಅದಕ್ಕೆ ಕೃಷ್ಣ ನಾಣ್ಯತ್ರ ಧನ ಸಂತ್ಯಾಗ. ಅದಕ್ಕೆ ರಾಜಕೀಯವಾಗಿ ಲೋಭ, ಅನೃತ, ಚೌರ್ಯ, ಅನಾರ್ಯ, ದಂಭ, ಕಲಹ, ಮಾಯಾ ಇವೆಲ್ಲ ನಿನ್ನ ಪರಿಣಾಮ, ಬೇಡ, ನನ್ನಲ್ಲಿರಬೇಡ. ಇನ್ನೂ ವೈಯಕ್ತಿಕವಾಗಿ ಹೇಗೆ ಕೆಡ್ತಾನೆ ಅಂತ ಒಬ್ರು ಹೇಳ್ತಾರೆ ಬಹಳ ಸುಂದರ. ಅವನು ಶೈಕ್ಷಣಿಕ ಕ್ಷೇತ್ರದಲ್ಲಿ ಕಲಿ ಪ್ರವೇಶ ಆದರೆ ಅಲ್ಲೇನು ಮಾಡ್ತಾನೆ ಅಂತ ಭಾಗವತೆ. ತಪ್ಪು ತಿಳುವಳಿಕೆಗಳನ್ನೇ ಸರಿಯಾದ ತಿಳುವಳಿಕೆ ಅಂತ ಜನರಿಗೆ ಬಿಂಬಿಸ್ತಾನೆ. ಶೈಕ್ಷಣಿಕ ಕ್ಷೇತ್ರದಲ್ಲಿ ಅಜ್ಞಾನ ಮಿಥ್ಯಾ ಮತಿರೂಪ ಸೋಸವು ಕಲಿಂ ನಿಲೀನಂ ಹೃದಯಸ್ಯ ಸರ್ವೇ. ಎಲ್ಲರ ಹೃದಯದೊಳಗೆ ಅಜ್ಞಾನ ಮಿಥ್ಯಾಜ್ಞಾನ, ಈ ರೂಪದಿಂದ ಕಲಿ ಎಲ್ಲರೊಳಗೆ ಕೂಡ. ಇದು ಶೈಕ್ಷಣಿಕ ಕ್ಷೇತ್ರದಲ್ಲಿ ಕಲಿಯ ಕಾರ್ಯ, ಅದು ರಾಜಕೀಯ ಕ್ಷೇತ್ರದಲ್ಲಿ ಕಲಿಯ ಕಾರ್ಯ, ಇದು ವೈಯಕ್ತಿಕ ಬದುಕಿನಲ್ಲಿ ಕಲಿಯ ಕಾರ್ಯ. ಕೌಟುಂಬಿಕವಾಗಿ ಹಂಗೆ ಕಲಿ ಕಾಡ್ತಾನೆ ಅಂತ ಬಹಳ ಸುಂದರವಾಗಿ ಹೇಳ್ತದೆ ಭಾಗವತ. ಅದು ಒಬ್ಬ ವ್ಯಾಖ್ಯಾನಕಾರ ಹೇಳ್ತಾರೆ, ಅವರು ಒಂದು 150 ವರ್ಷದ ಹಿಂದೆ ಆದವರು, 180 ವರ್ಷದ ಹಿಂದೆ. ನಮ್ಮ ಉತ್ತರ ಕರ್ನಾಟಕದ ಭಾಷೆಯಲ್ಲಿ ತಮ್ಮ ಶಿಷ್ಯಂದರಿಗೆ ಒಂದು ಆಜ್ಞಾಪತ್ರ ಅಂತ ಬರೆದಾರೆ ವಿಷ್ಣು ತೀರ್ಥರು ಅಂತ. ಅವರು ಅದರ ಬರೀತಾರೆ, ಕಲಿ ನಿಮ್ಮ ಹೆಣ್ರು ಮಕ್ಕಳ ರೂಪದಿಂದ ಕಾಡ್ಯಾನು ಅಂತ. ನಮ್ಮ ಕಲಿ ಭಾಷೆ ಅದು. ಹ್ಯಾಂಗ ನೋಡ್ರಿ
ನೀವು ಅಗ್ದಿ ಪ್ರಾಮಾಣಿಕರು, ಲಂಚ ತಿನ್ನುವುದಿಲ್ಲ, ಶುದ್ಧ ಸಾತ್ವಿಕರು, ನಿಮ್ಮಂಥವ್ರಿಗೆ ಕಟ್ಟಿಕೊಂಡು ನಾವು ಮೂರು ಬಗಸಿ ಮಣ್ಣು ಬಾಯಾಗ ಹಾಕ್ಕೊಂಡ್ವಿ. ಅವ್ರು ಹೆಂಗಿದ್ದಾರೆ ನೋ, ನಮ್ಮ ನಾದಿನಿಯರು ನಿಜಣ್ಣೆಯರು ಬೇಕಾದಷ್ಟು ಸಂಪಾದನೆ ಮಾಡಿಕೊಂಡು ಕೈ ತುಂಬೆ ಮೈ ತುಂಬೆ ಬೆಳ್ಳಿ ಬಂಗಾರದ ಆಭರಣಗಳನ್ನು ಹಾಕ್ಕೊಂಡು ಆರಾಮಿದ್ದಾರೆ. ನೀವು ಬಹಳ ಪ್ರಾಮಾಣಿಕ, ಸದ್ಗುಣಿ, ಸದಾಚಾರಿ, ಯೋಗ್ಯ ಪಾಗ್ಯ ಎಲ್ಲ ಆಯ್ತು. ನಿಮ್ಮನ್ನು ಕಟ್ಕೊಂಡು ನಮಗೇನು ಸಿಕ್ತು? ಹಿಂಗೆ ಹೆಣ್ಣು ಮಕ್ಕಳ ರೂಪದಿಂದ ಕಲಿ ಕಾಡಿಸಿ ನಿಮ್ಮನ್ನು ಕೆರಳಿಸಿ ನಿಮ್ಮನ್ನೂ ಕೂಡ ನಿಮ್ಮ ಬದುಕಿನಲ್ಲಿ ಲಂಚಾವತಾರ ಆಗುವಂತೆ ಮಾಡ್ತಾನೆ, ನೀವು ಅಧರ್ಮವನ್ನು ಹಿಡಿಯುವಂತೆ ಮಾಡ್ತಾನೆ. ಅದಕ್ಕೆ ಇದಕ್ಕೆ ಉದಾಹರಣೆ ಭೀಷ್ಮಾಚಾರು ಅಂತಾನೆ. ಭೀಷ್ಮ ಒಬ್ಬ ವಸು, ಅವನ ಹೆಂಡತಿ ವರಾಂಗಿ, ಅವಳಿಗೊಬ್ಬ ಗೆಳತಿ, ಅವಳೂ ವರಾಂಗಿ. ಅವಳು ಇವಳಿಗೆ ಹೇಳಿದ್ಳು, ಅದೇನೋ ವಸಿಷ್ಠರ ಆಶ್ರಮದಲ್ಲಿ ನಂದಿನಿ ಇದೆ, ಅದನ್ನು ತಗೊಂಡು ಬಾ ಅಂತ. ಈ ನಂದಿನಿ ಯಾವಾಗಲೂ ಜಗಳಕ್ಕೆ ಕಾರಣ. ಒಂದು ಪಕ್ಷದಿಂದ ಬಿಡಿಸ್ಕೊಂಡು ಇನ್ನೊಂದು ಪಕ್ಷದವ್ರು ನಂದಿನಿ ತೊಗೊಂಡ್ರಲ್ಲ ಮೊನ್ನೆ ಒಂದು ವರ್ಷ ಅಂತ ನಂದಿನಿ ಹಂಗೆ ಅವತ್ತು ನಡೆದಿತ್ತಿದ್ರು. ವಸಿಷ್ಠರ ಪಕ್ಷದಿಂದ ನಂದಿನಿಯನ್ನು ಅಪಹರಿಸಿ ಅದನ್ನು ವಸು ದುನಾಮುಖ ವಸು ತಾನು ಪಡಿಬೇಕು ಈ ನಂದಿನಿ ಅಂತ ಹೊಂಚ. ಮಧ್ಯ ಅವ ಹೇಳ್ದ ತಮ್ಮ ಅಣ್ಣಂದ್ರಿಗೆ, ನನ್ನ ಹೆಂಡತಿ ಬಹಳ ಬಯಸ್ತಾ ಇದ್ದಾಳೆ, ನಾವು ನಂದಿನಿ ತರೋಣ ಅಂತ. ಬೇಡಪ್ಪ, ಇನ್ನೊಬ್ಬರಂತೆ ಇದು ಸ್ಫೂರ್ತಿ, ಇದು ಪ್ರೇರಣೆ, ಇನ್ನೊಬ್ಬರದ್ದೇ ಇದು ಅಪಹಾರ, ಇದೊಂದು ದೊಡ್ಡ ಅಪರಾಧ. ಅಪಹಾರ ಅಪರಾಧ, ಆದರೆ ಪ್ರೇರಣೆ ಅದು ಸ್ಫೂರ್ತಿ. ಇನ್ನೊಬ್ಬರಂತೆ ಆಗೋಣ, ಇನ್ನೊಬ್ಬರದೇ ಕಸಿದುಕೊಳ್ಳಬೇಕು ಎಂಬ ಬೇಡ ಅಂತ ಅಣ್ಣಂದು ಹೇಳಿದರು. ಏಳು ಜನ ವಸುಗಳು, ಇಲ್ಲ ಇಲ್ಲ ನನ್ನ ಹೆಂಡತಿ ಬಹಳ ಹೇಳ, ಹೋಗೋಣ. ಅವನಿಗೆ ಹೆಂಡತಿಯ ಮೇಲೆ ಮೋಹ, ಇವರಿಗೆ ತಮ್ಮನ ಮೇಲೆ ಮೋಹ, ಎಲ್ಲರೂ ಹೋದು. ಮಧ್ಯರಾತ್ರಿ ವಸಿಷ್ಠರ ಆಶ್ರಮ, ನಂದಿನಿ ಧೇನುವಿನ ಕೊರಳಿಗೆ ಕಟ್ಟಿದ ಕಣ್ಣಿಕೆ ಅಂದರೆ ಹಗ್ಗ ಬಿಸ್ತಾ ಇದ್ದಾರೆ, ಸಪ್ಪಳಾಯಿತು. ನೋಡಿದರು ವಸಿಷ್ಠರು, ಬಂದು ನೋಡ್ತಾರೆ, ಏನಿದು, ಇದು ಮನುಷ್ಯರು ಮಾಡೋ ಕೆಲಸ, ನೀವು ದೇವತೆಗಳಲ್ಲ, ಅದಕ್ಕೆ ಮನುಷ್ಯರಾಗಿ ಹುಟ್ಟ್ರಿ ಎಂದು. ಈ ಘಟನಾ ನಮ್ಮ ಸಂಸ್ಕೃತ ಸಾಹಿತ್ಯದಲ್ಲಿ ಬಹಳ ದೊಡ್ಡ ಲೇಖಕನಾದ ಅಂಬಿಕಾದತ್ಯ ವ್ಯಾಸ್ ಅಂತ, ಬಹಳ ಶಿವರಾಜ ವಿಜಯ್ ಅಂಥೇಳಿ ಶಿವಾಜಿಯ ಚರಿತ್ರೆಯನ್ನು ಸಂಸ್ಕೃತ ಗದ್ಯದಲ್ಲಿ ಬರೆದಾನೆ. ಅದ್ಭುತ ಗದ್ಯ, ಬಾಣಭಟ್ಟನ ಕಾದಂಬರಿಗೆ ಸರಿದೂಗುವ ಗದ್ಯದು ಶಿವರಾಜ ವಿಜಯ. ಶಿವಾಜಿಯ ಅವತಾರದ ಹಿನ್ನೆಲೆಯನ್ನು ಹೇಳಿದ, ಅದರ ಜೊತೆಗೆ ನಾವೆಲ್ಲ ಭಾರತೀಯರಿಗೆ ಒಂದು ವ್ಯಂಗ್ಯ ಮಾಡಿದ, ಒಂದು ಭ್ರಮರ ಕಟ್ಟಿಗೆಯನ್ನು ಕೊರೆದು ರಂಧ್ರ ಮಾಡಿ ಹೊರಗೆ ಹೋಗುವ ಸಾಮರ್ಥ್ಯ ಆ ಭ್ರಮರಕ್ಕೆ, ಅದು ಅಷ್ಟು ತೀಕ್ಷ್ಣವಾದ ಅವಯವಗಳನ್ನು ಹೊಂದಿದ್ದು. ಒಂದು ಕಮಲ ಅದರ ಮೇಲೆ ಕುಳಿತುಕೊಂಡಿತು. ಒಮ್ಮೆಲೆ ಸಾಯಂಕಾಲ ಆಯಿತು, ಕಮಲ ಬಾಡಿತು. ಒಳಗಿನ ಭ್ರಮರ ಕೋಮಲ ಪಕಳಿಗಳನ್ನು ಕೊರೆದು ಹೊರಗೆ ಹೋಗುವ ಸಾಮರ್ಥ್ಯ ಹೊಂದಿತ್ತು. ಆದರೆ ಮೋಹ, ಆದರೆ ಧರ್ಮ, ಆದರೆ ಕೃತಜ್ಞತೆಯ ಭಾವನೆ, ಅದು ಅದರ ಪ್ರಾಮಾಣಿಕತೆ, ಅದರ ಮೇಲೆ ಪ್ರೀತಿ ಕಮಲದ ಮೇಲೆ. ಅದು ಹೇಳ್ತಂತೆ, ರಾತ್ರಿ ಗಮಿಷ್ಯತಿ, ನಾನು ಇನ್ನೊಂದು 2 ಗಂಟೆಯಲ್ಲಿ ಕೂತ್ಬಿಟ್ಟೆ, ರಾತ್ರಿ ಕಳಿಸತೆ. ರಾತ್ರಿ ಗಮಿಷ್ಯತಿ ಭವಿಷ್ಯತಿ ಸುಪ್ರಭಾತಂ, ಬೆಳಗು ಹರಿತದೆ. ಗಮಿಷ್ಯತಿ ಸುಪ್ರಭಾ ಭವಿಷ್ಯತಿ ಸುಪ್ರಭಾತಂ ಭಾಸ್ವಾನ್ ಉದಯಿಷ್ಯತಿ, ಸೂರ್ಯ ಉದಯಿಸ್ತಾನೆ. ಹಸಿಷ್ಯತಿ ಪಂಕಜಶ್ರೀ, ಈ ಕಮಲ ಅರಳುತ್ತದೆ. ಆವಾಗ ನಾನು ಹೋದರಾತು ಪಾರಾಗಿ ಯಾಕೆ ಇಷ್ಟು ಪ್ರೀತಿ ಮೋಹ, ಅದನ್ನು ಕೊರಿಬೇಕು ಆ ಪಕಳೆಗಳನ್ನು ಅಂತ ಕೂತು. ಮಧ್ಯರಾತ್ರಿ ಒಂದು ಆನೆಯ ದಂಡು ಹಿಂಡು ಬಂತು, ಅದು ಆ ಕಮಲದ ಮೇಲೆ ಕಾಲಿಟ್ಟಿತು, ಕಮಲವೂ ನಾಶ ಆಯಿತು. ಆವಾಗ ಹಾ ಹಂತ ಹಂತ ನಲಿನಿಂ ಗಜ ಉಜ್ಜಹಾರ ಅಂತ. ಹಂಗೆ ನಾವು ಏನೋ ಧರ್ಮ ದೇವರು ಎಂಬುವ ಮೋಹದಿಂದ ಸ್ವಲ್ಪ ಅದು ದೌರ್ಬಲ್ಯ ಆಯಿತು ಏನೋ ನಮ್ಮ ಜೀವನದೊಳಗೆ. ಧರ್ಮ ದೌರ್ಬಲ್ಯ ಆಗಬಾರ್ದು, ಧರ್ಮ ಧೈರ್ಯ ಆಗಬೇಕು.
ನಮ್ಮ ಕೃಷ್ಣ ಧರ್ಮರಾಜಿಗೆ ಅದನ್ನೇ ಹೇಳ್ತಾನೆ, ಅತಿ ಸಂಭಾವಿತತನ, ಅತಿ ಧರ್ಮ ಧಾರ್ಮಿಕತನ, ಒಮ್ಮೊಮ್ಮೆ ಸಮಯಕ್ಕೆ ಅನುಗುಣವಾಗಿ ಸ್ಪಂದಿಸದ ನಮ್ಮ ಈ ಮೌಢ್ಯ ಅದೊಂದು ದೌರ್ಬಲ್ಯ ಆಗ್ತದೆ ಧರ್ಮರಾಜ. ಲೋಕೋ ನ ಬಹುಮನ್ಯತಿ, ಜಗತ್ತನ್ನು ಒಪ್ಪುವುದಿಲ್ಲೋ ಹಾಗಿರಬಾರ್ದು. ಧರ್ಮ ನೀತಿ ತತ್ವಜ್ಞಾನ ಮನುಷ್ಯನೊಳಗೆ ಯಾವಾಗಲೂ ಉತ್ಸಾಹವನ್ನು ತುಂಬಬೇಕು. ಹೇಳಿತನ ತರಬಾರ್ದು, ಕರ್ತವ್ಯ ವಿಮುಖತೆ ಬರಬಾರ್ದು. ಇದು ಧರ್ಮದ ಗುರಿ. ಜೀವನದ ಪಥದಲ್ಲಿ ಯಾವುದೇ ಕ್ಷೇತ್ರದಲ್ಲಿ ಮುಂದುವರೆಯುವ ಪ್ರತಿಯೊಬ್ಬ ವ್ಯಕ್ತಿಗೆ ಒಂದು ಸ್ಪ್ರೇರಕವಾದ ಶಕ್ತಿ ಅದು ಧರ್ಮ ಅಥವಾ ಧರ್ಮಜ್ಞಾನ ಅಥವಾ ತತ್ವಜ್ಞಾನ ಅಂತೆಂಬುವ ಮಾತು. ಈಗ ಬೇಕಾದದ್ದು ಇಷ್ಟೇ. ಹೇಗೆ ಕಲಿ ಕೌಟುಂಬಿಕವಾಗಿ ಅಥವಾ ರಾಜಕೀಯವಾಗಿ ಆರ್ಥಿಕವಾಗಿ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಎಲ್ಲೆಲ್ಲಿ ಕಲಿ ಪ್ರವೇಶ ಆಗ್ತದೆ ಅದರ ಯಾವ ಯಾವ ರೀತಿಯ ಅಧಪತನ ನಡೀತದೆ ಇದನ್ನ ಎಲ್ಲ ಕ್ಷೇತ್ರದಲ್ಲಿ ಈ ಕಲಿಯ ನಿಗ್ರಹ ಆದರೆ ಎಲ್ಲ ಕ್ಷೇತ್ರಗಳು ಶುದ್ಧವಾಗಿ ಉಳಿತಾವೆ. ಇದು ಪರೀಕ್ಷಿತನ ಇಂಗಿತ. ಅದಕ್ಕೆ ನೀನು ನನ್ನಲ್ಲಿ ಪ್ರವೇಶ ಮಾಡಬೇಕು ಅಂತ ಹೇಳಿದ. ಅವಂದ ಕಷ್ಟ, ಇದು ನಮ್ಮದೇ ರಾಜ್ಯ, ಇದು ಕಲಿಯುಗ, ನಮ್ಮದೇ ಸಾಮ್ರಾಜ್ಯ, ನನಗೆ ಬೇಡ ಅಂದರೆ ಹೇಗೆ ಅಂತ. ಅದಕ್ಕೆ ಐದು ಸ್ಥಾನ ಕೊಟ್ಟ. ಅಮೂನಿ ಪಂಚಸ್ಥಾನಾನಿ ಇವತ್ತಿಗೂ 2015 ಇಸ್ವಿಯೊಳಗೂ ಮನುಷ್ಯನ ಅಧಃಪತನಕ್ಕೆ ಐದೇ ಐದು ಕಾರಣಗಳು ಅವೇ ಉಳಿದಾವ. ಸಮಾಜ ಬದಲಾಗಿರ್ಬೋದು, ವೇಷಭೂಷ ಬದಲಾಗಿರ್ಬೋದು, ಆದರೆ ಭಾವನೆಗಳು, ಅದರ ವಾಸ್ತವತೆ, ಅದರ ಸಾರ್ವಕಾಲಿಕತೆ ಏನೂ ಬದಲಾವಣೆಯಾಗಿಲ್ಲ. ದ್ಯೂತ, ಪಾನ, ಅಸತ್ಯ ಸ್ತ್ರೀಯರು, ಹಿಂಸಾ, ನಾಲ್ಕು. ಪುನಶ್ಚ ಯಾಚಮಾನಾಯ ಜಾತರೂಪಂ ಅದಾತ್, ಬಂಗಾರವನ್ನು ಕೊಟ್ಟ. ಇವು ಐದು ವಸ್ತು ಏನವ? ಅದಕ್ಕೆ ದ್ಯೂತ, ಮನುಷ್ಯನನ್ನು ಈ ಪಗಡಿ, ಸಟ್ಟ, ರೇಸು, ಇಸ್ಪೇಟು, ಲಾಟ್ರಿ ಅಥವಾ ಇಂಥವೇನೇನವ, ಇವೆಲ್ಲದಿಂದಲೂ ಮನುಷ್ಯ ದೂರ ಉಳಿಯಲಿಕ್ಕೆ ಪ್ರಯತ್ನ ಪಡಬೇಕು. ತನ್ನ ಸೇವೆ ಇತ ಕರಿ ಹಿಡಿತ ಅಂದರೆ ನಿಮ್ಮ ಬದುಕು ಬಂಗಾರ ಆಗ್ತದೆ. ದ್ಯೂತ, ಪಾನ, ಕುಡಿತ, ಅದರ ಪರಿಣಾಮ ಏನು? ಗಾಂಧೀಜಿ ಎಷ್ಟು ಅಪೇಕ್ಷೆ ಪಟ್ಟುಕೊಂಡಿದ್ರು, ಏನು ಅಂದರೆ ಸಮಾಜ ಹಳ್ಳಿಯಿಂದ ಸುಧಾರಣೆ ಆಗಬೇಕು ಅಂತ. ಎಲ್ಲ ಅಂಗಡಿಗಳಿಗೆ ಪರ್ಮಿಷನ್ ಕೊಟ್ಟು ಎಲ್ಲೆಲ್ಲಿಲ್ಲ ಅಲ್ಲೆಲ್ಲ ಗೌರ್ಮೆಂಟೇ ಅಂಗಡಿ ತೆಗೆದ್ರು, ಕೋಡೆಯಾಗಿ ಕೂಡಿಸ್ಬೇಕು, ನಾವೇ ಕೂಡಿಸ್ತೀವಿ ಅಂತ. ಗಾಂಧಿ ಮೇಲೆ ಒಂದು ಪದ್ಯ ಮಾಡಿದರು, ಗಾಂಧಿ ಫೋಟೋ ಅನಾವರಣ ಆತಂತೆ ಗಾಂಧಿ ಜಯಂತಿ ದಿವಸ. ಸತ್ತ ಗಾಂಧಿ ಅತ್ತನಂತೆ ಈ ವಿಚಿತ್ರ ಕರ್ಮಕ್ಕೆ, ಅವನು ನನ್ನ ತತ್ವವನ್ನು ಕೊಂದು ನನ್ನ ಫೋಟೋ ಅನಾವರಣ ಮಾಡಿ ಏನು ಮಾಡ್ತೀರಿ ನೀವು ಕಾಯಕ? ಅದಕ್ಕೆ ದ್ಯೂತ್, ಪಾನ, ಇದು ಎಷ್ಟು ದೊಡ್ಡ ಅಭಿಶಾಪ ಸಮಾಜಕ್ಕೆ, ಕುಟುಂಬಕ್ಕೆ, ಆರೋಗ್ಯಕ್ಕೆ, ಶೈಕ್ಷಣಿಕ ಕ್ಷೇತ್ರದಲ್ಲಿ ಇದೆಷ್ಟು ದೊಡ್ಡ ಅಭಿಶಾಪ, ವಿಚಿತ್ರವಾದ ಅಭಿಶಾಪ ಇದು. ಯಾವ್ಯಾವ ಕ್ಷೇತ್ರ ನೋಡ್ಕೊಂಡು ಬರ್ರಿ. ನಾನು ಹೇಳ್ತಿದ್ದೆ ಮೊನ್ನೆ ಧರ್ಮರಾಜನ ಕ್ಯಾರೆಕ್ಟರ್ ಹೆಂಗಿತ್ತು. ಧರ್ಮರಾಜ ಹುಟ್ಟುಕ್ಕಿಂತ ಮೊದಲು ಕುಂತಿ ಪಾಂಡು ವಿಚಾರ ಮಾಡಿದರು ಹಿಮಾಲಯ ಪರ್ವತದೊಳಗೆ. ಕುಂತಿ, ಮಂತ್ರ ಇದೆ, ಸಿದ್ಧಿದೆ, ಕಾರಣ ಮಗುವನ್ನು ಪಡಿಬೇಕು, ಎಂಥ ಮಗುವನ್ನು ಪಡೆಯೋಣ? ಕುಂತಿ, ಧಾರ್ಮಿಕನಾದ ಮಗನನ್ನು ಪಡೆಯೋಣ. ಯಾಕೆ ಅಲ್ಲ, ಮಕ್ಕಳು ಧಾರ್ಮಿಕರಾದರೆ ಒಂದು ಪರಂಪರೆ, ಒಂದು ಅನೂಚಾನವಾಗಿ ಬೆಳೆದು ಬಂದಿರತಕ್ಕಂಥ ನಮ್ಮ ಒಂದು ಜೀವನದ ಕ್ರಮ, ನಮ್ಮ ಒಂದು ಸಂಸ್ಕೃತಿ ಉಳಿತದೆ. ಅದಕ್ಕಾಗಿ ಮಕ್ಕಳು ಒಳ್ಳೆ ಧಾರ್ಮಿಕರಾಗಬೇಕು. ಕುಂತಿ, ಇನ್ನೊಂದು ಪ್ರಯೋಜನ, ಮಕ್ಕಳು ಧಾರ್ಮಿಕ ಆಗಬೇಕು. ಯಾಕೆ ಅಂದರೆ ಅವರು ಪ್ರಾಮಾಣಿಕವಾಗಿ ಇರ್ತಾರೆ. ದೇವರ ಭಯ, ಧರ್ಮದ ಭಯ ಅವರನ್ನು ಒಳ್ಳೆಯ ಮಾರ್ಗದಲ್ಲಿ ಇಡ್ತದೆ. ಆದ್ದರಿಂದ ಮಕ್ಕಳು ಧಾರ್ಮಿಕ ಆಗಬೇಕು, ಮಕ್ಕಳು ಧಾರ್ಮಿಕ ಆಗಬೇಕು. ಯಾಕೆ ಗೊತ್ತು ಕುಂತಿ? ಅವರು ಒಳ್ಳೆಯದನ್ನು ಮಾಡಿದರೆ ಅದರೊಳಗೆ ನಮಗೆ ಶೇರ್ ಸಿಗ್ತದೆ, ಅದರೊಳಗಿನ ಭಾಗ ಸಿಗ್ತದೆ. ಅದಕ್ಕಾಗಿ ಮಕ್ಕಳು ಧಾರ್ಮಿಕ ಆಗಬೇಕು. ಇಷ್ಟೇ ಅಲ್ಲ ಕುಂತಿ, ಮಕ್ಕಳು ಧಾರ್ಮಿಕ ಆದರೆ ವೃದ್ಧಾಪ್ಯದಲ್ಲಿ ನಮ್ಮನ್ನು ಮನೆಯೊಳಗಾದರೂ ಇಟ್ಟುಕೊಳ್ತಾರೆ.
ಅದರಿಂದಲೂ ಮಕ್ಕಳು ಧಾರ್ಮಿಕ ಆಗ್ಬೋದು. ಅಷ್ಟೇ ಅಲ್ಲ ಕುಂತಿ, ಮಕ್ಕಳು ಧಾರ್ಮಿಕರಾದರೆ ನಾಳೆ ಏನೋ ಒಂದು ಶ್ರಾದ್ದ ಪಕ್ಷ ಅಂತ ಮಾಡಾದರೂ ಮಾಡ್ತಾರೆ, ಅದಕ್ಕಾದರೂ ಧಾರ್ಮಿಕ ಆಗ್ಬೇಕು ಕುಂತಿ. ಅಲ್ಲ ಕುಂತಿ, ಮಕ್ಕಳು ಧಾರ್ಮಿಕ ಆಗ್ಬೇಕು. ಯಾಕೆ? ನಮ್ಮ ವೃದ್ಧಾಪ್ಯ ಒಳ್ಳೆಯ ನಿಶ್ಚಿಂತೆಯಿಂದ ಕಳಿಬೇಕು ಅಂತಾದರೆ ಮಕ್ಕಳು ಧಾರ್ಮಿಕ ಆಗ್ಬೇಕು. ಸಾಫ್ಟ್ವೇರ್ ಇಂಜಿನಿಯರ್ ಆಗಲಿಲ್ಲ, ದೊಡ್ಡ ಹಾನಿ ಇಲ್ಲ. ಆದರೆ ದೊಡ್ಡ ಹಾನಿ ಯಾವುದು ಅಂದರೆ, ಅವ ಅವಿವೇಕಿ ವ್ಯಸನಿ ಆದ ಅಂದರೆ ನಮ್ಮ ಜೀವನ ಎಷ್ಟು ಕಷ್ಟ ಆಗುತ್ತೆ, ಎಷ್ಟು ಕಷ್ಟ ಅನುಭವಿಸ್ಬೇಕು. ವೃದ್ಧಾಪ್ಯ ನಾವು ನೋಡ್ತೀವಿ ಸಾಯಂಕಾಲ, ಮಗ ದೊಡ್ಡ ಐ ಎ ಎಸ್ ಆಫೀಸರು, ದೊಡ್ಡ ಮ್ಯಾನೇಜಿಂಗ್ ಡೈರೆಕ್ಟರು, ಭಾಳ ದೊಡ್ಡ ಪೋಸ್ಟು, ಸಂಪಾದನೆ ಭಾಳ ದೊಡ್ಡದು, ಮೇಲೆ ಕೆಳಗೆ ಕೂಡೇ ಸಂಪಾದನೆ. ಸಾಯಂಕಾಲ 6 ಗಂಟೆ ಆಯಿತು, ಮಗ ಬರಬೇಕು, ಅವನು ತಾನೇ ಬರ್ತಾನೋ, ಯಾರು ಕರ್ಕೊಂಡು ಬರಬೇಕು ಅವ್ನು ಕೈ ಹಿಡಿದು. ಅಲ್ಲ 6 ಆಯಿತು, 8 ಆಯಿತು, 10 ಆಯಿತು, 12 ಆಯಿತು, ಇನ್ನೂ ಬರಲಿಲ್ಲ ಮಗ, ಎಲ್ಲಿ ಅಟೆಂಡ್ ಆಗ್ಯಾನೋ, ಯಾವ ಕಡೆಗೆ, ಇನ್ನು ಹೇಗೆ ಬರ್ತಾನೋ, ಬಂದು ಸುಮ್ಮನೆ ಮಲ್ಕೋತಾನೋ ಅಥವಾ ಹೆಣ್ಣು ಮಕ್ಕಳಿಗೆ ಹೊಡಿತಾನೋ, ಒದರಾಡ್ತಾನೋ, ನಮ್ಮನ್ನೇ ಹೊರಗೆ ಹಾಕ್ತಾನೋ. ಮಕ್ಕಳು ಅಧಾರ್ಮಿಕರಾಗಿ ಇಂಥ ಕೆಟ್ಟ ಹಾದಿ ಹೇಳಿದ್ರೆ ನಿತ್ಯ ಸಾಯಂಕಾಲ ನಮಗೆಂಥ ದೊಡ್ಡ ಚಿಂತೆ, ಬದುಕು ನಿಶ್ಚಿಂತವಾಗಿ ಬದುಕಲಿಕ್ಕೆ ಸಾಧ್ಯತೆ ಏನು ಅಂತ ಹೇಳ್ತಾ ಇದ್ದೆ. ಒಬ್ಬ ಇಂತಹ ಮಗ ಹೇಳಿದ, ನಾನು ಇವ್ರಿಗೇನು ಕಡಿಮೆ ಮಾಡಿದ್ದೇನೆ ತಂದೆ ತಾಯಿಗಳಿಗೆ, ತಿನ್ನಲಿಕ್ಕೆ ಅನ್ನ ಏನೂ ಕೊರತೆ ಮಾಡಿಲ್ಲ, ಎಲ್ಲಿ ಹೋಗಿ ಬರ್ತೀನಿ ಅಂತಾರೆ ಕಾರು, ದಾನ ಧರ್ಮಕ್ಕೆ ದುಡ್ಡು, ಏನು ಕೊರತೆ ಇಲ್ಲ. ಅವ್ರು ಯಾಕೆ ನನ್ನ ಪರ್ಸ್ನಲ್ ಮ್ಯಾಟರ್ದಾಗ ಕಾಯಿ ಹಾಕ್ತಾರಂತ ಕೇಳಿದವ. ಅವರಪ್ಪ ಅಂದ, ಸರಿ ಆಚಾರೆ ನೋಡಿ, ಹೀಗಿದೆ ಸಮಸ್ಯೆ, ಒಂದು ಆಕಳ ಒಂದು ಕರ ಕಟ್ಟಿ ಅದರ ಮುಂದೆ ಹಸಿರು ಹುಲ್ಲು ಹಾಕಿ ಒಂದು ಹುಲಿ ಬಿಟ್ಟು ಬಿಡ್ಬೇಕು. ಯಾವ ಆಕಳ ಯಾವ ಕರ ನಿಶ್ಚಿಂತವಾಗಿ ಆ ಹುಲ್ಲು ತಿಂತದೆ? ಹಸಿರು ಹುಲ್ಲು ನೋಡಬೇಕು, ಹುಲಿಯ ಮುಖ ನೋಡಬೇಕು. ಹಾಗೆ ಇವನು ಮಗ ಕೊಟ್ಟ ಸೌಕರ್ಯ ನೋಡಬೇಕು, ಸೌಲಭ್ಯ ನೋಡಬೇಕು, ರಾತ್ರಿ ಅವ ಬರುವ ಸ್ವರೂಪವನ್ನು ನೋಡಬೇಕು, ಅವನ ಕೈ ಹಿಡಿದು ಕರ್ಕೊಂಡು ಬರುವ ಸ್ವರೂಪ ನೋಡಬೇಕು. ಅವನ ಪಿಯೇನು ಪಿ ಅವ ಯಾವ ಪ್ಯೂನು ಪಿಯೇನು ಯಾವ ಸುಡುಗಾಡು ಯಾವ ಕರ್ಕೊಂಡು ಬರ್ತಿರ್ತ ಅವನ ನಿತ್ಯ ಅಷ್ಟನ್ನು ಹೋಗಿಸ್ಬೇಕಿದ್ದೀನಿ. ಅದಕ್ಕೆ ಮಕ್ಕಳು ಭಾಳ ದೊಡ್ಡ ಕಾನ್ವೆಂಟ್ನಾಗ ಬೆಳೆದು ಭಾರಿ ದೊಡ್ಡ ಶ್ರೀಮಂತಾಗಿ ನಾಳೆ ನೋಡ್ತಿರ್ತೀನಿ, ನಾಳೆ ನ್ಯಾಷನಲ್ ಕಾಲೇಜ್ ಪಕ್ಕದೊಳಗೆ ಎಲ್ಲ ಹುಡುಗರು ಬಂದು ಸಿಗರೇಟ್ ಸೇರ್ತಿರ್ತಾವೆ. ಅಲ್ಲ ಇದಲ್ಲ, ನಾನು ಯೂನಿವರ್ಸಿಟಿ 30 ವರ್ಷ ಇದ್ದೇ ನೋಡಿದೆ. ಇದಕ್ಕೆ ಯಾರು ಘಂಟೆ ಕಷ್ಟ ಅವರು ಬೆಕ್ಕಿಗೆ ಸಮಾಜಕ್ಕೆ ನೈತಿಕ ಪ್ರಜ್ಞೆ. ಇದು ಪ್ರವಚನದಿಂದ ಯಾರು ಕಟ್ಟಬೇಕು? ಅವ್ರು ಬಂದರೆ ಕಟ್ಟಬೇಕು, ಅವ್ರು ಬರುವುದೇ ಇಲ್ಲ. ಅಲ್ಲ ಎಲ್ಲೂ ಬರುವುದೇ ಇಲ್ಲ, ಅವರು ನೀವು ಕಟ್ಟಬೇಕಾಗ್ತದೆ. ಅದಕ್ಕೆ ನೀವು ವಿಚಾರ ಮಾಡಿರಿ, ಮಕ್ಕಳೇ ಅಂಥವ್ರಾಗಬೇಕು. ಅದನ್ನು ಕುಂತಿ ಪಾಂಡು ವಿಚಾರ ಮಾಡಿ ಚೆಂದ ಹೇಳಿದ್ರು, ಧಾರ್ಮಿಕ ಮಕ್ಕಳಾಗಬೇಕು ಅಂದರೆ ನಮ್ಮ ಜೀವನ ಆರಾಮಿರ್ತದೆ, ನಿಶ್ಚಿಂತ ಇರ್ತದೆ. ಇಲ್ಲ ಮಗ ಒಳ್ಳೆಯವನಿದ್ದಾನೆ, ಬೇಗ 6 ವರೆಗೆ ಬಂದುಬಿಡ್ತಾನೆ ಆಫೀಸ್ ಬಂದ್ಬಿಟ್ಟು ಕೂಡಲೇ, ತನ್ನಷ್ಟು ತಾನು ಇರ್ತಾನೆ. ಅವನು ದೊಡ್ಡ ಧಾರ್ಮಿಕ ಆಗಲಿಲ್ಲ, ಏನು ದೊಡ್ಡ ಹಾನಿ ಇಲ್ಲ. ಅವನು ಇಡೀ ಜಗತ್ತಿನೊಳಗೆ ಏನು ದೊಡ್ಡ ಸಂತ ಮಹಾಂತ ಆಗಲಿಲ್ಲ, ಏನೂ ಹಾನಿ ಇಲ್ಲ. ನಾಳೆ ಅವನೇನಾದ್ರು ಕೆಟ್ಟ ಕಲಿಯ ಹಾದಿಯನ್ನು ಹಿಡಿದ, ದಾರಿಯನ್ನು ಬಿಟ್ಟ, ನಿಮ್ಮ ಬದುಕೆಲ್ಲ ಕೆಟ್ಟ ಹೋಗ್ತದೆ. ಅದಕ್ಕೆ ಸಂಸ್ಕಾರ ಬೇಕು, ಸಂಸ್ಕೃತಿ ಬೇಕು. ಇದಕ್ಕಾಗಿ ವಜ್ಜಾಟ ನಮ್ಮ ಪರೀಕ್ಷಿತನದು. ಅವನೊಬ್ಬ ಆಡಳಿತಗಾರ, ಪಾಂಡವರು ಅವನಿಗೆ ರಾಜ್ಯವನ್ನು ವಹಿಸಿಕೊಟ್ಟಿದ್ದಾರೆ. ರಾಜ್ಯದ ನಿರ್ವಹಣೆಯಲ್ಲಿ ಬರುವ ಸಮಸ್ಯೆಗಳನ್ನು ಅಧ್ಯಯನ ಮಾಡಿದ. ಆಗ ಹೇಳಿದ, ಕಲಿ ನೀವು ಪ್ರವೇಶ ಮಾಡಬೇಡ, ನಿನ್ನಿಂದ ಮುಕ್ತವಾದ ರಾಜ್ಯ ನಂದಾಗಬೇಕು. ದ್ಯೂತ ಪಾನ ಕುಡಿತದಿಂದ ಬಿಡಿಸ್ಬೇಕು. ಯಾರು ಬಿಡಿಸೋರು? ಎಲ್ಲರೂ ಅವರೇ. ಯಾರು ಬಿಡಿಸ್ಬೇಕು ಅಂತ ಅಸತ್ಯ ಸ್ತ್ರೀಯರು ಈ ವ್ಯಾಮೋಹ ಎಂಥವ್ರೇ ಅವರನ್ನು ಕೂಡ ಕೆಳಿಸಿ ಹೋಗ್ಯದು. ಹಿಂಸಾ ಎಲ್ಲಿ ನೋಡ್ತಿ, ಹಿಂಸಾ ಪ್ರಧಾನ. ಸರಳ ಹೇಳ್ತಿದ್ದವ MLA ಇಂಟರ್ವ್ಯೂ ಒಳಗೆ, ಒಂದು 100 ಮಂದಿನ ಕೊಲ್ಲು ಹೊರತು, ಖೂನಿ ಮಾಡಿದ ಹೊರತು ನಾವು MLAನೇ ಆಗೋದಿಲ್ಲ. ಅಷ್ಟು ಅನಿವಾರ್ಯದ ಜೀವನದಾಗ ಕೆಲವರು ಕೊಲ್ಲಬೇಕು ನಾವು. ಮತ್ತು ಅದಕ್ಕೆ ಪ್ರಮಾಣ ಬೇರೆ ಹೇಳ್ತಾರೆ, ಜೀವೋ ಜೀವಸ್ಯ ಭೋಜನಂ ಅಂತ. ಒಂದು ಜೀವ ಇನ್ನೊಂದು ಜೀವನಕ್ಕೆ ಆಹಾರ. 10 ಜನರನ್ನು ಕೊಲ್ಲದು ಹೊರತು ನಾವು ಮೇಲೆ ಬರಲಿಕ್ಕೆ ಸಾಧ್ಯ ಇಲ್ಲ. ರಾಜಕೀಯ ರೌಡಿಸಮ್ ತುಂಬಿದ್ದು, ಅದಕ್ಕೆ ಆಧಾರ ಹಿಂಸಾ. ಈ ಹಿಂಸಾ ಗುಣ ಬಂತೋ ಕಲಿ, ನೀ ಬಂದು ಅಂದರೆ ನಿನ್ನ ಲೋಭದಿಂದ ಹಿಂಸಾ ಮಾಡ್ತಾರೆ, ಬೇಕಾದ ಮಾಡ್ತಾರೆ ಜನ. ಬೇಡಪ್ಪ ನೀನು ಬರಬೇಡ ಅಂತ ಅವನಿಗೆ ಹೇಳಿದ.
ನಮಗೇನು ಹೇಳಿದ ನೀವೆಲ್ಲ ಬುಭುಕ್ಷುಹು ನ ತಾನ್ನ ಸೇವೆಯಿತ ಕರಿಹಿಚಿತ ದಯವಿಟ್ಟು ಇವುಗಳ ಹಿಂದೆ ನೀವು ಯಾರು ಬೆನ್ನು ಹಚ್ಚಬೇಡಿ ಹಚ್ಚಿದವ್ರದ್ದು ಏನಾಗಿದೆ ಕಥೆ ನೀವು ನೋಡಿ ಇವು ಐದು ಇದರ ಹಿಂದೆ ಯಾರ್ಯಾರು ಬೆನ್ನು ಹಚ್ಚಿದ್ದಾರೆ ಅವರ ಬದುಕು ಎಷ್ಟು ಕೆಳಕ್ಕೆ ಬಿದ್ದದ ನೋಡಿ ಬೀಳಬೇಕು ಅಂತ ನಿಮಗೂ ಅನಿಸಿದರೆ ಮತ್ತು ಅವಶ್ಯವಾಗಿ ಈ ಹಾದಿಯನ್ನು ಹಿಡೀರಿ ಆ ಕಲಿ ಹೇಳಿದಂತೆ ನಡೀರಿ ಕಲಿಯ ಭಾವನೆಗಳನ್ನು ಕಲಿಯ ಕಾರ್ಯಗಳನ್ನು ಜೀವನದಲ್ಲಿ ರೂಢಿಸಿಕೊಳ್ಳ್ರಿ ಇದು ಭಾಗವತ ನಮಗೆ ಕೊನೆಯ ಘಟ್ಟದಲ್ಲಿ ತಿಳಿಸುವ ಒಂದು ಸಂದೇಶ ಶಮೀಕ ಆಶ್ರಮದೊಳಗೆ ಶಾಪಗ್ರಸ್ತನಾಗಿ ಪರೀಕ್ಷಿತ ನಾವು ನಿನ್ನೆ ಕಂಡ್ವಿ ಗಂಗಾ ತೀರಕ್ಷೇದ ಯಾಕಂದರೆ ಉಳಿದ ಬದುಕಿನ ಅವಧಿಯನ್ನಾದರೂ ನಾನು ಸಾಧನೆ ಮಾಡ್ಕೋಬೇಕು ಅನ್ನುವ ಇಂಗಿತ ಅವನದ್ದು ಕಷ್ಟನ್ನ ಸೇವೆಯಿತ ಮರಿಷ್ಯಮಾಣ ನಮ್ಮ ಗಂಗೆಯ ಪಾವಿತ್ರ್ಯ ಭಾರತೀಯ ಶ್ರದ್ಧಾ 2010 ಇಸ್ವಿ ಇದು ಮೊನ್ನೆ ಕುಂಭಮೇಳ 60 ಲಕ್ಷ ಜನ ಅಮಾವಾಸ್ಯ ದಿವಸ ಇದ್ದರು ಈ ಮೊನ್ನೆ ಒಂದು 25 ದಿನಗಳ ಹಿಂದಿನ ಅಮಾವಾಸ್ಯ ದಿವಸ ಹರಿದ್ವಾರಕ್ಕೆ 60 ಲಕ್ಷ ಜನ ಇನ್ನೂ ಗಂಗೆಯಲ್ಲಿ ಸ್ನಾನ ಮಾಡಬೇಕು ಅನ್ನೋ ಇದಕ್ಕೆ ಹುಮಾಯೂನ್ ಕಬೀರ್ನಂಥ ಎಲ್ಲರೂ ಹೇಳಿದರು ಯಾಕೆ ಈ ಜೀವಂತದ ಇನ್ನೂ ಈ ಸಂಸ್ಕೃತಿ ಇದು ವ್ಯಕ್ತಿ ಮೇಲೆ ಆಧಾರಿತ ಅಲ್ಲ ಇದು ವಾಂಗ್ಮಯದ ಮೇಲೆ ಆಧಾರಿತ ವ್ಯಕ್ತಿಯಿಂದ ಹುಟ್ಟಿದ ಸಂಸ್ಕೃತಿ ವ್ಯಕ್ತಿಯ ಅಳುವಿನೊಂದಿಗೆ ಅದು ಅಳಸಿ ಹೋಗ್ತದೆ ಆದರೆ ವಾಂಗ್ಮಯದ ಮೇಲೆ ಆಧಾರಿತವಾದ ಸಂಸ್ಕೃತಿ ವಾಂಗ್ಮಯ ಜೀವಂತವಾಗಿರುವವರಿಗೂ ಕೂಡ ಆ ಸಂಸ್ಕೃತಿ ಇರ್ತದೆ ಅದಕ್ಕೆ ಭಾರತೀಯ ಸಂಸ್ಕೃತಿಗೆ ಇವೆಲ್ಲ ವಾಂಗ್ಮಯಗಳೇ ಆಧಾರ ಅದಕ್ಕೆ ಆ ವಾಂಗ್ಮಯದ ಪ್ರಸಾರ ಪ್ರಚಾರಕ್ಕೆ ಇದು ಒಂದು ವೇದಿಕೆ ಯಾಕಂದರೆ ಇದು ಈ ವಾಂಗ್ಮಯ ಪ್ರಚಾರ ಆಗಬೇಕು ಇನ್ನೂ 60 ಲಕ್ಷ ಮಂದಿಗೆ ಆ ಗಲಾಟೆ ಆ ಗದ್ದಲ ಹರಿದ್ವಾರಕ್ಕೆ ಹೋಗ್ಬೇಕು ಸ್ನಾನ ಮಾಡಬೇಕು ಅನ್ನೋ ಭಾವನೆ ಅದಲ್ಲ ಇದು ನಮ್ಮ ಸಂಸ್ಕೃತಿ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಅನೇಕ ಜನ ವ್ಯಕ್ತಿಗಳಾದರು ನಮ್ಮಲ್ಲಿ ಸಂಸ್ಕೃತಿ ನಿರ್ಮಾಣ ಮಾಡಿದರು ನಾನು ನೋಡ್ತಾ ಬಂದೆ ಓಶೋ ನನ್ನ ಕಣ್ಣೆದುರಿಗೆ ನೋಡಿದ ವ್ಯಕ್ತಿ ದೊಡ್ಡ ಒಂದು ಸಂಸ್ಕೃತಿ ಮಾಡಿದ ಕೋಟಿಗಟ್ಟಲೆ ಜನ ಬಂದರು ಓಶೋನೂ ಹೋದ ಸಂಸ್ಕೃತಿನೂ ಹೋಯ್ತು ಯಾರೋ ಒಂದು 10 ಮಂದಿ ಆ ಪುಸ್ತಕ ಮಾರಾಟ ಮಾಡ್ಕೊಂಡು ಕೂತಾರೆ ಅಷ್ಟೇ ಅಂದರೆ ತಪ್ಪಲ್ಲ ವಿಚಾರ ವ್ಯಕ್ತಿಯಿಂದ ಬೆಳೆದ ಧರ್ಮ ಬಹಳ ದಿನ ಉಳಿಯೋದಿಲ್ಲ ವಾಂಗ್ಮಯದ ಮೇಲೆ ಆಧಾರಿತವಾದ ಧರ್ಮ ಕಾಲಕಾಲಕ್ಕೆ ಸಮಾಜವನ್ನು ತನ್ನ ತನದಿಂದ ದೂರು ಸರಿಯುವಾಗ ಅದರ ಎಚ್ಚರಿಕೆಯನ್ನು ಕೊಟ್ಟು ಅವನನ್ನು ಅಲ್ಲಿಯೇ ಉಳಿಸೋದು ಇದು ವಾಂಗ್ಮಯ ಪ್ರಪಂಚ ಅದಕ್ಕೆ ನಾವು ವಾಂಗ್ಮಯಕ್ಕೆ ಎಷ್ಟ್ಯಾಕೆ ಮಹತ್ವ ಕೊಡ್ತೀವಿ ಶ್ರದ್ಧೆಯಿಂದ ಗೌರವದಿಂದ ಆಧಾರದಿಂದ ಈ ವಾಂಗ್ಮಯಗಳನ್ನು ಕೇಳ್ತಾ ಇರ್ತೇವೆ ನಾವು ಪ್ರಾಚೀನ ವಾಂಗ್ಮಯಗಳನ್ನು ಅಲ್ಲಿಯ ವಿಚಾರಗಳು ಹಳೆಯದಾದರೂ ನಿತ್ಯ ನೂತನ ಕೆಲವು ಹೊಸ ವಿಚಾರ ಹುಟ್ಟಬಹುದು ಅವು ಅಷ್ಟೇ ಹಳೆಯದಾಗ್ತವೆ ಹಳೆ ವಿಚಾರ ಅಷ್ಟೇ ಹೊಸದಾಗ್ತದೆ ಆದ್ದರಿಂದ ಆ ವಿಚಾರ ಅದರ ಪರಿಷ್ಕರಣ ನಮ್ಮ ಬದುಕನ್ನು ಪರಿಷ್ಕರಿಸ್ತದೆ ಇದು ನಮ್ಮ ದೃಷ್ಟಿ ಅದಕ್ಕೆ ಗಂಗೆ ಪವಿತ್ರವಾದ ಗಂಗೆ 1.5 ಕೋಟಿ ಜನ ಈ ಒಂದು ತಿಂಗಳಲ್ಲಿ ಸ್ನಾನ ಮಾಡಿ ಹೋಗ್ತಂತಲ್ಲಿ 1.5 ಕೋಟಿ ಜನ ಇದು ನಮ್ಮ ಸಂಸ್ಕೃತಿ ಅದರಂದರೆ ಇನ್ನೂ ಅಂಥ ಪವಿತ್ರವಾದ ಗಂಗೆ ಆ ನದಿ ತೀರಕ್ಕೆ ಎಲ್ಲ ಬಿಟ್ಟು ಬಂದ ಪರೀಕ್ಷಿತ ಬಂದು ಅಲ್ಲಿ ಕೂತ್ಕೊಂಡ ಪ್ರಾಯೋಪವೇಶನ ಮಾಡಬೇಕು ಅಂತ ತ್ಯಾಗದಿಂದ ಆಹಾರ ತ್ಯಾಗದಿಂದ ದೇಹ ಬಿಡಬೇಕು ಅಂತ ಇದೇ ಇದಕ್ಕೆ ಪ್ರಾಯೋಪವೇಶನ ಅಂತ ಕರಿತೀವಿ ಇದೇ ಸೇಮ್ ಥಿಂಗ್ ನಮ್ಮ ಜೈನಿಸಮದೊಳಗೆ ಇದೇ ಅದು ಪರ್ಯೂಷಣ ಪರವಾಗಲಿ ಅಲ್ಲಿಯ ಸಂತರು ದೇಹವನ್ನು ತ್ಯಾಗ ಮಾಡೋದು ಉಪವಾಸದಿಂದ ಪರೀಕ್ಷಿತರಾಜ ನಾನು ಮೊದಲೇ ದಿವಸ ಹೇಳಿದ್ದೆ ಭಾರತ ದೇಶದಲ್ಲಿ ಇರುವ ಎಲ್ಲ ಮತಗಳು ಎಲ್ಲ ಧರ್ಮಗಳು ಎಲ್ಲ ದರ್ಶನಗಳು ಈ ಭಾಗವತದಿಂದ ಹುಟ್ಟಿವೆ ಇವೆಲ್ಲ ಭಾಗವತ ಸಂಪ್ರದಾಯಗಳು ಜೈನಿಸಂ ಹುಟ್ಟಿದ್ದು ಪಂಚಮಸ್ಕಂದದಿಂದ ಮೊದಲನೇ ತೀರ್ಥಂಕರ ನಾಭಿ ಇಲ್ಲಿ ಬಂದಿರತಕ್ಕ ರಾಜ ಅವನ 22 ಜನ ಅವನ ಪರಿವಾರ ಅವರೇ 22 ಜನ ತೀರ್ಥಂಕರರು 23-24 ಮಹಾವೀರ ಪಾರ್ಶ್ವನಾಥ ಮತ್ತು ಮಹಾವೀರರು ಉಳಿದವರೆಲ್ಲ ಭಾಗವತದೊಳಗೆ ಅವ್ರ ಕಥೆ
ಅವರು ಹೇಳುವ ವಿಚಾರ ಎಲ್ಲ ಇಲ್ಲದೆ ಅನ್ಲಿಕ್ಕೆ ಈ ಉಪವಾಸ ಇದರದ್ದು ಮಹತ್ವೇನು ಬಹಳ ಚಂದದ ಅಂಬರೀಷನ್ ಕಥೆಯನ್ನು ಕೇಳ್ತೀರಿ ಈ ಉಪವಾಸ ಅಂಬುದೇನು ಇದಕ್ಕೆ ಪ್ರಾಯೋಪವೇಶನ ಅಂತ ಅಂಬರೀಷನ್ ಕಥೆಯೊಳಗೆ ಇದೆ ಮತ್ತು ಉಪವಾಸ ಅಂಬುದು ನಮ್ಮಲ್ಲಿ ಹೇಳ್ತಿರ್ತಾರೆ ಮ್ಯಾನ್ ದಿ ಅನ್ನೋನ್ ಅಂತ ಒಂದು ಪುಸ್ತಕದ ಕೂಸಿ ಹರಿದಾಸ್ ಭಟ್ರು ಅಂತ ದೊಡ್ಡ ಸಾಹಿತಿಗಳು ಉಡುಪಿಯವರು ನೀವು ಕೇಳಿರ್ಬೋದು ಅವರು ಇದನ್ನು ಅನುವಾದ ಮಾಡಿದರು ಇವ ಅಲೆಕ್ಸ್ ಕ್ಯಾರೆಲ್ ಅಂತ ಒಬ್ಬ ಅಮೇರಿಕೀಯ ಎಮ್ ಡಿ ಡಾಕ್ಟರು ಬಹಳ ಪ್ರಾಚೀನ ದೊಡ್ಡ ಸಂಶೋಧಕ ಅವರು ಬರೆದ ಪುಸ್ತಕ ಇದನ್ನು ಮದ್ರಾಸಿನಿಂದ ಪ್ರಿಂಟ್ ಮಾಡಿಸಿದ್ರು ಅವರು ಕೂಸಿ ಹರಿದಾಸ್ ಭಟ್ರು ಅಜ್ಞಾತ ಮಾನವ ನಡೆಗೆ ಅಂತ ಪುಸ್ತಕದ ಇಂಗ್ಲೀಷ್ ಕನ್ನಡದ ಅನುವಾದ ಅಜ್ಞಾತ ಮಾನವ ಮ್ಯಾನ್ ದಿ ಅನ್ನೋನ್ ಅಂತ ಅಜ್ಞಾತ ಮಾನವನೆಡೆಗೆ ಮನುಷ್ಯ ಅವನ ಬದುಕು ಅವನ ದೈನಂದಿನ ಜೀವನದ ಅಜ್ಞಾತ ಅದನ್ನು ಹೆಂಗೆ ಜ್ಞಾನ ಮಾಡ್ಕೊಬೋದು ಅನ್ನೋದು ಭಾಳ ವಿಚಾರವ ಅದರೊಳಗೆ ಈ ಉಪವಾಸ ಅಂಬುದು ಶಕ್ತಿ ಕಡಿಮೆ ಮಾಡುವುದಿಲ್ಲ ಶಕ್ತಿ ಹೆಚ್ಚು ಮಾಡ್ತದೆ ಸಂಯಮ ಇದು ಶಕ್ತಿ ಹ್ರಾಸವೋ ಸಂಯಮ ಇದು ಶಕ್ತಿಯ ಸಂಚಯವು ಭಾಳ ಚಂದ ಒಂದೊಂದೇ ಎರಡು ವಿಚಾರ ಯಾವ ವಿಚಾರಗಳು ಯಾವ ಸಂಸ್ಕೃತಿ ಯಾವ ಜೀವ ಬದುಕುವ ಪದ್ಧತಿಗಳು ನಮ್ಮಲ್ಲಿ ಬಂದಿವೆ ಇವುಗಳ ಹಿನ್ನೆಲೆ ಒಬ್ಬ ಈ ದೇಶದ ಪರಿಚಯ ಇರದೇ ಇದ್ದ ಈ ದೇಶದ ಸಂಸ್ಕೃತಿಯನ್ನು ತಿಳಿಯದೇ ಇದ್ದ ಒಬ್ಬ ದೊಡ್ಡ ಮೆಡಿಕಲ್ ಸೈನ್ಸನ್ನು ಓದಿದ ಒಬ್ಬ ಡಾಕ್ಟರ್ ತನ್ನ ಪ್ರಾಕ್ಟೀಸ್ ತನ್ನದೇ ಆಗಿರ್ತಕ್ಕ ಪ್ರಯೋಗದಿಂದ ತಾನು ಚಿಂತನೆ ಮಾಡಿ ಪಡೆದ ವಿಚಾರಗಳನ್ನು ಬರೆದ ಕೃತಿ ಅದು ಅದರೊಳಗೆ ಅವನು ಏನು ಹೇಳ್ಯಾನ ಅವೆಲ್ಲ ನಮ್ಮ ಪ್ರಾಚೀನರು ಹೇಳಿದ ಮೌಲ್ಯ ಬರೀ ನಮ್ಮಲ್ಲಿ ಅದ ಅಂತಲ್ಲ ಅದರ ಮೌಲ್ಯಕತೆಯನ್ನು ತಿಳ್ಕೋಬೇಕು ಅದು ಅದಕ್ಕೆ ಪ್ರಾಯೋಪೇಶನ ಕೂತ್ಕೊಂಡ ಗಂಗಾ ನದಿ ತೀರ ಪರೀಕ್ಷಿತ ರಾಜ ಹೀಗೆ ಕೂತಿದ್ದಾನೆ ಎಂದಾಗ ಎಲ್ಲ ಒಂದು ಅತ್ರಿ ವಶಿಷ್ಠ ಚವನ ಪುಲಹ ಪುಲಸ್ಥ ಅಂಗಿರಸ ಎಷ್ಟು ಜನ ಋಷಿಗಳು ಎಲ್ಲರೂ ಸೇರಿದರು ಪರಶುರಾಮ ದೇವರು ಬಂದರು ವೇದವ್ಯಾಸರು ಬಂದರು ಕೊನೆಗೆ ಶುಕಾಚಾರ್ಯರು ಬಂದರು ಪರೀಕ್ಷಿತ ರಾಜ ಆ ಶಿವಸ್ವರೂಪಿಯಾದ ಶುಕಾಚಾರ್ಯನ ತನ್ನ ತಲೆ ಮೇಲೆ ಶಿರಸ ಸಪರ್ಯಾಮ್ ಆಜಹಾರ ಅವರಿಗೆ ಕಾಲಿಗೆ ಹಾಕುವ ನೀರನ್ನು ಪರೀಕ್ಷಿತ ತನ್ನ ತಲೆ ಮೇಲೆ ತೊಗೊಂಡು ಹೋದಂತೆ ಹೋಗಿ ಅವ್ರ ಕಾಲಿಗೆ ಹಾಕಿ ಕರ್ಕೊಂಡು ಬಂದು ಶುಕಾಚಾರ್ಯ ಕೂಡಿಸಿದ ತಮ್ಮ ದ್ವಷ್ಟ ಎನ್ನುವ ಬಾಲ ಅವರು 16 ವರ್ಷದ ಹುಡುಗ ಮೈ ಮೇಲೆ ವಸ್ತ್ರ ಇಲ್ಲ ಅದಕ್ಕೆ ಯಾರು ಯಾವುದನ್ನು ರೂಢಿಸಿಕೊಂಡಿರ್ತಾರೆ ಅವರು ಅದನ್ನು ನಮಗೆ ಉಪದೇಶ ಮಾಡಲಿಕ್ಕೆ ಸಾಧ್ಯದ ಅವರು ದಿಗಂಬರ ವಸ್ತ್ರ ಇಲ್ಲ ಲೋಭ ಇಲ್ಲ ಮೋಹ ಇಲ್ಲ ಯಾವುದೇ ಮಮಕಾರ ಇಲ್ಲ ಯಾವ ಮನೆಯ ಮುಂದೆ ಒಂದು ಕ್ಷಣ ನಿಂದಿರೋದಲ್ಲ ಸಗೋ ದೋಹನ ಮಾತ್ರಂ ಹಿ ಗೃಹೇಶು ಗೃಹಮೇಧಿನಾಮ ಭಿಕ್ಷಾ ಬೀಳಲಿಕ್ಕೆ ಮನೆಯ ಮುಂದೆ ನಿಲ್ತಾ ಇದ್ರು ಶುಕಾಚಾರ್ಯರು ಎಷ್ಟೊತ್ತು ಸಗೋ ದೋಹನ ಮಾತ್ರಮ್ಮೆ ಆಕಳ ಹಾಲನ್ನು ಕರೆಯಲಿಕ್ಕೆ ಒಮ್ಮೆ ಹಿಂಡಲಿಕ್ಕೆ ಎಷ್ಟು ಬೇಕು ಅಷ್ಟೇ ಕ್ಷಣ ನಿಲ್ಲೋದು ಕೊಟ್ಟರೆ ಸರಿ ಇಲ್ಲ ಅಂದರೆ ಹೊಂಟ್ರೆ ಶುಕಾಚಾರ್ಯರು ಲೋಭಿಲ್ಲ ಮೋಹಿಲ್ಲ ಜಗತ್ತಿನ ವೈರಾಗ್ಯದ ಶಿಖಾಮಣಿ ಅಂಥೇಳಿ ಅವರು ನಮಗೆ ನಿಮಗೆ ಹೇಳಿದರು ಕ್ಲಾಸ್ 1 ಕ್ಲಾಸ್ 2 ಕ್ಲಾಸ್ 3 ಸಾಧಕರು ಅಂತ ಇಂಗಿತ ಏನದರದ್ದು ಅಭಿಪ್ರಾಯ ಏನು ಅಂದರೆ ಮನುಷ್ಯ ಏನಾದರೂ ಜೀವನದೊಳಗೆ ಒಂದು ಒಳ್ಳೆಯದನ್ನು ಸಾಧನೆ ಮಾಡಬೇಕು ಅಂತ ಇಟ್ಕೊಂಡಿದ್ದರೆ ಅವಶ್ಯಕತೆಗಳನ್ನು ಕಡಿಮೆ ಮಾಡ್ಕೋಬೇಕು ಅಂದರೆ ಸಮಯ ಉತ್ಸಾಹ ಶಕ್ತಿ ನಮಗೆ ಉಳಿತದೆ ಅದನ್ನು ಒಳ್ಳೆಯದಕ್ಕೆ ಓದಲಿಕ್ಕೆ ಬರೀಲಿಕ್ಕೆ ಅಧ್ಯಯನ ಮಾಡಲಿಕ್ಕೆ ಸಂಶೋಧನೆ ಮಾಡಲಿಕ್ಕೆ ಚಿಂತನೆ ಮಾಡಲಿಕ್ಕೆ ನಮ್ಮನ್ನೇ ನಾವು ರೂಪಿಸಿಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ನಮ್ಮ ಅವಶ್ಯಕತೆಗಳೇ ಬಹಳ ಬೆಳೆದರೆ ಅದರ ಸಂಪಾದನೆ ಅವಶ್ಯಕತೆಗಳನ್ನು ಪರಿಪೂರ್ಣ ಮಾಡುವುದರಲ್ಲಿ ನಮ್ಮ ಆಯುಷ್ಯ ನಮ್ಮ ಸಮಯ ನಮ್ಮ ಉತ್ಸಾಹ ಎಲ್ಲ ಅದರಲ್ಲಿ ತುಂಬಿ ಹೋಗ್ತದೆ ಬಹಳ ಚಂದ ಅದನ್ನು ಮುಂದೆ ಶ್ರೀರಾಣಿ ಕಿಂ ಪಥಿನ ಸಂತಿ ದಿಶಂತಿ ಭಿಕ್ಷಾಂ ಯಾಕೆ ಬಟ್ಟೆ ಬೇಕು ದಿಗ್ವಲ್ಕಲಾದವು ಸತಿ ಕಿಂ ದುಕೂಲೈಹಿ ದಿಕ್ಕುಗಳೇ ಬಟ್ಟೆ ದಿಕ್ಕುಗಳು ಪೂರ್ವ ಪಶ್ಚಿಮ ಎಂಬ ದಿಕ್ಕುಗಳೇ ನಮ್ಮ ಬಟ್ಟೆ ಸಾಕಲ್ಲ ಇದು ದಿಗಂಬರ ಇದೇ ಜೈನ ಮತದೊಳಗೂ ಬಂತು
ಇದೇ ನಮ್ಮ ಶುಕಾಚಾರ್ಯ ಇದ್ದಿದ್ದು ಹಿಂಗೆ ಇದ್ರು. ಮೂಲಭೂತವಾಗಿ ಹುಟ್ಟಿದ್ದು ಜಿಗಂಬರ. ಆಮೇಲೆ ಸಮಂತ ಭದ್ರರು ದಕ್ಷಿಣ ದೇಶಕ್ಕೆ ಬಂದು ಬಿಹಾರಕ್ಕೆ ಹೋದರು. ಸಮಂತ ಭದ್ರರು ಜೈನ ಮತದೊಳಗೆ ಮಹಾವೀರ ನಂತರದಲ್ಲಿ ಆವಾಗ ಕೆಲವು ಸ್ತ್ರೀಯರು ನಾವು ಕೂಡ ಸಾಧನದ ಮಾರ್ಗದೊಳಗೆ ಪ್ರವೇಶ ಮಾಡ್ತೀವಿ ಎಂದಾಗ ದಿಗಂಬರ ಒಂದೇನು ಅನುಷ್ಠಾನದ ಅದನ್ನು ಚೇಂಜ್ ಮಾಡಿ ಶ್ವೇತಾಂಬರ ಅಂತ ಮಾಡಿದರು. ಇದರಿಂದ ಸ್ತ್ರೀಯರು ಪುರುಷರಿಗೂ ಸಾಧನಕ್ಕೆ ಅವಕಾಶ ಆಗಲಿ ಅಂತ ಸಮಂತ ಭದ್ರರು ಅದು ಅಮೆಂಡ್ಮೆಂಟು. ಅಮೆಂಡ್ಮೆಂಟ್ ಆದಮೇಲೆ ಕೆಲವರು ಒಪ್ಪಿದರು, ಕೆಲವರು ಒಪ್ಪಲಿಲ್ಲ. ಒಪ್ಪಿದವರು ಶ್ವೇತಾಂಬರಾದರು, ಒಪ್ಪದೇ ಇದ್ದವರು ದಿಗಂಬರ ಆಗಿ ಉಳಿದ್ರು. ಹೀಗಾಗಿ ಎರಡು ಪಕ್ಷ ಆಯಿತು. ಇದು ದಿಗಂಬರ ಯಾರು ನಮ್ಮ ಶುಕಾಚಾರ್ಯ ಹಿಂದೆ ಇದ್ದರು. ಇದರಂತೆಯೇ ಇದ್ದವರು ಗೋಮಟೇಶ್ವರ ಯಾರು ಇದೇ ಭಾಗವತೊಳಗಿನ ಭರತ ಚಕ್ರವರ್ತಿ ಜಲಭರತ ಅಂತ ಕರಿತೀವಲ್ಲ ಇವರು ತಮ್ಮ ಸುಮತಿ ಅಂತ. ಲೋಭದಿಂದ ರಾಜ್ಯವಾಡಿದ, ಲೋಭಕ್ಕಾಗಿ ಅಣ್ಣನ ಜೊತೆಗೆ ಯುದ್ಧ ಮಾಡಿದ, ಅಣ್ಣನನ್ನು ಸೋಲಿಸಿದ, ಆಮೇಲೆ ಕೆಟ್ಟ ಅನಿಸ್ತು ಛೆ ಏನಿದು ಒಂದು ಸ್ವಲ್ಪ ಲೋಭಕ್ಕಾಗಿ ಬಿಟ್ಟು ಹೋಗುವ ಸಂಪತ್ತಿಗೆ ಇಷ್ಟೇಕೆ ಜಗಳ ಅಂದ. ಎಲ್ಲ ಬಿಟ್ಟ ದಿಗಂಬರಾಗಿ ನಿಂತ. ಅದೇ ಶ್ರವಣ ಬೆಳಗೊಳ ಅಥವಾ ಅಲ್ಲೇ ಚಾವುಂಡರಾಯ ಕಟ್ಟಿಸಿದ್ನಲ್ಲ ಈ ವಿಗ್ರಹ, ಇದನ್ನೇ ನಮ್ಮ ಅಭಿನವ ಚಾವುಂಡರಾಯ ಅಂತ ವೀರೇಂದ್ರ ಹೆಗ್ಡೆಯವ್ರಿಗೆ ಅಲ್ಲೂ ಕಟ್ಟಿಸ್ತಾರೆ. ಬಹಳ ದೊಡ್ಡದಾಗಿರ್ತಕ್ಕಂಥ ಎಲ್ಲಿ ಧರ್ಮಸ್ಥಳ ಇದು ಎದುರು ಪ್ರತೀಕ ಅಂದರೆ ಜೀವನದಾಗ ಬರು ಮುಂದೆ ಹಿಂಗೆ ಬರ್ತೀರಿ, ಹೋಗು ಮುಂದೆ ಹಿಂಗೆ ಹೋಗ್ತೀರಿ ನೀವೆಲ್ಲರೂ ಅಂತ ನಮಗೂ ತಿಳಿಸ್ತಾರೇನೋ ಅನ್ನುವಂಥ ಒಂದು ಸಂಕೇತ ಅದು. ಬರು ಮುಂದೆ ತರುವುದಿಲ್ಲ ಅದನ್ನು ಭಾಳ ಚಂದ ಹೇಳ್ಯಾರ ಪುರಂದಾಸರು. ಬರುವಾಗ ಏನು ತಂದಿ, ಬರುತ್ತಲೇ ಎಲ್ಲವೂ ನನದಂದಿ. ಬರುವಾಗ ಏನು ತಂದಿ, ಬರುತ್ತಲೇ ಎಲ್ಲವೂ ನನದಂದಿ, ಹೋಗುವಾಗ ಏನು ಐತಿ ಅಂತ ಅಂತ ಭಾಳ ಚಂದ. ಮನುಷ್ಯ ಅನ್ಯಾಯ ಮಾಡ್ತಾನೆ ತನ್ನ ಲೋಭಕ್ಕಾಗಿ, ಅದು ಬೇಡ ಅನ್ನಲಿಕ್ಕೆ ಎಂಥ ವಿರಕ್ತ ಈ ಸಂಕೇತ ನಮ್ಮಲ್ಲಿ. ಅದು ಅನೇಕ ಮತ ಸ್ವೀಕಾರ ಮಾಡ್ತದೆ, ಬೌದ್ಧಿಸಮು ಜೈನಿಸಮು ಅಥವಾ ನಮ್ಮ ಶೈವಿಸಮು ವೈಷ್ಣವಿಸಮು ಯಾವುದೇ ನೋಡ್ರಿ, ಭಾಗವತ ಇವರೆಲ್ಲರಿಗೂ ಈ ಎಲ್ಲ ವಿಧದ ವಿಚಾರಗಳನ್ನು ಒದಗಿಸುವ ಒಂದು ಮೂಲಭೂತವಾದ ಒಂದು ಫೌಂಡೇಶನ್ನು ಅಥವಾ ಫಂಡಮೆಂಟಲ್ ಗ್ರಂಥ ಅದು ಶ್ರೀಮದ್ ಭಾಗವತ. ಅಂತೆಯೇ ಜನಜೀವನದಲ್ಲಿ ಎಲ್ಲ ಮತಗಳಲ್ಲಿ ಎಲ್ಲ ಧರ್ಮಗಳಲ್ಲಿ ಇವತ್ತಿಗೂ ತನ್ನ ಪಾಠ ಪ್ರವಚನಗಳ ಮೂಲಕವಾಗಿ ಜೀವಂತವಾಗಿ ಉಳಿದ ಗ್ರಂಥ ಅಂತ ಎನಿಸಿಕೊಂಡದ್ದು ಶ್ರೀಮದ್ ಭಾಗವತ. ಇಂಥ ಶುಕಾಚಾರ್ಯರು ಬಂದರು, ಅವರ ವಿರಕ್ತಿ, ಅವರ ವೈರಾಗ್ಯ, ಅವರ ನಿರ್ಲೋಭತನ, ಅವರ ಹೆಂಗೆ ಅಂಚಿಕೊಂಡೇ ದಿಗ್ವಲ್ಕಲಾದವು ಸತಿ ಕಿಂ ದುಕೂಲಹಿ. ಭೂಮಿ ಇದೆ ಹಾಸಿಗೆ ಏಕೆ ಬೇಕು, ಕೈ ಇದೆ ಕಿಂ ಕುರುಪರ್ಣ ಪಾತ್ರೆ ಏಕೆ ಬೇಕು ಅಂತ. ಹರಿಯುವ ನದಿಗಳಿವೆ ಕುಡಿಲಿಕ್ಕೆ ನೀರಿದೆ, ಗಿಡ ಅಡವಿಯಲ್ಲಿ ಹಣ್ಣು ಹಂಪಲುಗಳು ಬೆಳೆದಿವೆ ತಿನ್ನಲಿಕ್ಕೆ ಹಣ್ಣಿದೆ, ಮಲಗಲಿಕ್ಕೆ ನೆಲ ಇದೆ ಕುಡಿಲಿಕ್ಕೆ ನೀರಿದೆ ಪಾತ್ರೆ ಕೈ ಇದೆ, ಯಾಕೆ ಕಂಡ ಕಂಡವರಿಗೆ ಕಸ್ಮಾತ್ ಭಜಂತಿ ಕವಯೋ ಧನ ದುರ್ಮದಾಂಧಾನ್. ಶುಕಾಚಾರ್ಯ ಹೇಳಿದ ಮಾತು ಹೇ ಇದೆಲ್ಲ ಕ್ಲಾಸ್ ಒನ್ ಜನ, ಅವರೇನೋ ಮಾಡಬಹುದು ಹೀಗೆಲ್ಲ, ನಮ್ಮ ಕಡೆಯಿಂದ ಹಾಗಾಗೋದಿಲ್ಲ, ಕ್ಲಾಸ್ ಟೂ ಹೇಳ್ತೀನಿ ಅಂತ. ಶೀರಾಣಿ ಕಿಂ ಪಥಿನ ಸಂತಿ, ಹಳೆ ಹಿಂದಿನ ಕಾಲಕ್ಕೆ ಬಟ್ಟೆ ಹಳೆಯದಾದರೆ ಅದನ್ನು ಸ್ಟೀಲಿನ ಭಾಂಡಿ ಖರೀದಿ ಮಾಡಲಿಕ್ಕೆ ಮಾರ್ತಿದ್ದಿದ್ದಿಲ್ಲ ನಮ್ಮ ಜನ, ಇಲ್ಲದೇ ಇದ್ದವರಿಗೆ ಕೊಡಬೇಕು ಅಂತ ಮನೆಯ ಬಾಗಿಲ ಹೊರಗಡೆಗೆ ಹಳೆಯ ಬಟ್ಟೆಗಳನ್ನು ಇಡುವ ಒಂದು ಸ್ಥಳ ಮಾಡಿರ್ತಿದ್ರು ಎಲ್ಲ ಮನೆಗೂ. ನಮಗೆ ಬಟ್ಟೆ ಬೇಕು ಉಡಲಿಕ್ಕೆ, ಮರ್ಯಾದೆ ಮುಚ್ಚಿಕೊಳ್ಳಿಕ್ಕೆ ಅವಶ್ಯವಾಗಿ ಯಾವ ಬಟ್ಟೆ ಬೇಕೋ ಮನೆಯ ಮುಂದೆ ಮರ್ಯಾದೆ ಮುಚ್ಚಿಕೊಳ್ಳಿಕ್ಕೆ ಬೇಕಾದಷ್ಟು ಬಟ್ಟೆ ಇಟ್ಟಿರ್ತಾರೆ. ಚೀರಾಣಿ ಕೆಂ ಪಥಿನ ಸಂತಿ, ಹಸಿವೆ ಆಯಿತು, ಯಾರು ಮನೆ ಮುಂದಾದರೂ ನಿಂತು ಅಂತೂ ತನ್ನ ಕೊಡ್ರಪ್ಪ ಅಂದರೆ ಇನ್ನೂ ಸಂತೋಷದಿಂದ ಕೊಡುವ ಜನ ಅದು ನಮ್ಮ ಭಾರತೀಯ. ಅದಕ್ಕೆ ಅತಿಥಿ ದೇವೋ ಭವ, ಅನಿರೀಕ್ಷಿತನಾದ ಬಂದ ಅತಿಥಿ ಅವನು ನಮ್ಮ ಪಾಲಿಗೆ ದೇವರು. ಸುತ್ತಮುತ್ತಲಿನ ಪರಿಸರ ಉಪವಾಸ ಇದ್ದಾಗ ಒಬ್ಬರೇ ತಿನ್ನಲಿಕ್ಕೆ ನಮಗೆ ಅಧಿಕಾರ ಇಲ್ಲ, ಅದಕ್ಕೆ ನಮ್ಮಲ್ಲಿ ಒಂದು ಪಂಚಯಜ್ಞ ಅಂತ ದೈನಂದಿನ ಬದುಕಿನಲ್ಲಿ ರೂಢಿಸ್ಯಾರ್ದು. ದೇವಯಜ್ಞ, ಋಷಿಯಜ್ಞ, ಪಿತೃಯಜ್ಞ ಅಂತ ಅದಕ್ಕೆ ದೇವ ಋಷಿ ಆಚಾರ್ಯ, ಪಿತೃಯಜ್ಞ, ಭೂತಯಜ್ಞ ಅಂತ
ಏನಿದರ್ಥ? ದೇವತೆಗಳು ನಮಗೆ ಕಾಲ ಕಾಲಕ್ಕೆ ಎಲ್ಲವನ್ನು ಕೊಟ್ಟವರು ಅಂತ ಅವರನ್ನ ಸ್ಮರಣೆ ಮಾಡಬೇಕು ದಿನ. ಅದು ದೇವಯಜ್ಞ. ಜ್ಞಾನದ ಪರಂಪರೆಯನ್ನು ಉಳಿಸಿದ್ದಾರೆ, ಅದಕ್ಕೆ ಋಷಿಗಳನ್ನು ಸ್ಮರಣೆ ಮಾಡಬೇಕು. ಋಷಿಯಜ್ಞ, ಆಚಾರ್ಯ ಯಜ್ಞ, ವಾಂಗ್ಮಯ ನಿರ್ಮಾಪಕರನ್ನೆಲ್ಲ ನೋಡಬೇಕು. ಇಲ್ಲ ಹಾಕ್ತಾರೆ, ಇವೆಲ್ಲ ವಾಂಗ್ಮಯ ನಿರ್ಮಾಪಕರು. ಇಲ್ಲ ಆಚಾರ್ಯ ಯಜ್ಞ. ಇನ್ಯಾವುದು ನಾಲ್ಕನೇ ಯಜ್ಞ ಪಿತೃಯಜ್ಞ. ಈ ದೇಹ, ಈ ವಂಶ, ಈ ಕುಲೀನತೆ, ಇದೆಲ್ಲನೂ ಸಂಪತ್ತು ಕೊಟ್ಟವರು ತಂದೆ ತಾಯಿಗಳು, ಅವರನ್ನು ಕುರಿತು ನಿಂತು ಸ್ಮರಣೆ ಮಾಡೋದು ಅದು ಪಿತೃಯಜ್ಞ. ಐದನೇದ್ದದ ಅದು ಯಾವುದು ಅಂದರೆ ಭೂತಯಜ್ಞ. ನಮ್ಮನ್ನು ಅವಲಂಬಿಸಿದ ನೂರಾರು ಪಶು ಪಕ್ಷಿ ಪ್ರಾಣಿ ವ್ಯಕ್ತಿಗಳಿದ್ದಾರೆ, ಅವರಿಗೆಲ್ಲ ನಿಂತು ಒಂದು ಅನ್ನ ಕೊಟ್ಟ ಮೇಲೆಯೇ ನಮ್ಗೆ ತಿನ್ನಲಿಕ್ಕೆ ಅಧಿಕಾರ ಇಲ್ಲ ಅಂದರೆ ಇಲ್ಲ. ಅಲ್ಲ, ನಾವು ಹೇಗೆ ಅನ್ನ ಕೊಡಬಹುದು? ಅವನು ಎಷ್ಟೋ ಕೀಳಿರ್ತಾನೆ, ಅವನು ಅಯೋಗ್ಯ ಇರ್ತಾನೆ, ಅನಾಚಾರ ಇರ್ತಾನೆ, ಅವನಿಗೆ ಅನ್ನ ಕೊಟ್ಟು ನಾವು ಉಣಬಹುದೇ ಅಂತ ಧರ್ಮಶಾಸ್ತ್ರ ಕೇಳ್ತಾರೆ. ಅನ್ನಸ್ಯ ಕ್ಷುಧಿತಂ ಪಾತ್ರಂ. ಅನ್ನಕ್ಕೆ ಅವನ ಜನ್ಮ ಜಾತಿ ನೋಡಬಾರ್ದು. ಯಾರು ಏನು ನೋಡ್ಬೇಕು ಹಂಗಾರೆ? ಹಸಿದಾನಲ್ಲ ಅದೇ ಯೋಗ್ಯ ಪಾತ್ರ. ಊಟಕ್ಕೆ ಹಸಿದವನೇ ಯೋಗ್ಯ ಪಾತ್ರ. ನಮ್ಮ ಕೃಷ್ಣ ಇಂದ್ರನ ಪೂಜಾ ತಡೆದ. ಏ, ಯಾರು ಮಾಡಬಾರ್ದು ಇಂದ್ರ ಪೂಜಾ? ಏನು ಮಾಡಬೇಕು? ನಾವು ಗೋವರ್ಧನ ಪೂಜಾ ಮಾಡೋಣ ಅಂತ. ಅದು ಏನದು ಗೋವರ್ಧನ ಪೂಜಾ ಅಂದರೆ? ಅಂದ ಏನಲ್ಲ, ಪಚ್ಚಂತಾಂ ವಿವಿಧ ಪಾಕ, ಅನೇಕ ವಿಧದ ಅಡುಗೆಯನ್ನು ಮಾಡಿರಿ. ಆ ಚಂಡಾಲ ಸ್ವಪಾಕೇಭ್ಯ, ಬ್ರಾಹ್ಮಣ ಅಂತ ಹೇಳ್ಕೊಂಡಿದ್ದೀನಿ, ಆ ಚಂಡಾಲ ಸ್ವಪಕ್ಷ ಅಂತ ತಿಳ್ಕೊಂಡಿರಿ, ಎಲ್ಲರಿಗೂ ಊಟಕ್ಕೆ ಹಾಕಿರಿ. ಯಥಾಯೋಗ್ಯಂ ತದರ್ಹತ, ಎಲ್ಲರಿಗೂ ಊಟಕ್ಕೆ ಹಾಕಿರಿ. ಒಳಗಿದ್ದ ದೇವರು ತೃಪ್ತ ಆಗ್ತಾನೆ. ಇಷ್ಟು ಪ್ರತಿಮಾ, ಇವು ಚಲಪ್ರತಿಮಾ. ಇಷ್ಟು ಚಲಪ್ರತಿಮಾ ಪೂಜಾ ಮಾಡಿದ ಪುಣ್ಯ ಬರ್ತದೆ. ಅಚಲಪ್ರತಿಮಾ ಪೂಜೆ ಮಾಡೋದಕ್ಕಿಂತ ಭಾಗವತ ಇರ್ತದೆ. ದೇವರು ಯಜ್ಞಯಾಗಾದಿಗಳಲ್ಲಿ ಬೆಂಕಿಯಲ್ಲಿ ಏನು ಸ್ವೀಕಾರ ಮಾಡ್ತಾನೆ ತುಪ್ಪ, ಅದಕ್ಕೂ ಕೋಟಿ ಪಟ್ಟು ಶ್ರೇಷ್ಠ. ಒಬ್ಬ ವ್ಯಕ್ತಿಯೊಳಗೆ, ಹಸಿದ ವ್ಯಕ್ತಿಯೊಳಗೆ ಕೂತು ದೇವರು ಸ್ವೀಕಾರ ಮಾಡ್ತಾನೆ. ಇದು ಭಾಗವತದ ಪ್ರಥಮ ಸ್ಕಂದ ಶ್ಲೋಕ. ಆದ್ದರಿಂದ ನಮ್ಮ ಜೀವನದಾಗ ಚಲಪ್ರತಿಮಾ ಪೂಜಾ ವಿಧಾನ ಮಾಡಿದ್ದು ಭಾಗವತ. ಇವೆಲ್ಲ ಚಲಪ್ರತಿಮಾ. ಅವು ಹಿತ್ತಾಯಿ ಬೆಳ್ಳಿ ಬಂಗಾರ ತಾಮ್ರದ್ದು, ಮಣ್ಣಿಂದು, ಕಲ್ಲಿಂದು, ಅವು ಅಚಲಪ್ರತಿಮಾ. ಅದಕ್ಕಿಂತ ಈ ಪ್ರತಿಮಾ ಪೂಜಾ ಶ್ರೇಷ್ಠ ಅಂತ ಇದು ಭಾಗವತದ ಇಂಗಿತ. ಅದಕ್ಕೆ ಶುಕಾಚಾರ್ಯರು ತಮ್ಮದು ಎಷ್ಟು ವಿರಕ್ತಿ, ಎಷ್ಟು ವೈರಾಗ್ಯ ಶಿಖಾಮಣಿಗಳು, ಅವರನ್ನು ಹೋಗಿ ಮರ್ಯಾದೆಯಿಂದ ಗೌರವದಿಂದ ಕರ್ಕೊಂಡು ಬಂದು ಕೂಡಿಸಿದ. ಶುಕಾಚಾರ್ಯ ನಮಸ್ಕಾರ ಮಾಡಿದ. ಬಹಳ ದೊಡ್ಡ ಪುಣ್ಯ, ನಿಮ್ಮಂಥವ್ರು ಬಂದಿದ್ದೀರಿ, ನೀವು ಹೀಗೆ ಇದ್ದೀರಿ. ಅದೇ ಹೇಳ್ತು, ಚೀರಾಣ ಕಿಂ ಪಥಿನ ಸಂತಿ ದಿಶಂತಿ ಭಿಕ್ಷಾಂ. ಕೇಳಿದರೆ ಯಾರಾದರೂ ಅಂತೂ ತನ್ನ ಕೊಟ್ಟೆ ಕೊಡ್ತಾರೆ. ಮಲ್ಕೊಳ್ಳಿಕ್ಕೆ ಬಯಲು ಸಾಲದು ಬೇಡ, ಗುಹೆಗಳಿವೆಯಲ್ಲ ವೃದ್ಧ ಗುಹಾ, ಗೆಳೆಯಂದ್ರೆ ಬೇಕು. ಕಿಂ ಅವಧೂತ ಸುಹೃನ್ನ ಕೃಷ್ಣ, ಜಗತ್ತಿನ ಎಲ್ಲ ಅವಧೂತರಿಗೆ, ಎಲ್ಲ ಬಿಟ್ಟವರಿಗೂ ಕೃಷ್ಣನೇ ಗೆಳೆಯ, ಎಲ್ಲ ಇಟ್ಟುಕೊಂಡವರಿಗೂ ಕೃಷ್ಣನೇ ಗೆಳೆಯ, ಕಳ್ಕೊಂಡವರಿಗೂ ಕೃಷ್ಣನೇ ಗೆಳೆಯ, ಎಲ್ಲ ಇಟ್ಟುಕೊಂಡವರಿಗೂ ಕೃಷ್ಣನೇ ಗೆಳೆಯ. ಪಾಂಡವರಿಗೂ ಅವನೇ, ಸರ್ವರಿಗೂ ಅವನೇ, ಸುಧಾಮಗೂ ಅವನೇ, ಮತ್ತು ಸಮೃದ್ಧಿಯನ್ನು ಹೊಂದಿದಂಥವರಿಗೂ ಅವನೇ. ಅದಕ್ಕೆ ಕಿಂ ಅವಧೂತ ಸುವರ್ಣ ಕೃಷ್ಣ. ಇದು ಮನುಷ್ಯ ಅಸಲೀ ಅವಶ್ಯಕತೆ ಬೆಳೆಸೋತಾನೆ. ಒಂದು 30 ವರ್ಷದ ಹಿಂದೆ ನಾವು ಪಾಠಕ್ಕೆ ಕೂತಿದ್ವಿ. ನಾನು ಮುಂಬೈಯಲ್ಲಿ ಕಲಿಯುವಾಗ ಒಬ್ಬರು ದಿಲ್ಲಿಯೊಳಗೆ ಒಂದು ದೊಡ್ಡ ಇನ್ಸ್ಟಿಟ್ಯೂಟು, ಪದಂಪತ್ ಸಿಂಘಾನಿಯಾ ಅಂತ ಒಬ್ಬ ದೊಡ್ಡ ಇಂಡಸ್ಟ್ರಿಯಲಿಸ್ಟು, ಪದಂಪತ್ ಸಿಂಘಾನಿಯಾ ಅಂತ ಆಗಿನ ಕಾಲಕ್ಕೆ. ಅವನು ಶ್ರೀರಾಮ್ ಇಂಡಸ್ಟ್ರಿಯಲ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಅಂತ ಜವಾಹರ್ ನಗರ ಅಂತ ಒಂದು ದಿಲ್ಲಿಯೊಳಗೆ ಆ ಏರಿಯಾದಾಗ ಅವಳಿತ್ತು. ಅದರ ಡೈರೆಕ್ಟರ್ ಕನ್ನಡಿಗರೇ, ಅವರು ಗುರುಗಳನ್ನು ಭೇಟಿ ಆಗಲಿಕ್ಕೆ ಬಂದಿದ್ದರು. ಆವಾಗ ಅವರೊಂದು ಹೇಗಿದೆ ಎಲ್ಲ ಆರಾಮದೆಲ್ಲ, ಈ 30 ವರ್ಷದ ಹಿಂದೆ ಸಂಬಳ ಎಷ್ಟು ಸುಮ್ಮನೆ ಯಾವಾಗ ಅವರೇ ಹೇಳಿದ್ರು, 25,000 ರೂಪಾಯಿ ಸಂಬಳ ಬರ್ತದೆ, 35 ವರ್ಷದ ಹಿಂದೆ 25,000 ರೂಪಾಯಿ ಸಂಬಳ ನಾನು ತಿಳ್ಕೊಳ್ಳಿ ನೀವು ಈಗ ಎಷ್ಟು ಆಗ್ತದೆ. ಅದು ಸಾಲೋದೇ ಇಲ್ಲ ಆಚಾರ್ಯ ಅಂತ. ಏನು ಸಾಲೋದೇ ಇಲ್ಲ, ಏನು ಏನಿಲ್ಲ, ಮಗಳು MBBS ಓದ್ತಾಳೆ, AIMS ಅಂತಾರೆ, ಅದೇನದು ಆಲ್ ಇಂಡಿಯಾ ಮೆಡಿಕಲ್ ಅದು ಇದರೊಳಗೆ ಶಿಕ್ಷಣ ಕೇಂದ್ರ, ಅವಳಿಗೊಂದು ಕಾರು ಕೊಡಿಸಿದ್ದೇನೆ. ಮಗನಿಗೆ MBA ಮಾಡ್ತಾನೆ, ಅವನಿಗೊಂದು ಕಾರು, ನನಗೊಂದು ಕಾರು, ಮತ್ತು ಮನೆಯೊಳಗೆಲ್ಲ AC ಇದೆ, ಎಲ್ಲ ಮನೆ
ಮತ್ತೆಲ್ಲ ಇವೆಲ್ಲ ಹೀಗೆಲ್ಲ ಈ 25,000 ರೂಪಾಯಿ ಎಲ್ಲಿ ಆಗಬೇಕು? ಹೋದ ತಿಂಗಳ ಒಂದು 10 ಅಲ್ಲಿ ಬಂಗಾರ ತೊಗೊಂಡೆ, ಬಂಗಾರ ಹೀಗೆ ಸಾಲೋದೇ ಇಲ್ಲ ಅಂತಾರೆ. ಅಲ್ಲಿ ಜೀವನದ ಏನು ಕೊಡ್ತ ಸಾಧಿಸ್ತದೆ ಮನುಷ್ಯಾಗ? ಅಲ್ಲ ಏನು ಕೊಡ್ತ ಸಾಧಿಸ್ತದೆ? ಅದಕ್ಕೆ ಇಲ್ಲಿ ಭಾಗವತ ಮೊಟ್ಟ ಮೊದಲು ಕಲಿಸೋದು, ನಿಮ್ಮ ಅವಶ್ಯಕತೆ ಕಡಿಮೆ ಮಾಡಿಕೊಡ್ರಿ, ಆನಂದದ ಜೀವನ ನಿಮ್ಮದಾಗ್ತದೆ. ಅದಕ್ಕೆ ಅಸಂತುಷ್ಟು ದ್ವಿಜೋ ನಷ್ಟ ಅಂತ ಕೃಷ್ಣ ಇಲ್ಲೇ. ಅಸಮಾಧಾನ ಅತೃಪ್ತಿ, ನಿಮಗೇನು ದೇವರು ಕೊಟ್ಟಾನೆ ಅದ್ರ ಬಗ್ಗೆ ತೃಪ್ತಿ ಇರಬೇಕು. ಅದು ಮೂಡಲಿಲ್ಲ ನಿಮ್ಮ ಜೀವನ ಹಾಳಾದಂಗೆ, ನಿಮ್ಮ ಕೈಯಲ್ಲಿ ಏನೂ ಆಗೋದಿಲ್ಲ ಸಾಧನ. ಸದಾ ಟೆನ್ಷನ್ನು, ಸದಾ ಒಂದು ರೀತಿಯ ವ್ಯಗ್ರತೆ, ಸದಾ ಒಂದು ರೀತಿಯ ಮಾನಸಿಕವಾದ ಅಸಮಾಧಾನದಾಗೆ ಇರ್ತೀರಿ. ಅದಕ್ಕೆ ಯಾವಾಗಲೂ ಕೂಡ ಜೀವನದಾಗ ಒಂದು ಚಂದ ಮಾತು ಹೇಳ್ತಾರೆ, ಸಂತೋಷಸ್ತ್ರಿಷು ಕರ್ತವ್ಯ. ಮೂರು ವಿಷಯದಲ್ಲಿ ಸಂತೋಷದಿಂದ ಇರಬೇಕು, ತೃಪ್ತಿಯಿಂದ ಇರಬೇಕು ಮನುಷ್ಯ. ಯಾವ ಮೂರು? ಸ್ವದಾರೆ, ಭೋಜನೆ, ಧನೆ. ದೇವರು ಕೊಟ್ಟ ತನ್ನ ಅಗ್ನಿ ಸಾಕ್ಷಿಯಾಗಿ ಕೈ ಹಿಡಿದ ಹೆಂಡತಿ, ಸ್ವದಾರೆ, ಭೋಜನೆ, ದೇವರು ಕೊಟ್ಟ ಅನ್ನ, ದೇವರು ಕೊಟ್ಟ ಹಣ. ಮೂರು ವಿಷಯದೊಳಗೆ ಸಂತೋಷ, ಸಂತೋಷದಿಂದ ಇರಬೇಕು. ತ್ರಿಶುಚೈವನ ಕರ್ತವ್ಯ. ಮೂರು ವಿಷಯದೊಳಗೆ ಸಂತೋಷ ಪಡಬಾರದು, ಸಾಕು ಅನ್ನಬಾರದು, ಇನ್ನೂ ಬೇಕು ಅಂತ ಅನ್ನಬೇಕು. ಎಲ್ಲಿ? ಜಪ, ಅಧ್ಯಯನ, ದಾನಯೋಹ ಅಂತ. ಜಪ ಸಾಕು ಅನ್ನಬಾರ್ದು. ಎಷ್ಟು ಶಕ್ಯದಲ್ಲಿ ಭಗವನ್ ನಮಸ್ಮರಣೆ ಮಾಡ್ರಿ, ಇಲ್ಲ ಎಷ್ಟು ಶಕ್ಯದಲ್ಲಿ ಮಾಡ್ರಿ. ಅಧ್ಯಯನ, ಅಧ್ಯಯನ ಸಾಕು ಅಂತ ಅನ್ನಬಾರ್ದು. ಎಂದ ಅಧ್ಯಯನ ಸಾಕು ಅಂತೀವಿ, ನಮ್ಮ ಪ್ರಗತಿ ಅವತ್ತೇ ಮುಗೀತು, ಕುಂಠಿತ. ನಾವೆಲ್ಲ ಪರೀಕ್ಷಾ ಮುಗಿದ ಕೂಡಲೇ ಅಧ್ಯಯನ ಸಾಕಂತೀವಿ. ಜನ್ಮದಾಗ ತಲೆ ಬೆಳೆಯೋದೇ ಇಲ್ಲ, ತಲೆ ಮ್ಯಾಲಿಂದ ಬೆಳೀತದೆ. ತೊಗೊಂಡು ಏನು ಮಾಡೋದು? ತಲೆ ಮ್ಯಾಲಿಂದ ಬೆಳೆದದ್ದು ತಿಂಗಳ 25 ರೂಪಾಯಿ ಖರ್ಚು ಮಾಡ್ಬೇಕು. ಅದಕ್ಕೆ ತಲೆ ಮ್ಯಾಲೆ ಬೆಳೆದದ್ದಕ್ಕೆ ತಲೆ ಬೆಳೆಸೋಬೇಕು ಮನುಷ್ಯ. ಅದಕ್ಕೆ ಎಂದೂ ಅಧ್ಯಯನ ಸಾಕನ್ನಬಾರ್ದು, ಎಂದೂ ಸಾಕನ್ನಬಾರ್ದು. ಬೇಕು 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 ಅಧ್ಯಯನ, ಅದಕ್ಕೆ ತೃಪ್ತಿ ಬರಬಾರ್ದು. ಜಪ, ಅಧ್ಯಯನ, ದಾನಯೋಹ ಅಂತ ಒಂದು ಸುಂದರವಾದ ಮಾತು. ಹಾಗೆ ಪರೀಕ್ಷಿತ ನಾವು ಕಾಣ್ತಕ್ಕ ತಥ್ಯ, ಇಲ್ಲೇ ಪರೀಕ್ಷಿತ ರಾಜ ಶುಕಾಚಾರ್ಯನ ಅಷ್ಟು ಗೌರವದಿಂದ, ಅಷ್ಟು ವೈಭವದಿಂದ ತಂದು ಕೂಡಿಸಿದ. ಅವರಂಥ ವ್ಯಕ್ತಿಗಳು, ವಿರಕ್ತ ಶಿಖಾಮಣಿಗಳು. ಅವ್ರನ್ನ ಕೇಳಿದ, ನನಗೆ ಏನೋ 7 ದಿವಸಗಳ ಅವಧಿ ಅಂತ ಹೇಳ್ಯಾರ, ನನಗೆ ಬಹಳ ವಿಚಾರ ತಿಳಿಬೇಕು. ಅಲ್ಲ, ಶ್ರೌತವ್ಯಾಧಿ ಬಹಳ ವಿಷಯ ಕೇಳೋದು ಇದೆ, ಆದರೆ ಇಷ್ಟಿದೆ. ಸಾರಂ ಸಾರಂ ಸಮುದ್ರತ, ಮುಖ್ಯವಾಗಿ ಎಷ್ಟು ಕೇಳಬೇಕು ನಾನು, ಯಾವ ವಿಷಯ ಶ್ರೋತವ್ಯಂ ಖಲು, ಯಾವುದನ್ನು ತಿಳಿಬೇಕು ನಾನು ಜೀವನದಾಗ ಮುಖ್ಯ, ಅದನ್ನೊಂದು ಹೇಳ್ರಿ. ಏನು ಮಾಡಬೇಕು ನಾನು ಜೀವನದಾಗ, ಅದು ಒಂದು ಹೇಳ್ರಿ. ಏನು ಪಡೆಯಬೇಕು ಜೀವನದೊಳಗೆ, ಅದು ಒಂದು ಹೇಳ್ರಿ. ನಾನು ಇವು ಮೂರು ಉತ್ತರ ಕೊಟ್ಬಿಡ್ರಿ, ನನ್ನ ಭವಿಷ್ಯವನ್ನು ನಾನೇ ರೂಪಿಸಿಕೊಳ್ತೇನೆ. ಶುಕಾಚಾರ್ಯಂದರು, ವರಿಯಾನ್ ಏಷತೆ ಪ್ರಶ್ನ. ಈ ನೀವು ಮಾಡಿದ ಪ್ರಶ್ನೆ ಸಣ್ಣದೇ ನಿಲ್ಲಿದ್ದು, ಭಾಳ ದೊಡ್ಡ ಪ್ರಶ್ನೆ. ಜಗತ್ತಿನ 650 ಮಂದಿ ಈ ಮೂರು ಪ್ರಶ್ನೆಗಳಿಗೆ ಉತ್ತರ ಹುಡುಕಲಿಕ್ಕೆ ಇವತ್ತು ಪ್ರಯತ್ನ ನಡೆಸ್ಯಾರೆ. ಹಿಂದಿನವರು ಇದನ್ನೇ ಮಾಡಿದರು, ಇನ್ನವರು ಇದನ್ನೇ ಮಾಡ್ತಾರೆ. ಮುಂದಿನ ಸಮಾಜ ಈ ಮೂರೇ ಪ್ರಶ್ನೆಗಳಿಗೆ ಉತ್ತರವನ್ನು ಹುಡುಕಲಿಕ್ಕೆ ಯಾವಾಗಲೂ ತೊಡಗಿರ್ತದೆ. ಇದಕ್ಕೆ ಸಂಸಾರ ಅಂತಾರೆ, ಇದಕ್ಕೆ ಬದುಕು ಅಂತಾರೆ, ಇದಕ್ಕೆ ಜೀವನ ಅಂತಾರೆ. ಮೂರು ಪ್ರಶ್ನೆಗಳ ಉತ್ತರ ಸಮಾಧಾನ ಹುಡುಕುವುದೇ ಜಗತ್ತಿನ ಪ್ರತಿಯೊಬ್ಬರಿಗೂ ರೀ. ಪ್ರಾಯ ಲೌಕಿಕದವರು ಇದೇ ಹಣೆ ಬರ 24 ವರ್ಷದ ತನಕ ಏನು ಕಲಿಬೇಕು, ಯಾವ ಡಿಗ್ರಿ, ಏನು MBBS ಹೋಗ್ಬೇಕು, ಏನು BE ಹೋಗ್ಬೇಕು, PUC ಅಂತೂ ಆಯಿತು ಪರೀಕ್ಷಾ, CET ಕೂತೀವಿ, ಇನ್ನು ಎಲ್ಲಿ ಇತ್ತಾ ಹೋಗೋಣೋ ಇತ್ತಾ ಹೋಗೋಣೋ ಇತ್ತಾ ಹೋಗೋಣೋ ಕ್ರಾಸ್ ರೋಡ್ಸ್. ಒಬ್ಬ ಎಲ್ಲೋ ದೊಡ್ಡ ಚಾರ್ಟೆಡ್ ಅಕೌಂಟೆಂಟ್ ನೋಡ್ತಾನೆ, ಹಿಂಗಾಗ್ಬೇಕು ನೋಡು. ಇಲ್ಲ ಮೋಕ್ಸ್ಕೊಂಡು ವಿಶ್ವೇಶ್ವರಯ್ಯನವ್ರು ಅಂತ ಕೇಳ್ತಾನೆ, ಹಿಂಗಾಗ್ಬೇಕು ನೋಡು ಅಂತಾನೆ. ಇನ್ಯಾವುದೋ ಭಾಳ ದೊಡ್ಡ ಡಾಕ್ಟರ, ದೊಡ್ಡ ದೊಡ್ಡ ಜೈನಂತಹ ದೊಡ್ಡ ದೊಡ್ಡ ಬಂಗಲೆ ಕಟ್ಟಿಸಿದ್ ನೋಡ್ತಾನೆ, ಹಿಂಗಾಗ್ಬೇಕು ನೋಡು ಅಂತಾನೆ. ಇನ್ಯಾವನೋ ನೋಡ್ತಾನೆ, ಹೀಗಾಗ್ಬೇಕು ನೋಡು ವಕೀಲು, ಆದರೂ ಪಾಲ್ಸಿವಲ್ಲ ನಂಗಾಗಬೇಕು, ಇಲ್ಲ ಅವನು ನರಿಮನ್ ಅಂತ ಹಂಗಾಗಬೇಕು, ಇಲ್ಲ ಮತ್ತು ಅವು ಯಾವ ಇನ್ನೊಂದು ಸಿಬ್ಬಲ್ ಕಪಿಲ್ ಸಿಬ್ಬಲ್ ಅಂತ ವಕೀಲ ಆಗಬೇಕು, ಇನ್ಯಾವ್ಯಾವ ಇಂಥವ್ರು ಅಗ್ನಿ ಬಂದಿದ್ದಾರೆ,
ಇಂಥ ಗಳಿಸಿದ್ರೆ ತಾಸಿಗೆ 1 ಲಕ್ಷ 2 ಲಕ್ಷ ರೂಪಾಯಿ ಒಂದು ತಾಸಿಗೆ, ಕೋಟಿಗೆ ಅಟೆಂಡ್ ಆಗ್ಬೇಕಾದ್ರೆ ಕೈಯಾಗ 1 ಲಕ್ಷ ಕೊಟ್ಟರೆ ಅವ್ನು ಕೋಟಿಗೆ ಬರ್ತಾನೆ. ಒಂದು ಮೀಟ್ ಅಟೆಂಡ್ ಆಗಲಿ ಬಿದ್ದವರು, ನಿಮ್ಗೆ ಗೊತ್ತಿಲ್ಲ ಪಾಪ, ಯಾಕಂತ ದೊಡ್ಡವ್ರು ಕೇಸ್ ನಾವು ಹಾಕಿದವರು ಅಲ್ಲ, ನಮ್ಗೆ ಗೊತ್ತೂ ಇಲ್ಲ, ಅವೆಲ್ಲ ಅನುಭವಿಸಿದವರು ಅಲ್ಲ, ಯಾರು ಹಾಕ್ಯಾರಲ್ಲ ಅವ್ರಿಗೆ ಕೇಳ್ರಿ. ಸುಪ್ರೀಂ ಕೋರ್ಟ್ನಾಗ ನೀವು ವಕೀಲ್ ಎಷ್ಟು ತೋರ್ಸಂಗೆ, ಬರೀ ಕೇಸ್ ಇದ್ದ ಅಟೆಂಡ್ ಆಗಲಿಕ್ಕೆ 4-5 ಲಕ್ಷ ಕೊಡಬೇಕು, 4-5 ಲಕ್ಷ ಕೊಡಬೇಕು. ಅದನ್ನ ನೋಡಂತಾನೆ, ಹಿಂಗೆ ಆಗ್ಬೇಕು ನೋಡಂತಾನೆ. ಅದೇ ಮೊನ್ನೆ ಹೇಳಿದ್ದೆ ನಿಮಗೆ, ನಮ್ಮ ಬುದ್ಧಿ ಶತರೂಪ ಅದ ಅಲ್ಲ, ಅಲ್ಲ ಸ್ವಯಂಭೂಮನುವಿನ ಹೆಂಡತಿ ಶತರೂಪ, ನಾವೆಲ್ಲ ಸ್ವಯಂಭೂಮನು, ನಮ್ಮ ಹೆಂಡತಿ ಶತರೂಪ ಅಂಥ ಗಳಿಸುವ ವಕೀಲರನ್ನು ನೋಡಿದಾಗ ಹಾಗೆ ಆಗ್ಬೇಕನ್ನಿಸ್ತದೆ. ಗಳಿಸುವ ಡಾಕ್ಟರ್ಸ್ ನೋಡಿದಾಗ, ಒಂದೊಂದು ಹಾಸ್ಪಿಟ್ಲಾಗೆ ಇರ್ತಾರೆ ಡಾಕ್ಟರ್, 2 ಲಕ್ಷ 3 ಲಕ್ಷ ಅವ್ರ ಸಂಬಳ, ಅದೇನೋ ಲೀಲಾವತಿ ಅಂತ, ನಾನಾವತಿ ಅಂತ, ಹಿಂದೂಜಾ ಅಂತ ಅಂತ ನೋಡಿ ನಾನು, ಒಬ್ಬೊಬ್ಬರು ಸಂಬಳ ಎಷ್ಟಿದೆ ವಕೀಲರು ಅಂತ, ಒಂದೊಂದು ಡಿಪಾರ್ಟ್ಮೆಂಟದ ವಕೀಲರು ಯಾರು ಡಾಕ್ಟರ್ಸ್, 3 ಲಕ್ಷ 4 ಲಕ್ಷ ಅವ್ರದ್ದು. ಅವರು ಬರೀ ವಿಸಿಟಿಂಗ್ ಒಂದು 5 ಮಿನಿಟ್ ನಿಮ್ಮ ಅವ್ರ ಅಪಾರ್ಟ್ಮೆಂಟ್ಗೆ 800 ರೂಪಾಯಿ ಅಗ್ರಿ ಕಡಿಮೆ, ಇವರು ಬಡವ್ರ ಮೇಲೆ ಅಗ್ರಿ ದಯ ತೋರಿಸಿದವರು ಹೆಂಗಿದ್ದಾರೆ, 800 ರೂಪಾಯಿ ಕೊಡಬೇಕು. ಎದಕ್ಕೆ ಹೇಳಿಕ್ಕೆ ಬಂದು ಇವೆಲ್ಲನೂ ಅಂದರೆ, ಮನುಷ್ಯ ಅದಕ್ಕೆ ತನ್ನ ಅವಶ್ಯಕತೆಗಳನ್ನು ಹೆಂಗೆ ಕಡಿಮೆ ಮಾಡ್ಕೊಳ್ಬೇಕು. ಪ್ರಾಯ ನಮ್ಮ 24-28 ವರ್ಷ ಎಲ್ಲರೂ ನಾವೆಲ್ಲರೂ ಈ ಮೊದಲೇ ಕ್ವಶನ್, ಏನು ಕಲಿಬೇಕು, ಏನು ತಿಳಿಬೇಕು, ಏನು ಶ್ರವಣ ಮಾಡಬೇಕು, ಯಾವುದನ್ನು ಯಾವ ವಿಚಾರಗಳನ್ನು ಸಂಪಾದನೆ ಮಾಡಬೇಕು ಅನ್ನೋದಕ್ಕೆ ಇಟ್ಕೊಂಡೀವಿ. ಇದು ಆಧ್ಯಾತ್ಮನೂ ಆಯ್ತು, ಲೌಕಿಕನೂ ಆಯ್ತು, ನಮ್ಮಲ್ಲಿ ಎರಡೂ ಬದುಕನ್ನು ಕೂಡಿಸಿ ನಡೆಸಿಕೊಂಡು ಹೋಗೋರು ನಾವು. ಅದಕ್ಕೆ ನಾವು ಅರ್ಥ ಕಾಮನು ನಮ್ಮ ಬದುಕಿನ ಗುರಿ, ಧರ್ಮ ಮೋಕ್ಷನೂ ನಮ್ಮ ಬದುಕಿನ ಗುರಿ, ಅವು ಎರಡೇ ಇದ್ದರೆ ಮೂಗು ಹಿಡಿಯೋದು ಒಂದೇ ಸಾಕು ಅಂತ ಓಡಿ ಹೋಗ್ತಿದ್ವಿ ನಾವು ಕಾಡಿಗೆ. ಅಲ್ಲ, ನಮಗೆ ಅರ್ಥ ಕಾಮನು ಅವು ನಮ್ಮ ಗುರಿ, ಧರ್ಮ ಮೋಕ್ಷನೂ ಅವು ನಮ್ಮ ಗುರಿ. ಅದಕ್ಕೆ ಇವೆರಡೂದರ ಸಮನ್ವಯ ಮಾಡಬೇಕಾಗಿದೆ ನಮ್ಮ ಗುರಿಯೊಳಗೆ, ನಮ್ಮ ಬದುಕಿನೊಳಗೆ, ನಮ್ಮ ಜೀವನದ ಕ್ರಮದೊಳಗೆ, ನಮ್ಮ ಪದ್ಧತಿಯೊಳಗೆ, ನಮ್ಮ ಸಂಸ್ಕೃತಿಯೊಳಗೆ. ಅದಕ್ಕಾಗಿ ಮತ್ತೆ ಹೇಗೆ ಮಾಡೋದಿದ್ದು ನಾನು 28 ವರ್ಷ ಎಲ್ಲರೂ ಇದನ್ನೇ ಮಾಡ್ತೀವಿ. ಲೌಕಿಕ ಕ್ಷೇತ್ರ ಏನು ಡಿಗ್ರಿ, ಯಾವ ಡಿಗ್ರಿ, ಯಾವುದು ಕಲಿಬೇಕು, ಏನು ಮಾಡಬೇಕು ಅಂತ. ಇದು ಮುಗಿದ ಮೇಲೆ ಎಷ್ಟು ಕರ್ತವ್ಯ ಅಂತ ಎರಡನೇ ಕ್ವಶನ್, ಏನು ಮಾಡಬೇಕು, ಏನು ಪ್ರೈವೇಟ್ ಮಾಡಬೇಕು, ಎಲ್ಲಿ ಗೌರ್ಮೆಂಟಿಗೆ ಸೇರ್ಕೋಬೇಕು, ಡಾಕ್ಟರ್ ಆಗಲಿ, ವಕೀಲಾಗಲಿ, ಇಂಜಿನಿಯರ್ ಆಗಲಿ, ಏನು ಜಡ್ಜ್ ಆಗಬೇಕು, ಅಥವಾ ಮತ್ತೆ ಏನು ಮಾಡಬೇಕು, ಏನು ಮಾಡಬೇಕು ನಾವು. ಇದನ್ನು ಇದು ಪ್ರಾಯ 50-60 ವರ್ಷದ ತನಕ ಈ ಪ್ರಶ್ನೆಗೆ ಉತ್ತರ ಹುಡುಕ್ತೀವಿ, ಏನು ಎಷ್ಟು ಕರ್ತವ್ಯ ಅಂತ. ಆಮೇಲೆ 60 ವರ್ಷಕ್ಕೆ 3ನೇ ಪ್ರಶ್ನೆದು ಉತ್ತರ ಸಿಗ್ತದೆ, ಅಲ್ಲ ಹುಡುಕ್ತೀವಿ ಎಷ್ಟು ಪ್ರಾಪ್ತವ್ಯ ಅಂತ, ಏನು ಪಡಿಬೇಕು. GPF ಬಂದದ್ದು, ಒಂದು ಮನೆ ಕಟ್ಸೋಣ, ಕಾರ್ ತೊಗೊಂಬೋಣ, ಅಥವಾ ಮಗ ಸೊಸಿ ಅಲ್ಲೇ ಇದ್ದಾರೆ ನಾವು ಅಲ್ಲೇ ಹೋಗಿಬಿಡೋಣ, ಎಲ್ಲೋ UK AK MK ಅಂತೆಲ್ಲ ಎಲ್ಲೆಲ್ಲ USAನೋ ಅಲ್ಲೇ ಹೋಗೋಣ, ಎಲ್ಲಿ ಹೋಗೋಣ, ಏನು ಮಾಡೋಣ ಅಂತ. ಒಂದು ಮನೆ ಕಟ್ಸ್ಬೇಕು ಅಂತ ಕೆಲವರು, ಏನಿಲ್ಲ ಬ್ಯಾಂಕ್ನಾಗ ಇಡೋಣ, ದಿನ ಅದು FD ನೋಡಿ ಕಣ್ಣಿಗೆ ಹಚ್ಕೊಂಡು ಅದನ್ನೇ ದೇವ್ರನ್ನ ಪೂಜೆ ಮಾಡೋಣ ಅಂತ ಕೆಲವರು. ನಮ್ಮ ಶ್ರೀಪಾದರಾಜರು ಅಂತ ಮುಳಬಾಗಿಲಿನೊಳಗೆ ಆಗಿ ಹೋದರು, ಅವ್ರು ಭಾಳ ಚಂದ ಹೇಳ್ಯಾರ. ಅವರವರ 3ನೇ ಪ್ರಶ್ನೆದ ಉತ್ತರ ಹೆಂಗಿರ್ತದೆ ಅವರವ್ರ ಇಂಡಿವಿಜುವಲ್ ಆಗಿ. ಮನೆಯಿಂದ ಸಂತೋಷ ಕೆಲವರಿಗೆ ಲೋಕದವಳು, ಧನದಿಂದ ಸಂತೋಷ ಕೆಲವರಿಗೆ ಲೋಕದವಳು, ಸುತರಿಂದ ಸಂತೋಷ ಕೆಲವರಿಗೆ ಲೋಕದವಳು, ಸತಿಯಿಂದ ಸಂತೋಷ ಕೆಲವರಿಗೆ ಲೋಕದವಳು, ಕೀರ್ತಿ ಗೌರವದಿಂದ ಸಂತೋಷ ಕೆಲವರಿಗೆ ಲೋಕದವಳು. ಇನ್ನಿತು ಅವರವರ ಸಂತೋಷ ಅವರವರಿಗಿರಲಿ, ನಾನು ಬೇಡ ಅನ್ನೋದಿಲ್ಲ, ಯಾಕಂದರೆ ಅವ್ರ ದೃಷ್ಟಿ ಇಟ್ಕೊಂಡಿರ್ಕ ದೃಷ್ಟಿನೇ ಅದು. ಅದಕ್ಕೆ ನನಗೆ ನಿನ್ನಲ್ಲಿ ಕೊಡು ಅಂತ ಕೇಳ್ಕೊಂಡಾರೆ. ಇಲ್ಲಿ ನಮಗೆ ಶ್ರೋತವ್ಯ, ಕರ್ತವ್ಯ, ಪ್ರಾಪ್ತವ್ಯ ಎಲ್ಲರ ಬದುಕಿಗೆ 3 ಪ್ರಶ್ನೆವ. ಏನು ತಿಳಿಬೇಕು, ಏನು ಮಾಡಬೇಕು, ಏನನ್ನು ಜೀವನದೊಳಗೆ ಪಡಿಬೇಕು, ಯಾವುದರಿಂದ ನಮ್ಮ ನಿಮ್ಮೆಲ್ಲರ ಜೀವನ ಸಾರ್ಥಕ ಆಗ್ತದೆ, ನಮ್ಮ ಬದುಕು ಸಾರ್ಥಕ ಆಗ್ತದೆ, ಅದು ನಾವು ಏನು ಮಾಡಬೇಕು. ಈ ಪೂರ್ವ ಪ್ರಶ್ನೆ ಹಾಕಿದ ವರಿಯಾನ್ ಏಷತಿ ಪ್ರಶ್ನೆ, ಪ್ರಶ್ನೆ ಬಹಳ ದೊಡ್ಡದು, ಬಹಳ ದೊಡ್ಡ ಪ್ರಶ್ನೆ, ನೀನು ಅವಶ್ಯವಾಗಿ ಹೇಳ್ತೀನಿ ಕೇಳು ಅಂತ. ನನ್ನ ಪ್ರಶ್ನೆದ ಉತ್ತರವನ್ನು ನೀನು ಕೇಳಬೇಕಾಗಿದ್ದರೆ ಒಂದು ಕೆಲಸ ಮಾಡು, ಏನು 4 ಬದುಕಿನೊಳಗೆ ಎಲ್ಲರೂ ಸಂಪಾದನೆ ಮಾಡಬೇಕು, ಅದು ಮುಖ್ಯ ಸಾಧನ. ಒಳ್ಳೆಯವರಾಗಲಿಕ್ಕೆ, ಒಳ್ಳೆಯದನ್ನು ಪಡೀಲಿಕ್ಕೆ, ಒಳ್ಳೆಯ ರೀತಿಯಾಗಿ ನಡೀಲಿಕ್ಕೆ
ಮೂರು ನಾಲ್ಕು ಸಾಧನ ಯಾವ ಬೇಕು? ಜಿತಾಸನ ಆಸನ ಕುಳಿತುಕೊಳ್ಳುವುದು, ಜಿತಾಸನ ಆಸನ ಜಯ ಅಂದರೆ ಏನರ್ಥ? ಒಂದು ಒಂದೂವರೆ ಗಂಟೆ ಆದರೂ ಒಂದು ಕಡೆ ಕೂಡಲಿಕ್ಕೆ ಕಲಿಯಬೇಕು ನಾವು, ಅದೇ ಸಮಸ್ಯೆ ಅದು ನಮಗೆ. ಕೆಲವರು ಚಂಚಲ ಸ್ವಭಾವ, ನನಗೆ ಬೈತಿದ್ರು, ಸರ್ ನೀವು ಯೂನಿವರ್ಸಿಟಿ ಕಲಿಸ್ತಿದ್ರಿ, ಒಂದು ತಾಸಿನಕ್ಕಿಂತ ಹೆಚ್ಚಿಗೆ ತೋರ್ತಿದ್ರೇನು ಪೀಳು? ಅದಕ್ಕೆ ಸಮಯ ಪ್ರಜ್ಞೆ ಇರಬೇಕು, ಯಾಕೆ ಅವ್ರಿಗೆ ಕೂಡಲಿಕ್ಕೆ ಆಗೋದಿಲ್ಲ, ಸಮಸ್ಯೆ ಬಂದದ್ದಲ್ಲೇ. ಅದಕ್ಕೆ ಮನುಷ್ಯ ಏನೇ ಸಾಧನೆ ಮಾಡಬೇಕಾದ್ರೆ ಒಂದು ಸ್ಥಳದೊಳಗೆ ಕೆಲವು ಸಮಯ ಕೂಡಲಿಕ್ಕೆ ಕಲಿಬೇಕು ನಾವು. ಇದಕ್ಕೆ ಜಿತಾಸನ ಅಂತಾರೆ, ಆಸನ ಜಯ. ಇದು ಮೊದಲು ಸಂಪಾದನೆ ಮಾಡ್ಬೇಕು ನಾವು. ಇದು ಯೋಗದಿಂದ ಬರ್ತದೆ, ಇದು ಆಸನ ಜಯ. ಜಿತಾಸನ ಜಿತಶ್ವಾಸ, ಇದು ಪ್ರಾಣಾಯಾಮದಿಂದ ಬರ್ತದೆ. ಶ್ವಾಸೋಚ್ಛ್ವಾಸಗಳ ಮೇಲೆ ಒಂದು ಅಧೀನತೆ, ಒಂದು ನಿಯಂತ್ರಣ ನಮ್ಮದಿರಬೇಕು. ನಮ್ಮ ದೇಹ 100 ವರ್ಷಗಳವರೆಗೆ ಸರಿಯಾಗಿ ಶ್ವಾಸೋಚ್ಛ್ವಾಸ ಮಾಡಿದರೆ ಬದುಕಲಿಕ್ಕೆ ಎಷ್ಟು ಬೇಕೋ ಅಷ್ಟು ಕೆಪ್ಯಾಸಿಟಿ ತುಂಬೇ ದೇವ್ರು ಕಳಿಸ್ಯಾನೆ. ನಾವು ಸ್ವಲ್ಪ ಶಿಟ್ಟಿಗೆದ್ದು ಒದರಾಡಿ ಬಿ ಪಿ ಏರಿಸಿಕೊಂಡು ಶ್ವಾಸೋಚ್ಛ್ವಾಸದ ಗತಿ ಹೆಚ್ಚು ಮಾಡ್ಕೋತೀವಿ. ಹೆಚ್ಚು ಮಾಡಿಕೊಂಡಿದ್ದರಿಂದ ಆ ದೇಹ, ಆ ಹಾರ್ಟು ಅದು ದುರ್ಬಲ ಆಗ್ತದೆ. ದುರ್ಬಲ ಆದ್ದರಿಂದ ಆಯುಷ್ ಕಡಿಮೆ ಆಗ್ತದೆ. ಅದಕ್ಕೆ ಶ್ವಾಸೋಚ್ಛ್ವಾಸ ದೀರ್ಘವಾದದ್ದು ಮಾಡಬೇಕು. ಮಹೇಶ್ ಯೋಗಿಗಳಾಗಲಿ, ರಾಮದೇವ್ ಆಗಲಿ, ರವಿಶಂಕರ್ ಜಿ ಮಹಾರಾಜ್ ಆಗಲಿ, ಋಷಿಪ, ಇವರೆಲ್ಲರೂ ಏನು ನಿಮ್ಗೆ ಕಲಿಸಿದರು? ಈ ಭಾಗವ ಜಿತಶ್ವಾಸ ಜಿತಾಸನ ಅದನ್ನು ಆಸನಗಳಿಂದ ಕಲಿಸಿದರು, ಯೋಗಾಸನಗಳಿಂದ. ಜಿತಶ್ವಾಸ ಪ್ರಾಣಾಯಾಮ, ಮತ್ತು ಆ ಪ್ರಾಣಾಯಾಮದಲ್ಲಿ ಮತ್ತೆ ಎಲ್ಲ ಅಗರ್ಭ ಪ್ರಾಣಾಯಾಮ, ಸಗರ್ಭ ಪ್ರಾಣಾಯಾಮ, ಬಹಳ ಪ್ರಾಣಾಯಾಮದ ಅವಾಂತರ ಶಾಖ, ಅವಾಂತರ ವಿಭಾಗ, ಅದು ಜಗತ್ತಿಗೆ ಒಂದು ದೊಡ್ಡ ಉಪಾಯ. ಈ ಪ್ರಾಣಾಯಾಮ ಮತ್ತು ಆಸನಗಳ ಮಹತ್ವ, ಇದು ಏನದು ಜಗತ್ತಿನ ಮುಂದೆ ನಿಂತು ಟಿ ವಿ ಅವ್ರು ನೋಡ್ತೀರಿ, ರಾಮದೇವ್ ಅವರದ್ದು ಮತ್ತು ಏನು ಹೊಸ ಕ್ರಾಂತಿ ಮತ್ತು ಶುರುವಾಗ ಇದ್ದದ್ದೇ ಕಾಲಕಾಲಕ್ಕೆ ಮರೆತ ಭಾರತೀಯರಿಗೆ ತಮ್ಮದೇ ಆಗಿರ್ತಕ್ಕ ಸಂಪತ್ತನ್ನು ಜ್ಞಾಪಿಸಿಕೊಡಲಿಕ್ಕೆ ಈ ಎಲ್ಲ ಮಹಾನುಭಾವರು ಎಲ್ಲ ದೊಡ್ಡ ಉಪಕಾರ ಮಾಡ್ಯಾರ ಅಂತ ತಿಳ್ಕೋಬೇಕು. ಇದೆ ಎರಡು ಭಾಗವತ ಹೇಳೋದು, ಜಿತಶ್ವಾಸ. ಅದಕ್ಕೆ ನಿತ್ಯ ಪ್ರಾಣಾಯಾಮ ಮಾಡಬೇಕು. ಸ್ತ್ರೀಯರು ಪುರುಷರು ನಿಮ್ಮ ರೋಗ ಪರಿಹಾರ ಆಗ್ತವೆ, ಅದರಿಂದ ಎಷ್ಟೆಷ್ಟು ಅನುಕೂಲ ಆಗ್ತದೆ, ಹಾರ್ಟಿದ ತೊಂದರೆ ಇರುವುದಿಲ್ಲ, ಇವೆಲ್ಲ ನಿಮ್ಗೆ ಗೊತ್ತದ. ಬೇಕಾದ್ರೆ ಕೇಳಿರಿ, ಇವೆರಡು ಸಂಪಾದನೆ ಮಾಡಬೇಕು, ಒಂದು ಯೋಗ ಒಂದು ಪ್ರಾಣಾಯಾಮ. ಅದಕ್ಕೆ ಜಿತಾಸನ ಜಿತಶ್ವಾಸ ಜಿತಸಂಗ. ಕೆಲವು ನಿಷಿದ್ಧವಾದ ಬಾಧಕವಾದ ವಸ್ತುಗಳನ್ನು ಅದರ ಸಂಪರ್ಕವನ್ನು ಬಿಡಲಿಕ್ಕೆ ನಾವೆಲ್ಲ ಪ್ರಯತ್ನ ಪಡಲೇಬೇಕು. ಕಂಡದ್ದನ್ನೆಲ್ಲ ಸೇವಿಸ್ತೇವೆ, ಕಂಡದ್ದನ್ನೆಲ್ಲ ಸ್ವೀಕರಿಸುತ್ತೇವೆ ಅಂತ ನಾವೇನಾದರೂ ಆದರೆ ನಮ್ಮ ಕಡೆಯಿಂದ ಏನು ಸಾಧನೆ ಮಾಡಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಜಿತಸಂಗ, ಕೆಲವು ಸಂಘ ಕೆಲವು ಸಂಪರ್ಕ ಕಡಿಮೆ ಮಾಡ್ಕೋಬೇಕು ನಾವು ಜೀವನದಾಗ. ಎಲ್ಲನೂ ಮಾಡ್ತೀನಿ ಅಂದರೆ ಹೆಂಗಾಗ್ತದೆ? ನಿಮ್ಮ ಮಗ ಮೊಮ್ಮಗ ಪಿ ಯು ಸಿ ಸೆಕೆಂಡ್ ಇಯರ್ ಕೂತಿದ್ದಾನೆ ಪರೀಕ್ಷೆಗೆ, ನೀವೇನು ಹೇಳಬೇಕು ಅವಂಗೆ? ನೋಡು, ಆ 2020 ನೋಡ್ಕೋದು ಕೂಡಬೇಡ, ನಾಳೆ ಪಿ ಯು ಸಿ ಬಹಳ ಮುಖ್ಯದ, ನಿನ್ನ ಭವಿಷ್ಯದ ನಿರ್ಣಾಯಕ ನಿರ್ಮಾಪಕ ಇದು ಯಾವುದು? ಪಿ ಯು ಸಿ ಸೆಕೆಂಡ್ ಇಯರ್. ಅದಕ್ಕೆ ಜಿತಸಂಗ, ಸ್ವಲ್ಪ ಒಂದೇ ಕಡೆ ಕೂಡಲಿಕ್ಕೆ ಕಲಿ, ಓದಲಿಕ್ಕೆ ಕಲಿ. ಒಂದು ಕಡೆಗೆ ನೀನು ಅವೆಲ್ಲ ಟಿ ವಿ ನೋಡೋದು, ಕ್ರಿಕೆಟ್ ನೋಡೋದು, ಎಲ್ಲ ಫಂಕ್ಷನ್ಗೆ ಹೋಗೋದು, ಎಲ್ಲ ಅಟೆಂಡ್ ಆಗೋದು, ಸಿನಿಮಾಕ್ಕೆ ಹೋಗ್ತೀನಿ, ಇವೆಲ್ಲ ಬಿಡಿಸ್ತೀರಿಲ್ಲ ಜಿತಸಂಗ. ಯಾಕೆ? ನಿಮಗೆ ನಿಮ್ಮ ಮಗ ಒಬ್ಬ ದೊಡ್ಡ ವ್ಯಕ್ತಿ ಆಗಬೇಕು, ದೊಡ್ಡ ಇಂಜಿನಿಯರ್ ಆಗಬೇಕು ಅನ್ನೋ ಅಪೇಕ್ಷೆ ಇದ್ದರೆ ಜಿತಸಂಗ ಇದು ಅನಿವಾರ್ಯ. ಒಂದು ಕಡೆಗೆ ಮನಸ್ಸನ್ನು ತೊಡಗಿಸಬೇಕಾದ್ರೆ ಇನ್ನುಳಿದ ಕಡೆಗೆ ಮನಸ್ಸನ್ನು ಹಿಂದೆ ಎಳ್ಕೊಳ್ಳಿಕ್ಕೆ ಬೇಕು. ಕೂರ್ಮೋಂಗಾನೀವ ಸರ್ವಶಃ ಇದು ಅನಿವಾರ್ಯ. ಅದನ್ನು ಜೀವನದಾಗ ಯಾವುದು ನಿಮ್ಮ ಬದುಕಿಗೆ ಬಾಧಕ, ಅಂಥ ಆಹಾರ ವಿಹಾರ ಅಂಥ ವ್ಯಕ್ತಿಗಳು ಆ ಸಂಪರ್ಕ ಕಡಿಮೆ ಮಾಡಿಕೊಡಿ, ಅದು ಬೇಕು ಮುಖ್ಯ. ಜಿತಸಂಗ ನಾಲ್ಕನೇದು ಹೇಳಿದರು, ಜಿತೇಂದ್ರಿಯ. ಇಂದ್ರಿಯಗಳು ಬಯಸಿದ್ದನ್ನೆಲ್ಲ ಅದು ಕೊಡಲಿಕ್ಕೆ ಹೋಗಬೇಡ. ಅದನ್ನು ಮುಂದೆ ಕೇಳ್ತಾಳೆ, ನಾನು ಜೀವನದಾಗ
ದೇವಹೂತಿ ಮಗ ಕಪಿಲಕ್ಕೆ ಕೇಳ್ತಾಳೆ. ಕಪಿಲ ಮಗ ದೊಡ್ಡ ಜ್ಞಾನಿ ಸಾಂಖ್ಯಾಚಾರಿ ಹೇಳ್ದವ, ದೊಡ್ಡ ಸಾಂಖ್ಯಾಚಾರಿ, ನಿರ್ವಿಣ್ಣ ನಿತರಾಂ ಬ್ರಹ್ಮನ್ ಅಸದ್ ಇಂದ್ರಿಯ ತರ್ಷಣ. ಈ ಅಯೋಗ್ಯವಾದ ಇಂದ್ರಿಯಗಳು ಬೇಡಿದ್ದನ್ನು ಬಯಸಿದ್ದನ್ನು ಕೇಳಿದ್ದನ್ನು ಬೇಕಾದಷ್ಟು ನೀಡಿದೆ. ಕಣ್ಣು ಬಯಸಿದ್ದನ್ನು ಕಣ್ಣಿಗೆ ಕೊಟ್ಟೆ, ಏನು ನೋಡ್ತೀಯ ಅಂತ ನೋಡು ಅಂತ. ಕಿವಿ ಬಯಸಿದ್ದನ್ನು ಅದೇನು ಯಾವಾಗಲೂ ಇಟ್ಕೊಂಡಿರ್ತಾವೆ ಹುಡುಗರು, ಯಾರು ಕಿವಿಯಾಗ ಹುಡುಗರು ದೊಡ್ಡವರು, ಪಾಪ ಸಂಗೀತೋ ಏನು ಏನು ಅದು ಯಾವ ಪಾಪ ಸಂಗೀತೋ ಗೊತ್ತಿಲ್ಲ ಅಂತೂ ಅದೇನೋ ಕೇಳಬೇಕು ಅಂತ. ಕಿವಿ ಬೇಡಿದ ಆಹಾರ ಕಿವಿ ಕೊಟ್ಟೆ, ಮೂಗು ಬೇಡಿದ ಆಹಾರ ಮೂಗು ಕೊಟ್ಟೆ, ನಾಲಿಗೆ ಬೇಡಿದ ಆಹಾರ ನಿಷಿದ್ಧೋ ಅನಿಷಿದ್ಧೋ ಬಾಧಕನೋ ಸಾಧಕನೋ ಅದಕ್ಕೆ ಕೊಟ್ಟೆ. ಯಾವ ಇಂದ್ರಿಯಗಳನ್ನು ಉಪವಾಸ ಹಾಕಲಿಲ್ಲ, ವಿರೋಧ ಮಾಡಲಿಲ್ಲ, ಬಯಸಿದ್ದನ್ನೆಲ್ಲ ನೀಡಿದೆ. ಆಗ ಸುಖ ಅನಿಸ್ತು, ಈಗ ನಿರ್ವಿಣ್ಣಾಗಿದ್ದೀನಿ. ಅದರಿಂದ ನಿರ್ವಿಣ್ಣ ನಿತರಾಮ್ ಅಸದ್ ಇಂದ್ರಿಯ ತರ್ಷಣ, ಅಯೋಗ್ಯವಾದ ಇಂದ್ರಿಯಗಳಿಗೆ ಆಹಾರ ಕೊಟ್ಟಷ್ಟು ಪ್ರಬಲಾಗ್ತಾವಂತ ನಾನು ತಿಳಿದಿದ್ದೆ. ಅವು ದುರ್ಬಲ ಆಗ್ಯಾವ, ನನ್ನ ಭವಿಷ್ಯ ಏನಿಲ್ಲ. ಎಲ್ಲ ಇಂದ್ರಿಯಗಳು ಕಿವಿ ಕೇಳಿಸುವುದು ಮಂದಾತು, ಕೇಳಿ ಕೇಳಿ ಮಂದಾತು, ಕಣ್ಣು ನೋಡುವ ಶಕ್ತಿ ಕುಂಠಿತ ಆಯಿತು, ಮೂಗಿಗೆ ಕಡಿಮೆ ಆಯಿತು, ಚರ್ಮಕ್ಕೆ ಅದಕ್ಕೇನು ಯಾವ ಮತ್ತೆ ಮುಟ್ಟಿದ್ದದ ಪರಿಣಾಮವೇ ಆಗ್ತಾ ಇಲ್ಲ. ಎಲ್ಲ ಇಂದ್ರಿಯಗಳು ತನ್ನ ತನ್ನ ಶಕ್ತಿಯನ್ನು ಕಳೆದುಕೊಂಡು ಎಲ್ಲ ಕುಂಠಿತ ಆಗ್ಯಾವ ಅಂತ ಕಪಿಲ ನಾಮಕ ಪರಮಾತ್ಮನನ್ನು ತಾಯಿ ಕೇಳ್ತಾರೆ. ಇದಕ್ಕೆ ಏನು ಪರಿಹಾರ, ಏನು ಉಪಾಯ ಅಂತ ಅದನ್ನೇ ಇಲ್ಲಿ ಕೇಳ್ತಾರೆ. ಅದಕ್ಕೆ ಜಿತೇಂದ್ರಿಯ ನಾವು ಇಂದ್ರಿಯಗಳು ಜಯ ಇದು, ಬೇಡಿದ್ದನ್ನು ನೀಡಬಾರ್ದು, ಯೋಗ್ಯವಾದದ್ದನ್ನು ನೀಡಬೇಕು, ಬೇಕಾದಷ್ಟು ಕೊಡಬಾರ್ದು, ದಕ್ಕಿಸುವಳಿಕೆ ಸಾಧ್ಯ ಅಷ್ಟೇ ಕೊಡಬೇಕು. ಕೋಹಿ ಅರುಕ್ ಹಿತಭುಕ್ ಮಿತಭುಕ್ ಅಶಾಕಭುಕ್ ಅಂತ ಕೃಷ್ಣ ಬರೇ ಫಿಲಾಸಫಿ ಹೇಳಿಲ್ಲ, ಮನುಷ್ಯನ ಬದುಕು ಅದೇ ಫಿಲಾಸಫಿ, ಮನುಷ್ಯನ ಬದುಕನ್ನು ತಿದ್ದಬೇಕು ಅದೇ ತತ್ವಜ್ಞಾನದ ಪ್ರಯೋಜನ. ನಾವು ಎಷ್ಟೊತ್ತು ಮಲ್ಕೋಬೇಕು ಇದನ್ನು ಯಾರು ಹೇಳೋರು? ಡಾಕ್ಟರ್ಸ್ ಹೇಳೋದಿಲ್ಲ, ಅವರು ರಗಡಿ ಮಲ್ಕೋತಿರ್ತಾರೆ, ಅವ್ರಿಗೆ ಹೇಳಲಿಕ್ಕಾಗೋದಿಲ್ಲ. ನಾವು ಊಟ ಎಷ್ಟು ಮಾಡಬೇಕು, ನಿದ್ರೆ ಎಷ್ಟು ಮಾಡಬೇಕು, ಆಹಾರ ಯಾವ್ದು ತಗೋಬೇಕು, ಹೆಂಗಿರಬೇಕು, ಇದನ್ನು ಕೃಷ್ಣ ಭಗವದ್ಗೀತಾದಾಗ ಇದನ್ನು ಕವರ್ ಮಾಡ್ಯಾನ. ಒಬ್ಬ ಮನುಷ್ಯನ ದೈನಂದಿನ ವೃತ್ತಿ ಪ್ರವೃತ್ತಿಗಳನ್ನೆಲ್ಲ ಕವರ್ ಮಾಡ್ಯಾನ. ಅದೆಲ್ಲ ಧರ್ಮದ ಅಂಗಾಗಬೇಕು. ಧರ್ಮ ಜೀವನದ ಯಾವುದೋ ಒಂದು ಅಂಗಲ್ಲ, ಜೀವನವೇ ಧರ್ಮದ ಅಂಗ. ಅದಕ್ಕೆ ನಾವು ಅತಿ ಆಹಾರ ಉಂಡ್ವಿ, ಬಹಳ ತಿಂದ್ವಿ, ಅದು ಅಧರ್ಮ. ನಿಮ್ಮ ಕೈಯಲ್ಲಿ ಏನು ಸಾಧನೆ ಆಗೋದಿಲ್ಲ. ತುಂಬ ಮಲ್ಕೋತೀನಿ, ಅದೇ ಒಂದು ಆಗ್ತದೆ, ಇನ್ನೊಂದು ಏನೂ ಆಗೋದಿಲ್ಲ. ಅತಿ ಸ್ವಲ್ಪ ಉಣ್ತೀನಿ, ನಿಮ್ಮ ಕೈಯಿಂದ ಸಾಧನೆ ಆಗೋದಿಲ್ಲ. ಯಾಕಂದರೆ ನಾಳೆ ಏನು ಮಾಡೋದು, ಮುಂಜಾನೆ ಅಡುಗೆ ಅಲ್ಲ, ಇವತ್ತು ಏಕಾದಶಿಯಲ್ಲ ನಾಳೆ ಏನು ಮಾಡಿರಿ, ಮತ್ತು ನಾಳೆಯಿಂದ ವಿಚಾರ. ಅತಿ ಆಹಾರ ವರ್ಜನೆ ಮಾಡಿದರೂ ಕಷ್ಟ. ಅತಿ ನಿದ್ರೆ ಹೊಟ್ಟೆ ಮಾಡುವುದೇ ಇಲ್ಲ, ರಾತ್ರಿ ಎಲ್ಲ ಓದ್ತೀನಿ ಅಂತ. ಆಮೇಲೆ ಎಲ್ಲೋ ಹೋಗೋದು ಪಾಠ ಪ್ರವಚನಕ್ಕಂತ, ಅಲ್ಲಿ ನಿದ್ದೆ ಮಾಡಿ ಕೂತ್ಕೊಡು. ಸಂಗೀತಕ್ಕೆ ಹೋಗೋದು, ಅಲ್ಲಿ ನಿದ್ದೆ ಮಾಡೋದು. ಅಪ್ಪ ಸಂಗೀತಗಾರ ಸಾಯೋ ಹಂಗೆ, ಅವ್ನು ಸಂಖ್ಯೆ ಆಗ್ತದೆ, ಮುಂದೆ ನಿದ್ದೆ ಮಾಡ್ಕೊತ ಕೂತರು ಸಂಗೀತಗಾರ. ಅದಕ್ಕೆ ಎಷ್ಟು ಯುಕ್ತ, ಭಾಳ ಚಂದದ. ನಮ್ಮ ಬದುಕಿನ ಎಲ್ಲ ಅಂಗಗಳನ್ನು ಸ್ಪರ್ಶ ಮಾಡುವುದು ತತ್ವಜ್ಞಾನ. ಅದನ್ನೆಲ್ಲ ಸ್ಪರ್ಶ ಮಾಡಿದ್ದು ಭಾಗವತ. ಜೀವನದ ಎಲ್ಲ ಅಂಗಗಳನ್ನು ಸ್ಪರ್ಶ ಮಾಡಿದೆ, ಎಲ್ಲನೂ ವಿಮರ್ಶೆ ಮಾಡಿದೆ, ಎಲ್ಲನ್ನೂ ಪರಿಷ್ಕರಿಸಿದೆ. ಎಲ್ಲದಕ್ಕೂ ಒಂದು ಯೋಗ್ಯವಾದ ತಿರುವನ್ನು ಬದುಕಿನಲ್ಲಿ ನೀಡಿದ್ದು ಇದು ಶ್ರೀಮದ್ ಭಾಗವತ. ಅದಕ್ಕೆ ಇವು ಜಿತೇಂದ್ರಿಯ ನಾವು ಮನುಷ್ಯ. ಜಿತೇಂದ್ರಿಯ ಅಂದರೆ ಎಲ್ಲ ಅಡಿಗೆಗೋಡಿ ಹೋಗಬೇಕು ಅಂತಲ್ಲ, ಜೀವನದಾಗ ಯಾವಾಗ ಅವಶ್ಯಕ ಸಹ ಅವಾಗ ಸ್ವಗ ಸ್ವೀಕಾರ ಮಾಡಿ. ಇದನ್ನು ಅದಕ್ಕೆ ಇದಕ್ಕೆ ಯುಕ್ತಾಹಾರ ವಿಹಾರಸ್ಯ ಯುಕ್ತ ಚೇಷ್ಟಸ್ಯ ಕರ್ಮಸು ಯುಕ್ತ ಸ್ವಪ್ನಾವಬೋಧಸ್ಯ ಯೋಗೋ ಭವತಿ ದುಃಖ ಅಂತ ಶಿಷ್ಟೆಲ್ಲ ಸಂಪಾದನೆ ಮಾಡಿದ ಮೇಲೆ ಒಂದು ದೊಡ್ಡದಾದ ಮಾತನ್ನು ಹೇಳ್ತದೆ. ಏನು ಮನಃಕರ್ಮಭಿರಾಕ್ಷ ಮನೋಯಚ್ಛೇತ್, ಮನಸ್ಸನ್ನು ನಮ್ಮ ನಿಯಂತ್ರಣದೊಳಗೆ ನಾವು ತಂದ್ಕೋಬೇಕು. ಮನಸ್ಸು ಮನುಷ್ಯನ ಅಧೀನ ಆಗಬೇಕು.
ಆ ಮನಸ್ಸಿನ ನಿಯಂತ್ರಣ ಬರುವುದು ಎದರಿಂದ ವಿವೇಕದಿಂದ ಬುದ್ಧಿಯಿಂದ ತಿಳುವಳಿಕೆಯಿಂದ ಅದಕ್ಕೆ ತಿಳುವಳಿಕೆಯಿಂದ ನಡುವಳಿಕೆ ಅದಕ್ಕೆ ಮೊದಲು ತಿಳುವಳಿಕೆ ಬೆಳೆಸ್ಕೋಬೇಕು ಅದಕ್ಕೆ ನಾವು ಇಷ್ಟು ಅದಕ್ಕೆ ಮಹತ್ವ ಕೊಡ್ತೀವಿ ಅದಕ್ಕೆ ಯಾಕೆ ಒಂದು ವಿಚಾರಗಳನ್ನು ಕೇಳಲಿಕ್ಕೆ ಇಷ್ಟು ಯಾಕೆ ನಾವು ತ್ಯಾಗ ಮಾಡ್ತೀವಿ ಅಲ್ಲ ಕಷ್ಟಪಡ್ತೀವಿ ಅಂದರೆ ಅದು ದೊಡ್ಡ ಸಂಪತ್ತು ಅದು ದೊಡ್ಡ ಆಧಾರ ನಮ್ಮನ್ನು ಕಾಲಕಾಲಕ್ಕೆ ಅದು ದುಷ್ಟ ಮಾರ್ಗದಲ್ಲಿ ಹೋಗುವಾಗ ನಮ್ಮ ಮನಸ್ಸನ್ನು ತಿದ್ದುವುದು ನಮ್ಮ ತಿಳುವಳಿಕೆ ಆ ತಿಳುವಳಿಕೆಗಾಗಿ ಅದಕ್ಕೆ ಅದನ್ನು ಮನೋಯಚ್ಛೆ ಮನಸ್ಸನ್ನು ನಿರ್ವಿಷಯಂಕೃತ್ವ ಯಾವ ವಿಷಯ ಮನಸ್ಸಿನಾಗ ತುಂಬಾರ್ದು ಮನಸ್ಸು ಖಾಲಿ ಇರಲಿಕ್ಕೆ ಸಾಧ್ಯ ಇಲ್ಲ ಒಳ್ಳೆಯದನ್ನು ತುಂಬ್ರಿ ಅದು ಹರಿಯುವುದು ಅದರ ಸಹಜತೆ ನಮ್ಮ ಕನ್ನಡದಾಗ ಒಬ್ಬರು ದೊಡ್ಡ ಸಾಹಿತಿ ಆದರು ಜಡಭರತ ಅಂತ ಅವರ ಹೆಸರು ಜಿ ವಿ ಜೋಶಿ ಅಂತ ಜಡಭರತ ಭೀಮಸೇನ್ ಜೋಶಿ ಕಕ್ಕ ನಮ್ಮ ಧಾರವಾಡದಾಗೆ ಮನೋಹರ ಗ್ರಂಥಮಾಲಯ ಮಾಲ ಅವರು ಆವಾಗ 35 ವರ್ಷದಿಂದ 35-40 ವರ್ಷದಿಂದ ಒಂದು ಪುಸ್ತಕ ಬರೆದು ನಾಟಕ ಸತ್ತವರ ನೆರಳು ಅಂತ ಬಂತು ಅಲ್ಲ ಸುಮ್ಮನೆ ನೀವು ನೆನಪು ಮಾಡಿಕೊಡೋದಿಲ್ಲ ಇದ್ದದನ್ನೆಲ್ಲ ಸುಮ್ಮನೆ ಇಲ್ಲಿ ಒಂದು ಪಾಯಿಂಟ್ ಹೇಳ್ತೀನಿ ಕ ನಿಮ್ಮ ಸುಮ್ಮನೆ ಇಲ್ಲದನ್ನು ಹೇಳಿಕ್ಕೆ ಹೋಗಲಿಲ್ಲ ನಾನು ಆ ನಾಟಕದಾಗ ಒಂದು ಚಂದ ಪಾತ್ರ ಬರ್ತದೆ ಒಬ್ಬ ದಿವಾಣ ಜಮದಗ್ನಿ ಕೃಷ್ಣಾಚಾರ ಅಂತ ಅವನ ಹೆಸರು ಅವನ ಜೊತೆ ಒಬ್ಬ ಅಳಪುಳಿ ಶಿನಾಶ್ಚಾರು ಅಂತ ಒಬ್ಬ ಅವಂಗ ಭಾಳ ಓದಿ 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 ತಲೆ ಕೆಟ್ಟಿರ್ತದೆ ಇವನು ದಿವಾಣ ಸನ್ಯಾಸಿಗಳು ಪೀಠಾಧಿಪತಿಗಳು ಅಥವಾ ಈ ಧಾರ್ಮಿಕರನ್ನು ಕೈಯಾಗಿ ಇಟ್ಕೊಂಡು ಸಂಪಾದನೆ ದೃಷ್ಟಿ ಇವಂಗೆ ಆವಾಗ ಹಂಗೆ ಹರಿಯುವ ಮನಸ್ಸು ಕಟ್ಟು ಬ್ಯಾಡೋ ಅಂತ ಅವನು ಶ್ರೀನಿವಾಸಾಚಾರ್ಯ ಪಾತ್ರ ಭಾಷೆ ಅದು ಅವನು ಇವನಿಗೆ ಬೈತಿರ್ತಾನೆ ಯಾಕಂದ್ರೆ ಅವನು ಯಾವನೂ ಒಬ್ಬನ್ನ ಅಕಾಲದೊಳಗೆ ಸ್ವಾಮಿನ ಮಾಡ್ತಾನೆ ಅವನ ಪಾಪ ಏನು ಪರಿಪಕ್ವತೆ ಇಲ್ಲ ವೈರಾಗ್ಯದ ಗೊತ್ತಿಲ್ಲ ಏನು ಸುಡುಗಾಡೂ ಇಲ್ಲ ಅವನು ತಂದು ತನ್ನ ಕೈಯಾಗಿರ್ಬೇಕಮ್ಮ ಅಂಥೇಳಿ ಅದನ್ನ ಯಾವುದೋ ಒಂದು ತೊಗೊಂಡು ಬಂದು ಅದನ್ನು ಸನ್ಯಾಸಿ ಮಾಡಿ ತಲೆ ಬಳಸ್ತಾನೆ ಅವ ಪ್ರಕ್ಷುಬ್ಧ ಆಯ್ತು ಅವನ ಮನಸ್ಸು ಅವ ಕಾಮ ಕ್ರೋಧ ಇದಕ್ಕೆಲ್ಲ ಬಲಿಯಾದ ಆವಾಗ ಅವನನ್ನು ಅವನ ಸತ್ತ ಅಂತ ನದಿಯೊಳಗೆ ಅವನು ಜಬ್ಬಿ ಅವನ ಹೆಸರು ಅವನು ಉನ್ನಾವನ್ನು ಕಟ್ತಾನೆ ಅವನು ಸತ್ತಿದ್ದಿಲ್ಲ ಅವನು ಎದ್ದು ಬರ್ತಾನೆ ಅವ ರಾತ್ರಿ 3 ಗಂಟೆಗೆ ಬಂದು ಬಗಳ ಬಡಿತಾನೆ ಅದು ಅವನದೇ ಮಠ ಅವನ ಪುಣ್ಯತಿಥಿ ಅವತ್ತು ಮೊದಲೇ ವರ್ಷದ್ದು ಅಲ್ಲ ಅವೆಲ್ಲ ಭಾಳ ನಿಮಗೆ ಇದು ಒಳ್ಳೆಯ ವಿಚಾರದಾಗಿರ್ತೀರಿ ನಾ ಇಂಥ ವಿಚಾರ ಹೇಳಿದ್ದೀನಿ ಚಳಿ ಕಳಿಸಿಕ್ತಾಯಿರಲಿ ನಾನು ನ ಬುದ್ಧಿ ಭೇದಂ ಜನ ಐತಂತ ಹೇಳ ಸುಮ್ಮ ಇರಲಿ ನಮ್ಮಲ್ಲಿ ಬೌದ್ಧಿಕ ಪ್ರಜ್ಞೆ ಬೆಳಿಬೇಕು ಇಲ್ಲಾಂದ್ರೆ ಸಮಾಜ ನಮ್ಮನ್ನು ದುರುಪಯೋಗ ಮಾಡ್ಕೊತದೆ ಅದನ್ನು ಯಾವಾಗ ನಾನು ನಿನ್ನೆ ಹೇಳಿದ್ದೆ ಪೀಠಿಕ ಹಂಗೆ ಅವನು ಏನು ಹೇಳ್ತಾನೆ ಅಲ್ಲೋ ನೀ ಸತ್ತಿದ್ದಲ್ಲ ಮತ್ತೆ ಬಂದೇನಿ ಅಂತ ಕೇಳ್ತಾನೆ ಅವನು ಜೀವನ ಅಲ್ಲಿ ನಾನು ಸತ್ತಿಲ್ಲ ಅಂತ ಹೇಳಲಿಕ್ಕೆ ಬಂದೀನಿ ಅಂತ ಸಮಾಜಕ್ಕೆ ನೀ ಬದುಕಿದ್ದು ಬೇಡ ನಿನ್ನ ಹೆಸರಲ್ಲೇ ಒಂದು ವೃಂದಾವನ ಬೇಕಾಗಿದೆ ಪ್ರದಕ್ಷಿಣೆ ನಮಸ್ಕಾರ ಹಾಕಲಿಕ್ಕೆ ಅದಕ್ಕೆ ನಿನ್ನ ತೊಗೊಂಡು ಏನು ಮಾಡ್ತದೆ ಈ ಸಮಾಜ ಅವ್ರಿಗೊಂದು ಕಲ್ಲು ಬೇಕು ಅದು ಸಿಕ್ಕದು ಹೋಗಿ ನೀನು ಅಂತ ಬೈತಾನೆ ಅವನು ಆವಾಗ ಅವ ಬರ್ತಾನೆ ಇವನು ಗೆಳೆಯ ಇಬ್ಬರು ಕ್ಲಾಸ್ಮೇಟು ಆವಾಗಂತಾನೆ ಏ ಕ್ರಿಶ್ಚಿಯಾ ಹಂಗೆ ಮಾಡಬೇಡ ಲೇ ಮಗನ ಏನು ನಮ್ಮ ಉತ್ತರ ಕರ್ನಾಟಕ ಭಾಷಾದಾಗ ಬರ್ತಾರೆ ಧಾರವಾಡ ಭಾಷಾದಾಗ ಜಿ ವಿ ಜೋಶಿ ಮನಸ್ಸು ಕಟ್ಟು ಬೇಡ ಮನಸ್ಸು ಕಟ್ಟಿದೆ ಅವನದು ಅದಕ್ಕೆ ಮತ್ತೆ ಬಂತು ನೋಡೋದು ಸುಳಿಗಾಡು ಅಲ್ಲ ಹರಿಯುವ ಮನಸ್ಸು ಹರಿಬಿಡು ಭಾಳ ಚಂದದ್ರೆ ಅವಾಗೆಲ್ಲ ಕೆಲವು ಡೈಲಾಗ್ಸು ಸಾಂಕೇತಿಕ ಅದು ಹಂಗೆ ಮನಸ್ಸನ್ನು ಭಾಗವಹಿಸ್ತದೆ ಹರಿಯುವುದು ಮನಸ್ಸಿನ ಸಹಜತೆ ಮನಸ್ಸು ಕಟ್ಟಬೇಡ್ರಿ ಹರಿಬಿಡ್ರಿ ನಮ್ಮಲ್ಲೆಲ್ಲ ಗಣೇಶ ಚತುರ್ಥಿ ಗಣಪತಿನ ಕಳಿಸ್ತಾರೆ ಭಾವಿಗೆ ಕಳಿಸಿದ ಮೇಲೆ ಆ ಎಲ್ಲಿ ಕೂಡಿಸಿದ್ವಲ್ಲ ಗಣಪತಿನ ಆ ಜಗದ ಏನಾದ್ರು ಒಂದು ಇಟ್ಟಿರ್ತಾರೆ ಒಂದು ಚಂಬಿಗೋ ಒಂದು ಏನೋ ಪುಸ್ತಕನೋ ಒಂದು ಗಂಟು ಮತ್ತು ಏನಾದ್ರು ಯಾವ ಮಾಡದೊಳಗೆ ಗಣಪತಿ ಕೂಡಿಸಿದ್ವಿ ಆ ಗಣಪತಿಯನ್ನು ವಿಸರ್ಜನೆ ಮಾಡಲಿಕ್ಕೆ ಒಯ್ದ ಮೇಲೆ ಆ ಜಗ ಆ ಸ್ಥಳ ಖಾಲಿ ಇರಬಾರ್ದು ಅಂತ ಏನೋ ಒಂದು ಇಡ್ತಾರೆ ತಂಬಿ ಪಂಬಿ ಏನೋ ಒಂದು ಇಡ್ತಾರೆ ಯಾಕೆ ಅದನ್ನು ಇಡ್ತಾರೆ ಮನಸ್ಸಿನ ಸಂಕೇತ ಗಣಪತಿ ಮನಸ್ಸಿನ ನಿಯಾಮಕ ಗಣಪತಿ ಮನಸ್ಸು ಖಾಲಿ ಇಡಬಾರ್ದು
ಅದಕ್ಕೆ ಮಾಡ ಖಾಲಿ ಇಡಬಾರ್ದು. ಗಣಪತಿನ ಕೂಡಿಸಿದ್ರೆ ಅವನು ಎಚ್ಚಿದ್ರು ಕೂಡ ಇನ್ನೊಂದು ದಿನ ಇಡಬೇಕಾಗ ಅಂತ. ಅದಕ್ಕೆ ಜೀವನದಾಗ ಮನುಷ್ಯನಾಗ ಒಳ್ಳೆಯದನ್ನೇ ಇಡ್ತಾ ಬರ್ರಿ, ಅದನ್ನ ಹೆಸರು ಮುಖ್ಯ. ಅದ್ರ ಬಗ್ಗೆ ನಾಲ್ಕು ಶ್ಲೋಕ. ಮನಸ್ಸು ಒಳ್ಳೆ ಕಡೆಗೆ ತೊಡಗಿಸ್ಬೇಕು, ಅದರ ಸಹಕಾರ ಇಲ್ಲ ನಾವು ಏನೂ ಮಾಡಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಮನಸ್ಸು ಬಹಳ ಮುಖ್ಯ. ಅದನ್ನು ನಿರ್ವಿಷಯಂಕೃತ್ವ, ಬಾಧಕ ವಿಚಾರ ಕಡಿಮೆ ಮಾಡು, ಸಾಧಕ ವಿಚಾರ ತುಂಬು, ಮನಸ್ಸನ್ನು ಹರಿಬಿಡು, ತಡೆದು ನಿಲ್ಲಿಸಬೇಡ. ತಡೆಯಲಿಕ್ಕೆ ಬರುವುದೂ ಇಲ್ಲ, ಅದು ಸಹಜತೆ ಹರಿಯುವುದು. ಅದಕ್ಕೆ ಹರಿಯುವ ಹಾವಕ್ಕೆ, ಹರಿಯುವ ಹಳ್ಳಕ್ಕೆ ಹಾಕಲು ತಡೆಯನ್ನು, ನಡೆಯಲಾರದೆ ನಿಂತೀತೆ ಅಂತ ಕೇಳ್ತದೆ ಒಂದು ಪದ್ಯ ಇತ್ತ ಕನ್ನಡದ. ಹಂಗೆ ಮನಸ್ಸು ಯಾರು ಅದನ್ನು ತಡೀಲಿಕ್ಕೆ ಸಾಧ್ಯ ಇಲ್ಲ. ಅದನ್ನು ಕೆಟ್ಟ ಕಡೆಗೆ ಹರಿಯೋದನ್ನು ತಡೆದು ಒಟ್ಟು ಒಂದು ಕಡೆಗೆ ಹರಿಬಿಡಬೇಕು. ನಾವು ನೀವು ಜೀವನದಾಗ ಒಳ್ಳೆಯ ಸಾಧನೆ ಮಾಡಬೇಕಾದ್ರೆ ಮನಸ್ಸನ್ನು ಒಳ್ಳೆಯ ಕಡೆಗೆ ವಿವೇಕದಿಂದ ಹರಿಬಿಡಬೇಕು, ತಡಿಬಾರದು. ಅದಕ್ಕೆ ಕೃಷ್ಣ ಮನಸ್ಸನ್ನು ತಡಿತೀರಿ, ಅದು ಇಂದ್ರಿಯಗಳಿಂದ ತಡಿತೀರಿ, ಮನಸ್ಸು ತಡಿಲಿಕ್ಕೆ ಆಗುವುದಿಲ್ಲ ನಿಮ್ಮ ಕಡೆಯಿಂದ. ಭಾಳ ಚಂದ ಹೇಳ ಕೃಷ್ಣ. ಕರ್ಮೇಂದ್ರಿಯಾಣಿ ಸಂಯಮ್ಯ ಯ ಆಸ್ತೆ ಮನಸಾ ಸ್ಮರಣ. ಪ್ರತ್ಯಕ್ಷವಾಗಿ ಜನರ ಎದುರಿಗೆ ನೀವು ಕೆಟ್ಟ ಕೆಲಸ ಮಾಡಲಿಲ್ಲ, ಆದರೆ ಮನುಷ್ಯನಿಗೆಲ್ಲ ಅದಕ್ಕೆ ಕೂತಿದ್ರೆ ಅದು ಇದಕ್ಕೆ ಇವಾಗ ದಾಂಭಿಕ ವಂಚಕ ಅಂತಾರೆ. ಅದಕ್ಕೆ ಮನಸ್ಸಿನೊಳಗೆ ಒಳ್ಳೆಯದು ಕೂಡಿಸ್ರಿ ಅಂತ ಹೇಳಿ ಏನು ಮಾಡಬೇಕು ಸಾಧನ ಇದು ತಿಳಿಯೋದಾಯ್ತು. ಮಾಡೋದೇನು ಅಂತ ಭಾಳ ಚಂದದ. ಮಾಡಬೇಕಾದದ್ದು ಏನು, ಏನು ನೋಡ್ತೀರಿ ಅಲ್ಲೆಲ್ಲ ದೇವ್ರನ್ನ ಕಾಣ್ರಿ, ಇದೇ ಸಾಧನ. ಭಾಗವತದ 18,000 ಶ್ಲೋಕವೋ ಉಳಿದಿರುವ 14,000 ಶ್ಲೋಕಗಳು ನಮಗೆ ಹೇಳೋದು ಅಸಂಗ ಆತ್ಮವ್ಯತಿರಿಕ್ತ ವಸ್ತುನಿ ದೃಢ ರತಿ ಬ್ರಹ್ಮಣಿ ನಿರ್ಗುಣೇಚಯ. ಭಾಗವತ ಏನು ಕಲಿಸ್ತದೆ, ಜಗತ್ತಿನ ಎಲ್ಲ ಅನುಭವ, ವ್ಯಕ್ತಿ ವಸ್ತು ವೈಶಿಷ್ಟ್ಯ ಮಹತ್ವ ಪ್ರತಿಯೊಂದನ್ನು ದೇವರ ಸಂಬಂಧ ಮಾಡಿಸಿದರೆ ಸಾಧನ, ಮನುಷ್ಯನ ಸಂಬಂಧ ಮಾಡಿಸಿದರೆ ಸಂಸಾರ. ಇಷ್ಟೇ ಫರ್ಕ್, ಏನಿಲ್ಲ, ಭಾಳ ಇಲ್ಲ. ಸಾಧನಕ್ಕೆ ಅಂತರವೇ ಇಲ್ಲ, ಸಹಜವಾಗಿ ಸುಲಭವಾಗಿ ಮಾಡಬಹುದು. ಏನು ಸಾಧನ, ಎಲ್ಲವನ್ನು ದೇವ್ರ ಸಂಬಂಧ ಮಾಡುವುದಂದ್ರೆ ಏನು, ಅದನ್ನೇ ಹೇಳ್ತದೆ ದ್ವಿತೀಯ ಸ್ಕಂದ. ಪಾತಾಳ ಅಲ್ಲ, ಪಾದ ತಾಳ, ಅದೇ ಪಾತ ಅಂತ ಕರೀತಾರೆ. ಅಂದರೆ ಭಗವಂತನ ಪಾದ ತಾಳ ಇದು ಪಾತಾಳ. ಜಗತ್ತನ್ನೇ ಹರಿಯುವ ನದಿಗಳನ್ನು ನೋಡಿದಾಗ ಇಡೀ ಜಗತ್ತನ್ನು ವ್ಯಾಪಿಸಿದ ದೇವರ ಮೈ ಮೇಲೆ ಇರುವ ನರನಾಡಿಗಳು ರಕ್ತ ಸಂಚಾರದ್ದು, ನೋಡಿದ ಪರ್ವತಗಳು ಬೆಳೆದು ನಿಂತ ಮರಗಳು ನಮ್ಮ ನಿಮ್ಮ ದೇಹದ ಮೇಲಿರುವ ಕೂದಲುಗಳಂತೆ ಇಡೀ ವಿಶ್ವವ್ಯಾಪಿಯಾದ ಇಡೀ ಜಗತ್ತೇ ದೇವರು, ಜಗತ್ತಿನ ತುಂಬಿ ವ್ಯಾಪಿಸಿದ್ದಾನೆ ದೇವರು, ದೇವರ ಪ್ರತಿಮೆಯೇ ಜಗತ್ತು ಅಂತ ಕಂಡ ಕಂಡಲ್ಲಿ ವಿಶ್ವರೂಪ ಕಾಂಬರು. ಇದು ಮನಸ್ಸಿನ ಸಾಧನ. ಇದನ್ನು ವಿಸ್ತಾರವಾಗಿ ಇದಕ್ಕೆ ವಿರಾಟ ಚಿಂತನ. ಏನು ಒಂದು ಹಣ್ಣು ಹಂಪಲ, ಏನು ಹೂ, ಅಡಿಗೆ ಊಟ ತಿಂಡಿ ಸಂಗೀತ ಕಲೆ ಕಲಾಕಾರ ಏನು ನೋಡ್ತೀರಿ ಎಲ್ಲನೂ ಇದು ದೇವರು ಕೊಟ್ಟದ್ದು, ದೇವರು ಸೃಷ್ಟಿಸಿದ್ದು, ದೇವರು ಮಾಡಿದ್ದು. ಎಷ್ಟು ಹೂಗಳನ್ನು ನೋಡ್ತೀರಿ, ಏನು ದೇವರ ವೈಶಿಷ್ಟ್ಯ ಎಲ್ಲ ಸೃಷ್ಟಿಸ ಅವನು ಏನು ಸೃಷ್ಟಿ ಮಾಡ್ಯಾನಲ್ಲ. ಎಷ್ಟು ಹಣ್ಣುಗಳನ್ನು ತಿಂತೀರಿ, ಅದು ಏನು ಅದ್ಭುತ ಅಲ್ಲ, ಇದು ಹೆಂಗೆ ಮಾಡ್ಯಾನ. ದೊಡ್ಡ ತೆಂಗಿನ ಗಿಡ 40-50 ಫೂಟ್ ಬೆಳೆದದ ತೆಂಗಿನ ಮರ, ಅಲ್ಲಿ ಎಳನೀರು ಒಳಗೆ ನೀರು ತುಂಬಿದೆ, ಅದನ್ನು ನೀವು ಎಷ್ಟು ನಿಮಿಷಿಟ್ಟು ಹಾಗೆ ಇರ್ತದೆ, ನೀರು ಹೊರಗೆ ಹೋಗುವುದಿಲ್ಲ, ಕೆಳಗೆ ಬೀಳುವುದಿಲ್ಲ. ಎಲ್ಲಿ ಪೈಪ್ ಲೈನ್ ಅದ ನೀರು ಹೋಗಲಿಕ್ಕೆ ತೆಂಗಿನ ಗಿಡದಾಗ ಗೊತ್ತಿಲ್ಲ ನಿಮಗೆ, ಅದು ನೀರು ತುಂಬ್ಯಾವ. ಇಷ್ಟೇ ಆ ನೀರು, ನೀರಿನ ಸುತ್ತಲ ಕೊಬ್ಬರಿ, ಕೊಬ್ಬರಿ ಮೇಲೆ ಪರಟಿ, ಪರಟಿ ಮೇಲೆ ಹುಲ್ಲು, ಎಷ್ಟು ಪ್ಯಾಕ್ ಯಾರು ಮಾಡ್ಯಾರ ಎಲ್ಲ ಎಷ್ಟು ಯುಕ್ತ ಇದೆ ಜನ್ಮಾದ್ಯಶ್ಯತಃ ಭಾಗವತ ಹೇಳೋದು. ಹಂಗೆ ಜಗತ್ತಿನ ಪ್ರಕೃತಿ, ಗಿಡಮರಗಳು, ಸೃಷ್ಟಿ ಸೌಂದರ್ಯ, ವ್ಯಕ್ತಿಗಳು, ಅವರ ಬುದ್ಧಿ, ಅವರ ತೀಕ್ಷ್ಣತೆ, ಅವರ ವಿಚಾರ, ಜಗತ್ತಿನ ವಸ್ತುಗಳು ಏನು ನೋಡ್ತೀರಿ ಅವನ್ನೆಲ್ಲ ಭಗವಂತನ
ಸನ್ನಿಧಾನ ಅಂತ ಕಾಣುವುದು ಇದು ನಾವು ನೀವು ಮಾಡುವ ಒಂದು ದೊಡ್ಡ ಸೃಷ್ಟಿ ಇದಕ್ಕೆ ಮಡಿ ಮೇಲಿಗೆ ಬಹಳ ಇಲ್ಲ ಗುಡಿ ಗುಂಡಾಳದ ಅವಶ್ಯಕತೆ ಇಲ್ಲ ಹತ್ತು ಇಪ್ಪತ್ತು ಪುಸ್ತಕ ಓದುವ ಪ್ರಸಂಗ ಇಲ್ಲ ತೀರ್ಥಕ್ಷೇತ್ರಗಳಿಗೆ ಹೋಗುವ ಅವಶ್ಯಕತೆ ಇಲ್ಲ ನಿತ್ಯದ ನಿಮ್ಮ ದೈನಂದಿನ ವ್ಯವಹಾರದಲ್ಲಿ ಪೇಪರ್ ಓದಿದ್ದೀನಿ ಹರ್ಷದ ಮೆಹ್ತಾ ಅವನಲ್ಲಿ ಅವ ಬಿಕಾಮ್ ಆದ ಕ್ಲಾರ್ಕ್ ಹರ್ಷದ ಮೆಹ್ತಾ ಘೂಳಿ ಅಂತಾರೆ ಅದಕ್ಕೆ ಅದೇನು ಅಂತಾರೆ ಅದೆಲ್ಲ ಅವ ಈ ಬ್ಯಾಂಕಿನ ದೊಡ್ಡ ದೊಡ್ಡ ನ್ಯಾಷನಲೈಸ್ಡ್ ಬ್ಯಾಂಕಿನ ಚೇರ್ಮನ್ಗಳನ್ನು ಟೈಪಿಸ್ಟ್ ಇಟ್ಕೊಂಡಂಗೆ ಇಟ್ಕೊಂಡಿದ್ದವ ನಾಲ್ಕೈದು ಮಂದಿನ ಅವ ಕಲಿಸಿದ ಕೇವಲ ಒಂದು ಸ್ವಲ್ಪ ಬಿಕಾಮ್ ಅವನಿಗಿಷ್ಟು ಜಗತ್ತಿಗೆ ತೊಪ್ಪಿಗೆ ಹಾಕು ಹಂಗೆ ಅವನಿಗೆ ಬುದ್ಧಿ ಬಂತಲ್ಲ ಎಂಥ ಬುದ್ಧಿ ಇದನ್ನು ನೋಡಿದಾಗ ಏನು ತಿಳ್ಕೋಬೇಕು ನಾವು ನೀವು ದೇವರೇನು ವಿಚಿತ್ರ ಬುದ್ಧಿ ಕೊಟ್ಟಲ್ಲ ಅವ್ನು ಹರ್ಷದ ಮೆಹ್ತಾಗ ಇಷ್ಟು ಮಂದಿಗೆ ತೊಪ್ಪಿಗೆ ಹಾಕಿದ ಅವ್ನು ತಲೆಗೆ ಹಾಕಿದ ಇನ್ನೂ ಗೊತ್ತಾಗೋಲ್ಲ ಸೂಕ್ತ ಏನು ಬುದ್ಧಿ ಇರ್ಬೇಕಲ್ಲ ತಲೆಗೆ ಅದು ಕೊಟ್ಟು ದೇವರೇ ಕೊಟ್ಟದ್ದು ಅಂತ ತಿಳ್ಕೊಬೇಕು ಮತ್ತೆ ಒಳ್ಳೆಯದಾಗಲಿ ಕೆಟ್ಟದ್ದಾಗಲಿ ಯಾವುದೇ ಬುದ್ಧಿ ಯಾವುದೇ ವಿಚಾರ ಯಾವುದು ಎಲ್ಲನೂ ಜಗತ್ತಿನಾಗ ಇದನ್ನು ನಿರ್ಮಾಣ ಮಾಡಿದವ್ರು ಯಾರು ಎಲ್ಲವೂ ದೇವರ ಅಧೀನ ಇದನ್ನು ಇದೇ ಸಾಧನ ಇದೇ ಧರ್ಮ ಇದೇ ಪೂಜಾ ಇದೇ ಯಜ್ಞ ಆ ಅನುಸಂಧಾನ ನಮ್ಮ ಬದುಕಿನ ವಿವಿಧ ಪ್ರವೃತ್ತಿಗಳನ್ನೆಲ್ಲ ಭಗವಂತನ ಸಂಬಂಧಿ ಮಾಡಿದರೆ ಅದು ಸಾಧನ ಅಂತ ಭಾಗವತದ ಮುಂದಿನ ವಿಚಾರಗಳು ನಾಳೆ ಮಹಾಭಾರತವನ್ನು ಘಟ್ಟ ಅದು ಮೂರನೇ ಸಂವಾದಕ್ಕೆ ಬೇಕಾಗ್ತದೆ ವಿದುರ ಮೈತ್ರೇಯರ ಸಂವಾದ ಹೇಗೆ ನಡೆಯಿತು ಅಂತನೂದೇನಿದೆ ಒಂದು ಸ್ವಲ್ಪ ಭಾಳ ಚಂದ ರೋಚಕವಾದ ಘಟನೆ ಹೇಳಿ ಮುಂದಿನ ವಿಚಾರಗಳನ್ನು ತಿಳಿಯಲಿಕ್ಕೆ ಪ್ರಯತ್ನಪಡೋಣ.